ವಾಟ್ ಈಸ್ ಪ್ರಜಾಕೀಯ ಅಂತ ಅರ್ಥ ಆಗಬೇಕಂದ್ರೆ ವಾಟ್ ಈಸ್ ರಾಜಕೀಯ ಅಂತ ಅರ್ಥ ಆಗಬೇಕು. ಈಸಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡೋದು. ಯಾಕೆಂದರೆ ರಾಜಕೀಯ ಅಂದ ಕೂಡಲೇ ನಿಮ್ಮ ಮೈಂಡಲ್ಲಿ ಒಂದು ಕಲ್ಪನೆ ಬರುತ್ತೆ. ಏನು ಹೇಳಿ, ರಾಜಕೀಯ ಅಂದ ಕೂಡಲೇ ಒಂದು ನಾಲ್ಕೈದು ಪಕ್ಷಿಗಳು, ದೊಡ್ಡ ದೊಡ್ಡ ಪಕ್ಷಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು, ಏನು ಹೇಳಿ ಫೇಮಸ್ ವ್ಯಕ್ತಿಗಳು ಅಥವಾ ರಾಜಕೀಯದಲ್ಲಿ ಫೇಮಸ್ ಆಗಿರುವಂಥವ್ರು, ಆಲ್ ಬಿಗ್ ಬಿಗ್ ಪೀಪಲ್ಲೇ ಗ್ರಾಫ್ಟ್ ಬರ್ತಾರೆ. ಅಲ್ಲಿ ಇಲ್ಲೊಂದು ಇಲ್ಲ ಅಂತಲ್ಲ, ಅಲ್ಲೊಂದಿರುವ ಸಮಾಜ ಸೇವಕರು ಬಂದು ದೊಡ್ಡ ದೊಡ್ಡ ಪೊಸಿಷನ್ಗೆ ಹೋಗಿರೋರು ಎಲ್ಲರೂ ಇದ್ದಾರೆ. ಬಟ್ ಫಸ್ಟ್ ರಾಜಕೀಯ ಅಂತ ಬರ್ತಂಗೆ ಪಾರ್ಟಿಗಳು ಕಣ್ಣು ಮುಂದೆ ಬರುತ್ತೆ, ನಾಲ್ಕೈದು ಸಿಂಬಲ್ಗಳು ಕಣ್ಣು ಮುಂದೆ ಬರುತ್ತೆ ನಿಮಗೆ. ಇದ್ರದ್ದು ಆ್ಯಕ್ಚುಲಿ ಫಸ್ಟ್ ರಾಜಕೀಯದ ಬಗ್ಗೆ ಹೇಳಿದಾಗ ನೀವು ಪ್ರಜಾಕೀಯ ಚೆನ್ನಾಗಿ ಅರ್ಥ ಆಗ್ಬೋದು. ಸಿ, ಏನಾಗ್ತಿದೆ ಇವಾಗ, ಈಗ ನೋಡಿ, ಒಂದು ಸಿಂಬಲ್ ಅಂತ ಫಸ್ಟ್ ಆಫ್ ಆಲು ಏನೋ ಸಂವಿಧಾನದಲ್ಲಿ ನನಗೆ ಅಣ್ಣಾ ಹಜಾರೆಯವರು ಹೇಳಿದ್ದು, ಸಂವಿಧಾನದಲ್ಲಿ ಈ ಪಕ್ಷ ಅನ್ನೋ ಕಾನ್ಸೆಪ್ಟೇ ಇರಲಿಲ್ಲಂತೆ. ಏನಂದರೆ ಅದರಲ್ಲಿ ಸಿಂಪಲಾಗಿ ಹೇಳಿದವರು, ಫೋಟೋ ಹಾಕಿ, ಅಭ್ಯರ್ಥಿಗಳದು ಹೆಸರು ಹಾಕಿ, ಇಂಡಿಪೆಂಡೆಂಟಾಗಿ ಎಲ್ಲರೂ ನಿಂತ್ಕೊಳ್ಳಿ, ಯಾರು ಬೇಕಾದ್ರೆ ನಿಂತ್ಕೊಬೋದು. ಆ ಜನ ಅವರ ಏನೋ ಅವರ ಏನೋ ಎಲಿಜಿಬಿಲಿಟಿ ನೋಡಿ, ಓ ಇವ್ರು ಒಳ್ಳೆ ವ್ಯಕ್ತಿ, ಇವ್ರು ನಮಗೋಸ್ಕರ ಕೆಲಸ ಮಾಡ್ತಾರೆ ಅಂತ ರೆಪ್ರೆಸೆಂಟೇಟಿವ್ ಆ್ಯಕ್ಟಲ್ಲಿ ಓಕೆ ಅವನ್ನ ಎಲೆಕ್ಟ್ ಮಾಡೋರು. ಈ ಥರ ಒಂದು ಸಿಸ್ಟಮ್ ಇತ್ತು ಅಂದ್ಕೊಳ್ಳಿ, ಹೇಗಿರೋದು? ಈಗ 544 ಸೀಟ್ ಇದೆ ಆ್ಯಕ್ಚುಲಿ ಅಂದ್ಕೊಳ್ಳಿ. ಈಗ ಇಲ್ಲಿ 224 ಇದಿದೆ ಏನು ನಮ್ಮ ಏನೋ ವಿಧಾನಸಭೆಯಲ್ಲಿ. ಎಲ್ಲರೂ ಇಂಡಿಪೆಂಡೆಂಟಾಗಿ ಸೆಲೆಕ್ಟ್ ಆದರು ಅಂದ್ಕೊಳ್ಳಿ, ಹೇಗಿರೋದು ಯೋಚನೆ ಮಾಡಿ. ಎಲ್ಲರೂ ಏನರ ಬಗ್ಗೆ ಮಾತಾಡೋರು, ಅವ್ರವ್ರ ಕ್ಷೇತ್ರದ ಬಗ್ಗೆ, ಅವ್ರವ್ರ ಕ್ಷೇತ್ರದ ಜನಗಳ ಪ್ರಾಬ್ಲಮ್ ಬಗ್ಗೆ, ಅದರ ಸೊಲ್ಯೂಷನ್ ಬಗ್ಗೆ ಇಷ್ಟೇ ಮಾತಾಡೋರು ಅಲ್ವಾ? ಏನಾಯ್ತಿದು, ಎಲ್ಲರೂ ಒಂದೇ ಮೈಂಡ್ ಸೆಟ್ ಇರೋರು, ಐಡಿಯಾಲಜಿ ಇರೋರೆಲ್ಲ ನಾವೊಂದು ಒಂದೇ ಒಂದು ಸಿಂಬಲ್ ಕೊಡಿ ಅಂತ ಎಲೆಕ್ಷನ್ ಕಮಿಷನಲ್ಲಿ ಕೇಳಿ ಅದನ್ನೊಂದು ಪಾರ್ಟಿ ಅಂತ ಮಾಡಿಕೊಂಡು ಅದಕ್ಕೆ 6% ಮೇಲೋ ಒಂದು ಸೀಟ್ ಸಿಕ್ಕರೆನೋ, 25 ಸೀಟಲ್ಲಿ ಒಂದು ಸೀಟ್ ಏನೋ ಸಿಕ್ಕಿದ್ರೆ ಆ ಥರ ಅವರಿಗೆ ಆ ಸಿಂಬಲ್ನ ಪರ್ಮನೆಂಟ್ ಮಾಡೋದು. ಏನಾಗ್ತಾ ಹೋಯ್ತು, ಓವರ್ ಎ ಪೀರಿಯಡ್ ಆಫ್ ಟೈಮು ಅದು ಆ ಸಿಂಬಲ್ಲು ಆ ಪಕ್ಷಿಗಳು ಫೇಮಸ್ ಆಗ್ತಾ ಹೋಯ್ತು. ಯಾವ ಲೆವೆಲಿಗೆ ಬಂತು ಅಂದರೆ ರಾಜಕೀಯದ ಪಕ್ಷಿಗಳು ಎಷ್ಟು ಫೇಮಸ್ ಆಗಿದಾವೆ ಅಂದರೆ, ಇವತ್ತು ನಿಮಗೊಬ್ಬರಿಗೆ ಒಬ್ಬ ಕಾರ್ಯಕರ್ತನೋ ಅಥವಾ ಯಾರೋ ಒಬ್ಬನಿಗೆ ನನ್ನದೊಂದಷ್ಟು ಐಡಿಯಾಲಜಿ ಇದೆ, ನಾನೊಂದಷ್ಟು ಜನ ಕೆಲಸ ಮಾಡೋಕ್ಕೂ, ನೀವು ಹೋಗಿ ಒಂದು ಸೀಟ್ ಗಿಟ್ಟಿಸ್ಬೇಕು ಅಂದರೆ ಇಂಪಾಸಿಬಲ್ ಆಗಿದೆ. ಈಗೇನಂದರೆ ಎಷ್ಟೋ ವರ್ಷಗಳ ಕಾರ್ಯಕರ್ತರು ಕೆಲಸ ಮಾಡ್ಕೊಂಬಂದಿರ್ತಾರೆ, ಅವ್ರಿಗೆ ಸೀಟ್ ಸಿಗಲ್ಲ. ಯಾಕೆ ಅಂದರೆ ಅವ್ರಿಗೆ ಓಟ್ ಸಿಗಲ್ಲ ಅಂತ. ಯಾರೋ ಒಬ್ಬ ಫೇಮಸ್ ವ್ಯಕ್ತಿ ಯಾವುದೋ ಮಾಧ್ಯಮದಿಂದ, ಯಾವುದೋ ಕ್ಷೇತ್ರದಿಂದ ಟಕ್ ಅಂತ ಬರ್ತಾರೆ, ಓ ಇವ್ರಿಗೆ ಸೀಟ್ ಏನೋ ಇವ್ರಿಗೆ ಓಟ್ ಜಾಸ್ತಿ ಸಿಗುತ್ತೆ ಅಂತ ಟಕ್ ಅಂತ ಸೀಟ್ ಕೊಡ್ತಾರೆ, ಗೆಲ್ತಾರೆ. ಜನರು ಹೆಂಗಾಗಿದ್ದಾರೆ ಅಂದರೆ, ಈ ಪಕ್ಷದಿಂದ ನಾನು ಈ ಪಕ್ಷ ಕೊಟ್ಟಾಕ್ತೀನಪ್ಪ ಅಷ್ಟೇ, ಅವ್ರು ಯಾರು ಅಭ್ಯರ್ಥಿ ಏನು ಅಂತ ನೋಡೋದಕ್ಕೆ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಯಾರು ಅಭ್ಯರ್ಥಿಗಳು ಅಂತ. ಹೋಗ್ತಾರೆ, ಆ ಸಿಂಬಲ್ ಓಟಾಕ್ತಾರೆ. ಇದರಿಂದ ಪ್ರಾಬ್ಲಮ್ ಏನಾಗುತ್ತೆ, ಈಗ ಈ ಗ್ರೂಪ್ ಆಫ್ ಜನಗಳೆಲ್ಲ ಒಂದಾಗ್ತಾರೆ, ಓಕೆನಾ? ಇಲ್ಲಿ ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಏನಂದರೆ ಪಾರ್ಟಿ ಫಂಡ್ ಅಂತ. ಪಾರ್ಟಿ ಫಂಡ್ ಅದು ಎಲ್ಲಿಂದ ಬರುತ್ತೋ, ಹೇಗೆ ಬರುತ್ತೋ, ಯಾರು ಕೊಡ್ತಾರೋ ಗೊತ್ತಿಲ್ಲ, ಬಟ್ ಅದು ತೋರಿಸ್ತಾರೆ. ಏನೋ ಏನೋ ಎಷ್ಟು 20 ರೂಪಾಯಿ ತೊಗೊಳ್ಳೋದು, 10 ರೂಪಾಯಿ ತೊಗೊಳ್ಳೋದು, ಈ ಥರ ಒಂದೇನೋ ಒಂದು ಅವರವರ ಇದರಲ್ಲಿ ಯಾವುದರಲ್ಲಿ ಅವರ ಪಕ್ಷದ ಒಂದು ಸಂವಿಧಾನ ಇರುತ್ತೆ, ಏನೋ ಅದೇನಂತಾರೆ ಅದಕ್ಕೆ ಕಾನ್ಸ್ಟಿಟ್ಯೂಷನ್ ಅಂತ, ಏನೋ ಪಾರ್ಟಿ ಕಾನ್ಸ್ಟಿಟ್ಯೂಷನಲ್ಲಿ ಅವ್ರು ಹಾಕ್ಕೊಂಡಿರ್ತಾರೆ. ಸೊ ಇದು ಇವಾಗ ನಿಮಗೆ ಗೊತ್ತಿರೋ ಥರ ಒಂದೊಂದು ಪಕ್ಷಗಳಲ್ಲಿ 50,000 ಕೋಟಿ, 40,000 ಕೋಟಿ, 30,000 ಕೋಟಿ ಫಂಡ್ಗಳಿದೆ ಅಂತ. ಯಾಕಂದರೆ ಅನಿವಾರ್ಯ, ಅವ್ರಿಗೆ ಬೇಕೇ ಬೇಕು. ಯಾಕಂದರೆ ದೊಡ್ಡ ಸ್ಟ್ರಕ್ಚರು, ಏನು ಹೇಳಿ, ಆಲ್ ಓವರ್ ಇಂಡಿಯಾ ಎಲೆಕ್ಷನ್ ಮಾಡಬೇಕಾಗುತ್ತೆ. ಬಟ್ ಎಲೆಕ್ಷನ್ನ ರೀಚ್ ಆಗೋದು ಜನಕ್ಕೆ ಯಾವ ರೀತಿಯಾಗಿ ಹೋಗ್ಬಿಟ್ಟಿದೆ ಅಂದರೆ, 400 ರೂಪಾಯಿ ಖರ್ಚು ಮಾಡ್ತಾರೆ, ಸಭೆ ಸಮಾರಂಭಗಳು ಮಾಡ್ತಾರೆ. ಇಲ್ಲಿ ಯಾರು ಒಬ್ಬರು ಪಾರ್ಟಿ ಸಿಂಬಲ್ ತೊಗೊಂಡು ನಾನು ಆ ಪಾರ್ಟಿ ನಿಂತ್ಕೊಬೇಕು ಅಂದರೆ ಎಷ್ಟೋ ಕೋಟಿ ಡಿಮ್ಯಾಂಡ್ ಮಾಡ್ತಾರೆ, ನಿಮಗೂ ಗೊತ್ತಿದೆ. ಎಷ್ಟೋ ಕೋಟಿ ಕೊಟ್ಟು ಅವನು ಆ ಸಿಂಬಲ್ ತೊಗೊಬೇಕು, ಅದಾದಮೇಲೆ ಎಷ್ಟೋ ಕೋಟಿ ಖರ್ಚು ಮಾಡಿ ಅವನು ಎಲೆಕ್ಷನಲ್ಲಿ ಗೆಲ್ಲಬೇಕು. ಏನಾಗುತ್ತೆ ಅವಾಗ, ಸುಮಾರು ಒಂದು 30-40 ಕೋಟಿ ಖರ್ಚು ಮಾಡಿ ಆ ಪೊಸಿಷನ್ ಬಂದರೆ ಅವ್ರು ಏನು ಮಾಡ್ತಾರೆ? ಇದೇ ಥರ ಎಷ್ಟು ಜನ ಅದೇ ಥರ ಬಂದಿರ್ತಾರೆ. ಸೊ ಇಲ್ಲೇ ಲಾಬಿ ಅಂತ ಎಂಟರ್ ಆಗೋದು. ಅವಾಗ ಇಲ್ಲಿ ಇನ್ನೊಂದು ನೋಡಿ, ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂದರೆ, ಈ ಜನಗಳಿಗೆ ಒಂದು ಮೈಂಡ್ ಸೆಟ್ ಬಂದಿದೆ, ಯಾರೋ ದೊಡ್ಡ ವ್ಯಕ್ತಿ. ಇನ್ನೊಂದು ಹೇಳ್ತಾರೆ ಎಲ್ಲರೂ ನಮಗೆ, ಸಮಾಜ ಸೇವೆ ಮಾಡಿ ಏನಾರ ಬರಬೇಕ್ರಿ, ನೀವೇನು ಮಾಡಿದ್ದೀರಾ ಅಂತ. ಒಬ್ಬ ಜನಸಾಮಾನ್ಯ ಒಂದು ರೆಪ್ರೆಸೆಂಟೇಟಿವ್ ಆಗಬೇಕು ಅನ್ನೋದು ಇರೋದು ಕಾನ್ಸ್ಟಿಟ್ಯೂಷನಲ್ಲಿ. ಒಬ್ಬ ಜನಸಾಮಾನ್ಯ, ಒಬ್ಬ ಮಾಮೂಲಿ, ಅವನೇನೋ ಕೆಲಸ ಮಾಡ್ತೇನೆ, ಅವ್ನ ಬದುಕೇ ಕಷ್ಟದಲ್ಲಿದೆ, ಅವ್ನಿಗೇನೋ ಮಾಡಬೇಕು ಅಂತಿರುತ್ತೆ, ಅವ್ನಿಗೇನೋ ಆಂಬಿಷನ್ಸ್ಗಳಿರುತ್ತೆ. ಅವ್ರು ಹೆಂಗೆ ಬರ್ತಾರೆ, ಹೆಂಗೆ ಸಮಾಜ ಸೇವೆ ಮಾಡ್ತಾರೆ? ಅವರು ದುಡ್ಡಿರೋರೇ ಸಮಾಜ ಸೇವೆ ಮಾಡ್ತಾರೆ ಅಂದರೆ, ಇಂಡೈರೆಕ್ಟಾಗಿ ನೀವು ಹೇಳ್ತಿರೋದು ದುಡ್ಡಿರೋರೇ ಇಲ್ಲಿ ಬರಬೇಕು ಅಂತ. ಅಗೇನ್ 20% ಜನನೇ ಇಲ್ಲಿ ಬರಬೇಕು, 80% ಜನ ಅಲ್ಲೇ ಇರಬೇಕು ಅನ್ನೋದು ಹಿಂಗೆ ಆಗೋಗ್ಬಿಟ್ಟಿದೆ. ಸೊ ಇದರಿಂದ ಏನಾಗಿದೆ, ಈ ದೊಡ್ಡ ದೊಡ್ಡ ಬಿಸ್ನೆಸ್ ಪೀಪಲ್ಗಳು, ದೊಡ್ಡ ದೊಡ್ಡ ಏನು ಇನ್ಫ್ಲೂಯೆನ್ಷಿಯಲ್ ಪೀಪಲ್ಗಳು, ಇವರೆಲ್ಲ ಆ್ಯಕ್ಚುಲಿ ಈ ಪಾರ್ಟಿ ಜೊತೆ ಟಚ್ಚಲ್ಲಿ ಇದ್ಕೊಂಡು ಪಾರ್ಟಿ ಫಂಡ್ ಅಂತ ಕೊಡ್ತಾರೆ, ಕೆಲವರು ಅವರೇ ಇನ್ವಾಲ್ವ್ ಆಗ್ತಾರೆ, ಸೊ ಅವರೇ ಎಲೆಕ್ಟ್ ಆಗಿ ಬರ್ತಾರೆ.
ಸೊ ಏನಾಗುತ್ತೆ, ಇದು ಬಿಸ್ನೆಸ್ ಆಗ್ತಿದ್ದಂಗೆ ಪಾಲಿಟಿಕ್ಸು ಜೊತೆಲಿ ಸಂಬಂಧಪಟ್ಟಿದ್ದೆಲ್ಲ ಬಿಸ್ನೆಸ್ ಆಗುತ್ತೆ. ಇವಾಗ ನಾನೇನೋ ಒಂದು ದೊಡ್ಡ ಫ್ಯಾಕ್ಟ್ರಿ ಇಟ್ಟಿದ್ದೀನಿ, ನಾನೇನೋ ಒಂದು ದೊಡ್ಡ ಹಾಸ್ಪಿಟಲ್ ಇಟ್ಟಿದ್ದೀನಿ, ನಾನು ಇನ್ನೇನೋ ನನ್ನ ಹತ್ರ ಒಂದು ಗ್ರೂಪ್ ಆಫ್ ಹಾಸ್ಪಿಟಲ್ಸ್ ಇದೆ ಅಂದ್ಕೊಳ್ಳಿ, ಏನು ನಾನು ಎಲೆಕ್ಷನ್ ನಿಂತ್ಕೊಳ್ತೀನಿ, ಗೆಲ್ತೀನಿ, ನಾನು ಮಿನಿಸ್ಟರ್ ಆಗ್ತೀನಿ, ಅವಾಗ ನಾನೇನು ಮಾಡ್ತೀನಿ, ನನ್ನ ಇದನ್ನು ನಾನು ಸೇಫ್ಗಾರ್ಡ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ, ನನ್ನ ಹಾಸ್ಪಿಟಲ್ಸು ನನ್ನಿದು. ಅವಾಗ ನಾನು ಗೌರ್ಮೆಂಟ್ ಹಾಸ್ಪಿಟಲ್ ನಾನು ಎಲ್ಲಿ ಎನ್ಕರೇಜ್ ಮಾಡ್ತೀನಿ ಅಲ್ವಾ. ಈಗ ಎಜುಕೇಷನ್ ಏನಾಗಿದೆ, ಎಜುಕೇಷನ್ನು ಹಂಗೆ ಆಗಿದೆ, ಎಲ್ಲ ಬಿಸ್ನೆಸ್ ಆಗಿ ಏನು ಕೋಟ್ಯಾಂತರ ರೂಪಾಯಿ ಹಾಕಿ ದೊಡ್ಡ ದೊಡ್ಡ ಕಾಲೇಜ್ಗಳು, ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳು ಈ ಥರ ದೊಡ್ಡದಾಗಿ ಬೆಳ್ಕೊಂಡಾಗ ಗೌರ್ಮೆಂಟ್ ಸ್ಕೂಲ್ಗಳು ಹೆಂಗೆ ಇದಾಗ ಸಾಧ್ಯ? ಸೊ ಇಲ್ಲಿ ಅದೇ ಥರ ಫೀಸ್ಗಳು ಇದೆ, ಅದೇ ಥರ ಡೊನೇಷನ್ಗಳಿದೆ. ಇದೊಂದು ದೊಡ್ಡ, ಇವಾಗೇನೆಂದರೆ ನಿಮಗೆಲ್ಲರಿಗೂ ಗೊತ್ತಿರೋದೇ ಇದು, ಏನು ಶಿಕ್ಷಣ ಅನ್ನೋದು, ಆಮೇಲೆ ಏನು ವೈದ್ಯಕೀಯ ಸೌಲಭ್ಯಗಳು, ಇವೆರಡೂ ಕೂಡ ಬಿಸ್ನೆಸ್ ಆಗೋಗಿದೆ ಬಿಕಾಸ್ ಆಫ್ ಈ ಇದು ಏನು ಹೇಳಿ ಪಾಲಿಟಿಕ್ಸ್, ರಾಜಕೀಯದಿಂದ. ಈ 20% ಜನ ಬೆಳ್ಕೊಂಡೇ ಹೋಗ್ತಿದ್ದಾರೆ. ಇವತ್ತು ನಾವು ಕೇಳ್ತೀವಿ ದೊಡ್ಡ ದೊಡ್ಡ ಯೋಜನೆಗಳು ಕೇಳ್ತೀವಿ, ಅದು ಕೇಳ್ತೀವಿ. ಇವತ್ತು ನಾವು ಕೇಳ್ದಂಗೆ ಇಡೀ ಇಂಡಿಯಾದಲ್ಲೇ ಬಿಗ್ಗೆಸ್ಟ್ ಸೋಲಾರ್ ಪ್ಲಾಂಟ್ ಬಂದಿದೆ ಅಂತೀವಿ. ಇವತ್ತು ಇದೇ ನಮ್ಮ ಹಳ್ಳಿಗೆ ಬನ್ನಿ, 1 ಗಂಟೆ ಮೇಲೆ ಕರೆಂಟ್ ಸಿಗಲ್ಲ, 1 ಗಂಟೆ ಕರೆಂಟ್ ಬರುತ್ತೆ, 10 ಗಂಟೆ ಮೇಲೆ 3 ಫೇಸ್ ಬರುತ್ತೆ. ನಾವೇನಾರ ಮೋಟರ್ ಗೀಟರ್ ಹಾಕಿ ತೋಟಕ್ಕೆ ಮೋಟರ್ ನೀರು ಹೊಡಿಬೇಕು ಅಂದರೆ 10 ಗಂಟೆ ಮೇಲೆ ಹೋಗಿ ಮೋಟರ್ ಆನ್ ಮಾಡಬೇಕು. ಸೊ ನಾನು ಹೇಳೋದು, ಇಷ್ಟೆಲ್ಲ ದೊಡ್ಡದು ಮಾಡಿ ಏನಾಗ್ತಿದೆ, ಜನಜೀವನ ಪರಿಸ್ಥಿತಿ ಹಂಗೆ ಇದೆ. ಇವತ್ತು ಯಾವುದೋ ಒಂದು ಎಕನಾಮಿಕ್ ಟೈಮ್ಸಲ್ಲೋ ಯಾವುದ್ರಲ್ಲೋ ಒಂದರಲ್ಲಿ ಯಾರೋ ನಮ್ಗೆ ಹೇಳಿದ್ರು, ಅದರಲ್ಲಿ ಏನಂದರೆ 54% ಇನ್ಕಮ್ಮು ಬರೀ 1% ಜನರ ಹತ್ರ ಇದೆಯಂತೆ ಇಂಡಿಯಲ್ಲಿ, ಇನ್ನು 45% ಆಫ್ ಇನ್ಕಮ್ಮು 99% ಜನರ ಹತ್ರ ಇದೆಯಂತೆ. ಅಂದರೆ ಲೆಕ್ಕ ಹಾಕೊಳ್ಳಿ ಎಷ್ಟು ತದ್ವಿರುದ್ಧ ಇದೆ. ಒಂದು ಸೂಪರ್ ರಿಚ್ಚು, ಒಂದು ಸೂಪರ್ ಪೂರು, ಮಿಡ್ಲ್ ಕ್ಲಾಸು ಕೂಡ ಆಲ್ಮೋಸ್ಟ್ ಸ್ಟ್ರಗ್ಲಿಂಗ್ ಅಲ್ವಾ. ಇಲ್ಲಿ ಇದನ್ನು ಹೆಂಗೆ ಸರಿ ಮಾಡೋದು ಅಂತ ಇವಾಗ ಹಂಗೆ ಆಗೋಗ್ಬಿಟ್ಟಿದೆ. ಏನಂದರೆ ಜನರ ಮೈಂಡ್ ಸೆಟ್ ಇವಾಗೆಲ್ಲರೂ ಹೇಳ್ತಿದ್ದೆ, ಹೆಂಗೆ ರೀಚ್ ಆಗ್ತೀರಾ ನೀವು, ದುಡ್ಡು ಖರ್ಚು ಮಾಡಲೇಬೇಕು ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ದುಡ್ಡಿಲ್ಲದೆ ಒಂದು ಪಾರ್ಟಿ ಮಾಡ್ತೀವಿ, ಇನ್ನು ಜನರು ರೀಚ್ ಮಾಡ್ತೀವಿ, ಬರೀ ಐಡಿಯಾಸ್ ಇಟ್ಕೊಂಡು ಬರೀ ನಾವು. ನನ್ನ ಒಂದು ಪ್ರಜಾಕ್ಕೆ ಏನು ಅಂದರೆ, ಏನು ಇವಾಗ ಕಾನ್ಸ್ಟಿಟ್ಯೂಷನ್ ಏನಿದೆಯೋ ವಾಪಸ್ ಹೋಗೋದಷ್ಟೇ ಇಲ್ಲಿ ಹೇಳಿ. ಇವಾಗ ನಾವು ಏನೇನೋ ಭ್ರಮಾಲೋಕದಲ್ಲಿದ್ದೀವಲ್ಲ, ವಾಪಸ್ ಹೋದರೆ ಕಾನ್ಸ್ಟಿಟ್ಯೂಷನ್ ನಮ್ಮ ಸಂವಿಧಾನದಲ್ಲಿದೆ ಅಂದರೆ, ಗ್ರೂಪ್ ಆಫ್ ಪೀಪಲ್ ಇರ್ತಾರೆ ಒಂದು ಕಾನ್ಸ್ಟಿಟ್ಯೂಯನ್ಸಿಲಿ, ಅವರೆಲ್ಲ ಒಬ್ಬ ರೆಪ್ರೆಸೆಂಟೇಟಿವ್ನ ಆಯ್ಕೆ ಮಾಡ್ತಾನೆ. ಆ ರೆಪ್ರೆಸೆಂಟೇಟಿವ್ ಈ ಜನಗಳಿಗೆ ಏನು ಬೇಕು ಅಂತ ತಿಳ್ಕೊಂಡು ಅದನ್ನು ಹೋಗಿ ಅಡ್ಮಿನಿಸ್ಟ್ರೇಷನಲ್ಲಿ ಈ ವಿಷಯಗಳು ಮುಗಿಸಿ ಅಲ್ಲಿ ಏನಾಗ್ತಿದೆ ಕೆಲಸ, ಆ ಕೆಲಸ ಸರಿಗಾಗ್ತಿದೆಯಾ ಅನ್ನೋದನ್ನು ಪಾರದರ್ಶಕತೆಯಿಂದ ಕೆಲಸ ಮಾಡಿ ವರದಿ ಕೊಡುವಂಥ ಒಂದು ಪದ್ಧತಿ ಇದು ಅಲ್ವಾ, ಕರೆಕ್ಟ್ ಅಲ್ವಾ? ಇದು ಆ್ಯಕ್ಚುಲಿ ಇರಬೇಕಂತ. ಸೊ ಇವಾಗ ಇದನ್ನು ಮಾಡಬೇಕು ಅಂದರೆ, ಯಾಕೆ ಇವಾಗ ನಾನು ಸ್ಟಾರ್ಟ್ ಮಾಡಿದೆ ಇದು ನಂಬಿಕೆಯಿಂದ ಅಂದರೆ, ಈಗ ಏನು ನಮ್ಮ ಟೆಕ್ನಾಲಜಿ ಆ ಲೆವೆಲ್ಗಿದೆ. ನನ್ನ ಪ್ರಕಾರ ಆಲ್ಮೋಸ್ಟ್ 60-70% ಜನರ ಕೈಯಲ್ಲಿ ಸ್ಮಾರ್ಟ್ ಫೋನ್ಗಳಿದೆ, ಎಸ್ಪೆಷಲಿ ಯುವಕರ ಕೈಯಲ್ಲಿ. ಸೊ ಇದ್ರ ಮೂಲಕ ನಾವು ತಲುಪ್ಬೋದು ಅಂತ ನಾವು ಹೇಳ್ತಿರೋದಷ್ಟೇ. ಈಗ ರಾಜಕೀಯ ಪಕ್ಷಗಳನ್ನು ಕೂಡಲೇ ನೀವು ನೋಡಿ, ಒಬ್ಬ ಯಾರೋ ಇವಾಗ ಸಿಂಪಲ್ಲಾಗಿ ಹೇಳ್ತೀನಿ, ರಾಜಕೀಯ ಪಕ್ಷದಲ್ಲಿ ನೀವು ಇವಾಗ ನಿಮ್ಗೆ ರಾಜಕೀಯ ಮಾಡಬೇಕು, ನಾನು ಹೋಗ್ಬಿಟ್ಟು ಏನೋ ಒಂದು ಮಾಡಬೇಕು ಅಂತಿದ್ದೆ, ಜನಸೇವೆ. ಆ್ಯಕ್ಚುಲಿ ಇದು ಜನಸೇವೆ ರಾಜಕೀಯ ಅನ್ನೋದು ನನ್ನ ಪ್ರಕಾರ. ನಿಮಗೆ ಜನಸೇವೆ ಮಾಡಬೇಕು ಅಂದರೆ, ಜನಗಳೆಲ್ಲ ಟ್ಯಾಕ್ಸ್ ಆ್ಯಂಡ್ ಇಂಡೈರೆಕ್ಟ್ ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಅದೆಲ್ಲ ಅಲ್ಲಿದೆ, ಅವರ ದುಡ್ಡನ್ನು ಹೋಗ್ಬಿಟ್ಟು ನೀವು ಅವ್ರಿಗೆ ತಲುಪಿಸೋವಂಥದ್ದು ಸೇವೆ. ಇದು ಸೇವೆ ಅಂತ ಯಾಕೆ ಮಾಡಿರು ಅಂತ ನನಗೆ ಅರ್ಥ ಆಗಿಲ್ಲ. ಆ್ಯಕ್ಚುಲಿ ಇದು ಕೆಲಸ, ಯಾಕಂದರೆ ಅವ್ರಿಗೆ ಸಂಬಳ ಫಿಕ್ಸ್ ಮಾಡಿದ್ದಾರೆ, ಅವ್ರಿಗೆ ಫೆಸಿಲಿಟಿ ಕೊಡ್ತಿದ್ದಾರೆ, ಎಲ್ಲವೂ ಇದೆ ಅಲ್ವಾ. ಸೊ ಇವಾಗ ನಾನು ಒಬ್ಬ ಸೆಲೆಬ್ರಿಟಿ, ನಾನು ಉಪೇಂದ್ರ, ನಾನು ಒಬ್ಬ ಸ್ಟಾರ್, ಇದೆಲ್ಲ ಬಿಟ್ಬಿಡಿ, ನಾನೊಬ್ಬ ಮಾಮೂಲಿ ವ್ಯಕ್ತಿ. ನನಗಿವಾಗ ಈ ಕೆಲಸ ಮಾಡಬೇಕು, ನನಗೇನೋ ಐಡಿಯಾಸ್ ಇದೆ, ನಾನೆಲ್ಲರೂ ಓದ್ಕೊಂಡಿದ್ದೀನಿ, ನನಗೆ ಇಡೀ ಸಮಾಜದ ಬಗ್ಗೆ ಎಲ್ಲ ಗೊತ್ತಿದೆ, ಸಮಸ್ಯೆಗಳು ಗೊತ್ತಿದೆ, ಅದಕ್ಕೆ ಏನೇನೋ ಪರಿಹಾರಗಳು ನನ್ನ ತಲೆಯಲ್ಲಿದೆ. ಇದನ್ನು ನಾನು ಏನಾರ ಮಾಡಬೇಕು, ನಾನು ಯಾವ ಪಕ್ಷದಲ್ಲಿ ಹೋಗಲಿ, ನಾನು ಯಾವ್ದಾರ ಪಕ್ಷಕ್ಕೆ ಹೋಗಿ ಸಹ ನಾನು ಈ ಥರ ಮಾಡ್ತೀನಿ ಅಂದರೆ ನಿಮ್ಗಲ್ಲಿ ಸಿಗಸ್ತಾ ಚಾನ್ಸ್ ಇಲ್ಲ. ಏನಂತಾರವರು, ನಿಮ್ಗೇನ್ರಿ ಫಸ್ಟ್ ಕೇಳ್ತಾರೆ, ನಿಮ್ಗೇನ್ರಿ ಜಾತಿ ಸಪೋರ್ಟ್ ಇದೆಯಾ, ನಿಮ್ಮ ಹಿಂದೆ ಎಷ್ಟು ಜನ ಇದ್ದಾರೆ, ನೀ ಎಷ್ಟು ಖರ್ಚು ಮಾಡೋಕ್ಕೆ ರೆಡಿ ಇದೆಯಾ, ನೀನು ಎಲೆಕ್ಷನ್ ಗೆಲ್ಲಕ್ಕೆ ಸಾಧ್ಯನಾ, ಈ 3 ಕ್ವೆಶ್ಚನಲ್ಲಿ ನಿಮ್ಗೆ ಅವಾಗ ಏನಾಯಿತು, ಬರೀ ಹಣ ಇರೋರು, ಬರೀ ಏನೋ ಈ ಥರ ಫೇಮಸ್ ವ್ಯಕ್ತಿಗಳು, ಇಂಥವರೇ ಈ ಸಿಸ್ಟಮಲ್ಲಿ ಬರಬೇಕು ಅಂತಾದಾಗ ಅದಕ್ಕೆ ರಾಜಕೀಯ ಆಗಿರೋದು. ಸೊ ಅಂಥವ್ರು ಬಂದಾಗ ನಾನು ಅವ್ರು ಮಾಡಲ್ಲ ಕೆಲಸ ಅಂತ ಹೇಳ್ತಿಲ್ಲ, ಅವ್ರು ಮಾಡ್ತಾರೆ. ಇಲ್ಲಿದು ಎಷ್ಟು ಮಟ್ಟಿಗೆ ತಲುಪ್ಸೋಕ್ಕೆ ಸಾಧ್ಯ ಇದು? ಫಾರ್ ಎಕ್ಸಾಂಪಲ್, ಇದನ್ನು ಬಿಟ್ಬಿಡಿ ರಾಜಕೀಯ ವ್ಯವಸ್ಥೆ, ನಾನು ಹೇಳ್ತಿರೋ ಪ್ರಜಾಕೀಯ ವ್ಯವಸ್ಥೆ ಅಂದ್ಕೊಳ್ಳಿ. ಒಬ್ಬ ವರ್ಕರ್ ಬರೀ ಸಂಬಳಕ್ಕೆ ಕೆಲಸ ಮಾಡೋಂತ ಒಬ್ಬ ಬಂದ, ಅವನ್ನ ಜನ ಬರೀ ಈ ಆಧಾರದ ಮೇಲೆ ಎಲೆಕ್ಟ್ ಮಾಡೋಣ ಅನ್ಕೊಳ್ಳಿ. ಇದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು, ಏನು ಅಂದರೆ ನಮಗೊಬ್ಬ ವರ್ಕರ್ ಬೇಕು. ಆ ವರ್ಕರ್ ಹೆಂಗೆ ಕೆಲಸ ಮಾಡಬೇಕು, ನಮ್ಮೆಲ್ಲರ ಜೊತೆ ಸಂಪರ್ಕದಲ್ಲಿರಬೇಕು. ಇವಾಗ ನಂದು ವಾರ್ಡ್, ನಂದೊಂದು ವಾರ್ಡ್ ಇದೆ, ನಂದೊಂದು ಕಾನ್ಸ್ಟಿಟ್ಯೂಯನ್ಸಿ ಇದೆ, ಎಲ್ಲ ಜನಗಳ ಜೊತೆ ಫಸ್ಟ್ ಸಂಪರ್ಕ ಬೆಳೆಸ್ಕೊಬೇಕು. ಒಬ್ಬ ಅಭ್ಯರ್ಥಿ ಆದವನು ಗೆದ್ರ ಮೇಲೆ, ನಾನು ಹೇಳ್ತಿರೋದು ಗೆದ್ರ ಮೇಲೆ ಸ್ಟ್ರಕ್ಚರ್ ಇದೆ ಅಲ್ವಾ, ಟೆಕ್ನಾಲಜಿ ಇದೆ, ಕ್ಲೀನಾಗಿ ಸಂಪರ್ಕ ಬೆಳೆಸ್ಕೊಬೋದು ಅಲ್ವಾ.
ಸಂಪರ್ಕ ಬೆಳೆಸ್ಕೊಂಡು ನಮ್ಮೆಲ್ಲರ ಪ್ರಾಬ್ಲಮ್ಸ್ಗಳು ಅಥವಾ ಏನೇನಿದೆ ಎಲ್ಲವನ್ನೂ ತಿಳ್ಕೊಂಡು ಪ್ರಾಬ್ಲಮ್ಸ್ ಅಂದರೆ ಒಬ್ಬೊಬ್ರದ್ದು ಒಂದು ಪ್ರಾಬ್ಲಮ್ ಇದೆ ಅನ್ನೋದು ಬರಲ್ಲ. ಒಬ್ಬನಿಗೇನೋ ಫೈನಾನ್ಷಿಯಲ್ ಪ್ರಾಬ್ಲಮ್ ಇರ್ಬೋದು, ಇನ್ನೊಬ್ರಿಗೆ ಇನ್ನೊಂದೇನೋ ಪ್ರಾಬ್ಲಮ್ ಇರ್ಬೋದು, ಅದೆಲ್ಲ ಪ್ರಶ್ನೆ. ಯಾರು ಕೂಡ ನನ್ನ ಪ್ರಾಬ್ಲಮ್ ತೊಗೊಳಂಗೆ ಗೌರ್ಮೆಂಟ್ ಸಾಲ್ವ್ ಮಾಡಲಿ ಅಂತ ಯಾರು ಕೇಳಲ್ಲ. ಒಂದು ಕೇಳ್ತಾರೆ ಉದ್ಯೋಗ ಕೇಳ್ತಾರೆ, ನಮಗೊಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಕೊಡಿ ಅಂತ ಹೇಳ್ತಾರೆ, ನೀರು ಕೇಳ್ತಾರೆ, ವಿದ್ಯೆ ಕೇಳ್ತಾರೆ, ಆರೋಗ್ಯದ ವ್ಯವಸ್ಥೆ ಕೇಳ್ತಾರೆ ಅಲ್ವಾ, ಸೆಕ್ಯೂರಿಟಿ ಕೇಳ್ತಾರೆ. ಈ ಥರದ್ದು ಒಂದು 8-10 ಪ್ರಾಬ್ಲಮ್ಗಳೇ ಜನಕ್ಕೆ ಬೇಕಾಗಿರೋದು ಅಲ್ವಾ. ಇದಿಷ್ಟನ್ನು ನೀವು ಕನೆಕ್ಟ್ ಇಟ್ಕೊಂಡಾಗ ಜನಕ್ಕೆ ಯಾವುದು ಮುಖ್ಯವಾಗಿ ಬೇಕಾಗಿದೆ ಅನ್ನೋ ನಿಮ್ಗೆ ಗೊತ್ತಾಗುತ್ತೆ. ಸೊ ಇದನ್ನು ತೊಗೊಂಡಾಗಿ ಅಡ್ಮಿನಿಸ್ಟ್ರೇಷನ್, ಒಂದು ಏನೋ ಓದಿರೋವಂಥವ್ರು IAS KAS ಈ ಥರ ಆಫೀಸರ್ಸ್ ಇರೋವಂಥದ್ದು ಒಂದು ಬ್ಯೂಟಿಫುಲ್ ಅಡ್ಮಿನಿಸ್ಟ್ರೇಷನ್ ಸ್ಟ್ರಕ್ಚರ್ ಇದೆ ಅಲ್ಲಿ, ಎಕ್ಸ್ಪರ್ಟ್ ಕಮಿಟಿಗಳಿದ್ದಾವೆ ಅಲ್ವಾ. ಆಮೇಲೆ ಅವರು ಎಷ್ಟೋ ವರ್ಷಗಳಿಂದ ಈ ಪ್ರಾಜೆಕ್ಟ್, ವಾಟರ್ ಪ್ರಾಜೆಕ್ಟ್ ಇರ್ಬೋದು, ಸೋಲಾರ್ ಪ್ರಾಜೆಕ್ಟ್ಸ್ ಇರ್ಬೋದು, ಏನೋ ಈ ಸಾವಿರಾರು ಇದ್ದಾವೆ ಆ ಥರ, ಹೈಡ್ರೋ ಎಲೆಕ್ಟ್ರಿಸಿಟಿ ಇರ್ಬೋದು, ಪ್ರತಿಯೊಂದೂ ಅದರೊಳಗಡೆ ಇನ್ವಾಲ್ವ್ ಆಗಿರೋವಂಥವ್ರು. ಇವಾಗ ನಿಮ್ಮ ಅಭ್ಯರ್ಥಿ, ನೀವು ಯಾರನ್ನ ಚುನಾಯಿಸಿ ಕಳಿಸಿದಿರೋ ಆ ವ್ಯಕ್ತಿ ಹೋಗ್ಬಿಟ್ಟು ಅಡ್ಮಿನಿಸ್ಟ್ರೇಷನ್ಗೂ ಜನಕ್ಕೂ ಒಂದು ಪಾರದರ್ಶಕತೆಯಿಂದ ಒಬ್ಬ ರೆಪ್ರೆಸೆಂಟೇಟಿವ್ ಆಗಿ ಕೆಲಸ ಮಾಡಬೇಕು ಅಲ್ವಾ. ಈಗಿರೋ ಟೆಕ್ನಾಲಜಿಲಿ ಎಷ್ಟು ಅದ್ಭುತವಾಗಿ ಮಾಡ್ಬೋದು, ನೀವು ಪ್ರತಿಯೊಂದು ಲೈವ್ ಮಾಡ್ಬೋದು, ಪ್ರತಿಯೊಂದು ವೀಡಿಯೋ ಮಾಡ್ಬೋದು, ಡಾಕ್ಯುಮೆಂಟೇಷನ್ ಇಟ್ಕೊಬೋದು, ಡೈರೆಕ್ಟ್ ಸ್ಪಾಟ್ಗೆ ಹೋಗ್ಬೋದು, ಡೈರೆಕ್ಟ್ ಕಾಂಟ್ರಾಕ್ಟರ್ ಹತ್ರ ಹೋಗ್ಬೋದು ಅಲ್ವಾ. ನೀವು ಆ್ಯಕ್ಚುಲಿ ಏನೋ ಈ ಟೆಂಡರ್ ಪ್ರೋಸೆಸ್ನ ಡೈರೆಕ್ಟ್ ಲೈವ್ ಮಾಡ್ಬೋದು ಜನಕ್ಕೆ, ಪ್ರತಿಯೊಂದು ವಿಷಯನೂ ನೀವು ಜನಕ್ಕೆ ತಿಳಿಸ್ಬೋದು. ಇಲ್ಲಿ ಮತ್ತೆ ಜನಕ್ಕೆ ಒಂದು ಕನ್ಫ್ಯೂಷನ್, ಹೆಂಗೆ ಸಾಧ್ಯ ನಮಗೆಲ್ಲವೂ ತಿಳ್ಕೊಂಡು ನಮ್ಗೆ ಆಗುತ್ತಾ ಅಂತ ನಾನು ಹೇಳ್ತಿರೋದು. ಆ ಥರ ಲೈ ಗೂಗಲ್ ಇದನ್ನು ನೋಡಿದ್ದೀರಾ ನೀವು, ಅದರಲ್ಲಿ ಗೂಗಲ್ ಮ್ಯಾಪ್ ನೋಡಿದ್ದೀರಲ್ವಾ. ನಿಮ್ಮ ಮನೆ ಅಂದರೆ ನಿಮ್ಮ ಮನೆ ಓಪನ್ ಆಗುತ್ತೆ, ನಿಮ್ಮ ಮನೆ ಸುತ್ತಮುತ್ತ ರೋಡ್ ಕಾಣಿಸುತ್ತೆ. ಸ್ವಲ್ಪ ನಾನು ಇನ್ನೂ ಮೇಲೆ ಹೋದರೆ ನನ್ನ ಏರಿಯಾ, ಅದಕ್ಕಿಂತ ಮೇಲೆ ಹೋದರೆ ಇನ್ನೊಂದು ಜಯನಗರ ಅಂತ ಹೊಡೆದ್ರೆ ಜಯನಗರ ಬರುತ್ತೆ, ರಾಜಾಜಿನಗರ ರಾಜಾನಗರ. ಅಲ್ಲಿ ಓಪನ್ ಮಾಡಿ ನಿಮಗೆ ರಸ್ತೆ ಗಿಸ್ತೆ ಏನೇನಿದೆ, ಅಲ್ಲಿ ಯಾವ ರೆಸ್ಟೋರೆಂಟ್ ಇದೆ, ಯಾವ ಪೆಟ್ರೋಲ್ ಬಂಕ್ ಇದೆ, ಹಾಸ್ಪಿಟ್ಲ್ ಇದೆ, ತಿಳ್ಕೊಬೋದು. ಇದೇ ಥರ ಅಂದ್ಕೊಳ್ಳಿ, ಇದೇ ಟೆಕ್ನಾಲಜಿ ಅಂದ್ಕೊಳ್ಳಿ. ಇವಾಗ ನಾನೊಬ್ಬ ವೋಟ್ರು, ನನಗೆ ರಾಜಾಜಿನಗರದಲ್ಲಿ ನಡೀತು ನನಗೆ ಬೇಕಾಗಿಲ್ಲ, ಮೈಸೂರಲ್ಲಿ ಏನು ನಡೀತದೆ ನನಗೆ ಬೇಕಾಗಿಲ್ಲ ಅಂದ್ಕೊಳ್ಳಿ. ನಾನೊಂದು ಬೆಂಗಳೂರಲ್ಲಿ ಒಂದು ಯಾವುದೋ ಒಂದು ಏರಿಯಲ್ಲಿದ್ದೀನಿ, ನಾನು ಫಸ್ಟು ನನ್ನ ಏರಿಯಾದ ಓಪನ್ ಮಾಡಿ ನೋಡ್ಕೊತೀನಿ. ಅರ್ಥ ಆಯಿತಾ? ನನ್ನ ಏರಿಯಾದಲ್ಲಿ ಏನು ಪ್ರಾಬ್ಲಮ್ ಇದೆ ಅದನ್ನು ಮಾತ್ರ ನಾನು ನಿಮ್ಗೆ ವರದಿ ಒಪ್ಪಿಸ್ತೀನಿ. ನನ್ನ ಪ್ರಾಬ್ಲಮ್ ಮಾತ್ರ ನಿಮ್ಗೆ ಹೇಳ್ತೀನಿ ಸರ್, ನನ್ನ ರಸ್ತೆಯಲ್ಲಿ ಈ ಪ್ರಾಬ್ಲಮ್ ಇದೆ, ಅಲ್ಲಿ ಗಾರ್ಬೇಜ್ ಇದೆ, ಅಲ್ಲಿ ಸ್ವಲ್ಪ ಟ್ರಾಫಿಕ್ ಪ್ರಾಬ್ಲಮ್ ಇದೆ. ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗ್ತೀನಿ, ನನ್ನ ಮಕ್ಕಳು ಕಳಿಸ್ತಿರೋ ಸ್ಕೂಲು ಸರ್, ಈ ಸ್ಕೂಲ್ ಸ್ವಲ್ಪ ಇದಾಗಬೇಕು, ನಮ್ಗೆ ಫೀಸ್ ಹೊರೆ ಆಗ್ತಾ ಇದೆ, ಈ ಸ್ಕೂಲಲ್ಲಿ ಸ್ವಲ್ಪ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ನನ್ನ ಮಕ್ಕಳಿಗೆ ಸ್ಪೋರ್ಟ್ಸ್ ಇಲ್ಲ, ಅಥವಾ ಇನ್ನೊಂದು ನನ್ನ ವರ್ಕಿಂಗ್ ಸ್ಪಾಟ್ಗೆ ಹೋಗ್ತೀನಿ. ಆ ವರ್ಕಿಂಗ್ ಸ್ಪಾಟಲ್ಲಿ ಏನೇನು ಸಮಸ್ಯೆಗಳಿದೆ, ಅಲ್ಲಿ ಟ್ರಾಫಿಕ್ ಪ್ರಾಬ್ಲಮ್ ಇದೆಯಾ, ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ವೋ. ನಾನು ಇದಿಷ್ಟಕ್ಕೆ ಇನ್ವಾಲ್ವ್ ಆಗ್ತೀನಿ. ಆ ಥರ ಪ್ರತಿಯೊಬ್ಬರು ಇನ್ವಾಲ್ವ್ ಆಗೋ ಒಂದು ಸಿಸ್ಟಮ್ ಬಂದಾಗ ಅದು ಪೋಲಿಂಗಲ್ಲಿ ಆಗುತ್ತೆ. ಅರ್ಥ ಆಯ್ತಾ? ಇವಾಗ 60% ಜನ ಬರೀ ಟ್ರಾಫಿಕ್ ಪ್ರಾಬ್ಲಮ್ ಬಗ್ಗೆ ಮಾತಾಡ್ತೀರ ಅಂದ್ಕೊಳ್ಳಿ, ಅವಾಗ ಫಸ್ಟ್ ಅದಕ್ಕೆ ಕನ್ಸಿಡರ್ ಮಾಡಿ. ಸೊ ಅದು ಕೂಡ ಜನರೇ ನಿರ್ಧಾರ ಮಾಡಲ್ಲ. ಈ ಟ್ರಾಫಿಕ್ ಸಮಸ್ಯೆ ಇದೆ ಅಂತ ಗೊತ್ತು ಜನಕ್ಕೆ, ಸಮಸ್ಯೆನ ಹೆಂಗೆ ಬಗೆಹರಿಸೋದು ಅಂತ ಜನಕ್ಕೆ ಗೊತ್ತಾಗದೇ ಇಲ್ಲ. ಅವ್ರಿಗೆ ಟ್ರಾಫಿಕ್ ಸಮಸ್ಯೆ ಬಗೆಹರಿಬೇಕು, ಅದಕ್ಕೆ ನಿಮ್ಮನ್ನು ಎಲೆಕ್ಟ್ ಮಾಡಿದ್ದಾರೆ, ಅದಕ್ಕೊಂದು ಅಡ್ಮಿನಿಸ್ಟ್ರೇಷನ್ ಇದೆ ಇಲ್ಲಿ. ಸೊ ಇಲ್ಲಿ ನೀವು ಒಂದು 10 ಪಾಯಿಂಟ್ ಹಾಕಿ, ಏನೇನು ಮಾಡಿದ್ರೆ ಟ್ರಾಫಿಕ್ ಸಮಸ್ಯೆ ಬಗೆಹರಿಬೋದು? ಬರೀ ಫ್ಲೈಓವರ್ ಕಟ್ಟೋದ್ರಿಂದನಾ, ಬರೀ ಅಂಡರ್ಪಾಸ್ ಮಾಡೋದ್ರಿಂದನಾ, ನೀವು ವರ್ಕ್ ಫ್ರಮ್ ಹೋಮ್ ಮಾಡ್ಬೋದು, ಹೋಮ್ ಸ್ಕೂಲಿಂಗ್ ಮಾಡ್ಬೋದು, ಆಮೇಲೆ ಏನು ಈ ಪೀಕ್ ಅವರ್ಸ್ ಟೈಮಿಂಗ್ನ ಚೇಂಜ್ ಮಾಡ್ಬೋದು, ಕೆಲವೆಲ್ಲ ಮಾಡಿದ್ದಾರೆ, ಇನ್ನೂ ಮ್ಯಾಕ್ಸಿಮಮ್ ಮಾಡ್ಬೋದು. ಇವಾಗ ರೈತರಿಗೆ ನೈಟ್ ಟೈಮ್ ನೀವು ಏನು ಕರೆಂಟ್ ಕೊಡೋದು ಬದಲು ನೀವು ಫ್ಯಾಕ್ಟ್ರಿಗಳಿಗೆ ಕೊಡಿ ಅಥವಾ ಇನ್ಯಾವುದಕ್ಕೂ ಕೊಡಿ, ಅವ್ರು ನೈಟ್ ವರ್ಕ್ ಮಾಡ್ತಾರೆ. ನೀವು ಆ್ಯಕ್ಚುಲಿ ತೋಟಕ್ಕೆ ಬೇಕಾಗಿರೋದು ಡೇ ಟೈಮ್ ಬೇಕು, ಕತ್ಲಲ್ಲಿ ಹೋಗಿ ಅವ್ನಿಗೆ ನೀರು ಕಟ್ಟೋಕ್ಕಾಗಲ್ಲ. ಸೊ ನಾನು ಅರ್ಥ ಆಯ್ತಾ ನಿಮ್ಗೆ ಹೇಳ್ತಿರೋದು? ಈ ಥರ ನಾನು ಹೇಳಿದ ಒಂದು ಎಕ್ಸಾಂಪಲ್ ಆಗಿ ಹೇಳ್ತೀನಿ. ಈ ಥರ 100,000 ವಿಷಯಗಳಿದ್ದಾವೆ. ಈ ಥರ ಒಂದೇ ಒಂದು ಏನೋ ಒಂದು ಔಟ್ ಆಫ್ ದಿ ಬಾಕ್ಸಲ್ಲಿ ಹೇಳಬೇಕು ಅಂದರೆ ಒಂದು ಸಿಂಪಲ್ಲಾಗಿ ಹೇಳ್ತೀನಿ. ನಾನು ಇಷ್ಟೆಲ್ಲ ಹೇಳಿದೆ ನಿಮಗೆ ಅರ್ಥ ಆಗದೇ ಇರ್ಬೋದು, ಕನ್ಫ್ಯೂಸ್ ಆಗ್ಬೋದು, ಯಾಕಂದರೆ ತುಂಬ ವಾಸ್ಟ್ ಸಬ್ಜೆಕ್ಟ್ ಇದು. ಸೊ ನಾನು ವೆರಿ ಸಿಂಪಲ್ಲಾಗಿ ಹೇಳಬೇಕಂದ್ರೆ, ಈಗ ನಿಮ್ಮ ಹತ್ರ ಒಂದಷ್ಟು ದುಡ್ಡಿದೆ, ನೀವು ಸಂಪಾದನೆ ಮಾಡಿರೋ ದುಡ್ಡನ್ನ ಎಲ್ಲ ಎತ್ತಿಟ್ಟಿದ್ದೀರ, ಅದನ್ನು ನಿಮಗೋಸ್ಕರ ಖರ್ಚು ಮಾಡ್ಬೋದು. ಓಕೆನಾ? ನೀವು ಇಷ್ಟಪಟ್ಟು ಹಣನ ಖರ್ಚು ಮಾಡ್ಕೊತೀರೋ ನಿಮಗೆ ಬೇಕಾದಂಗೆ, ನನ್ನ ಒಬ್ಬ ಲೀಡ್ರನ್ನ ಸೆಲೆಕ್ಟ್ ಮಾಡಿದ್ದೀರ, ನಾನು ಹೇಳ್ದಂಗೆ ನೀವು ಅದನ್ನು ದುಡ್ಡು ಖರ್ಚು ಮಾಡ್ತೀರಾ? ನಾನು ಸಿಂಪಲಾಗಿ ಹೇಳ್ತಿರೋ ಅಷ್ಟೇ. ನಿಮ್ಮ ಹಣ ಇಲ್ಲಿದೆ, ನೀವು ಡಿಸಿಷನ್ ತೊಗೊಳ್ಳಿ. ಒಂದು ಪಕ್ಷ ನೀವು ರೆಡಿ ಮಾಡಿ, ಅದೇ ಉತ್ತಮ ಪ್ರಜಾಕೀಯ ಪಕ್ಷ ಅಂತ ಹೇಳ್ತಿರೋದು. ಇದು ಉಪೇಂದ್ರ ಮಾಡಿರೋ ಪಕ್ಷ ಅಂತಲ್ಲ, ಉಪೇಂದ್ರ ಒಬ್ಬ ಕಾರಣಕರ್ತ ಅಷ್ಟೇ. ನಾನೊಂದು ಪಕ್ಷ ಮಾಡಿದ್ದೀನಿ, ನೀವು ಮಾಡೋಕ್ಕಾಗಿರ್ಬೋದು, ಇನ್ನೊಬ್ರು ಮಾಡೋಕ್ಕಾಗಿರ್ಬೋದು, ನಾನು ಪಕ್ಷ ಮಾಡಿದ್ದೀನಿ. ಇದು ಜನಗಳಿಂದ ನಡೆಯೋ ಪಕ್ಷ. ನಾನು ಅದಕ್ಕೇನು ಹೇಳ್ತಿದ್ದೀನಿ, ಸೆಲೆಕ್ಷನ್ ಈ ಪಕ್ಷದಲ್ಲಿ ಜನಗಳಿಂದ ಆಗುತ್ತೆ, ಎಲೆಕ್ಷನ್ ಹಿಂಗಿದ್ರೂ ಆಗುತ್ತೆ, ಕರೆಕ್ಷನ್ನು ನೀವೇ ಮಾಡ್ತೀರಾ ಅಭ್ಯರ್ಥಿಗಳನ್ನ, ರಿಜೆಕ್ಷನ್ ನೀವೇ ಮಾಡ್ತೀರಾ ಕರೆಕ್ಟಾಗಿ ಕೆಲಸ ಮಾಡಿಲ್ಲ ಅಂದರೆ. ಫುಲ್ ಟ್ರಾನ್ಸ್ಪರೆಂಟಾಗಿ ಕೆಲಸ ಮಾಡಬೇಕು, ನಿಮ್ಗೆ ವರದಿ ಒಪ್ಪಿಸ್ಬೇಕು, ಒಬ್ಬ ಟಿ ವಿ ರಿಪೋರ್ಟರ್ ಥರ ಪ್ರಮೋಷನ್ನು ಮಾಡ್ತೀರಾ ಚೆನ್ನಾಗಿ ಕೆಲಸ ಮಾಡೋದು. ಓಕೆನಾ? ಈ ಥರ ನಿಮ್ಮದೇ ಒಂದು ಪಕ್ಷ, ನಿಮಗಿಲ್ಲಿ ಕೆಲಸಗಾರರು ತೊಗೊತೀರ ನೀವು, ಅವ್ರಿಗೆ ಸಂಬಳ ಕೊಡ್ತೀರಾ, ನಿಮಗೇನು ಬೇಕೋ ಅದನ್ನು
ಕೆಲಸ ಮಾಡಿಸ್ಕೊತೀರ. ಇದು ಬೆಟ್ರಾ ನಿಮಗೆ? ಇಲ್ಲಪ್ಪ, ನಾವು ಸೆಲೆಕ್ಟ್ ಮಾಡ್ತೀವಿ, ನಮ್ಗೆ ಆ ತಲೆ ಬಿಸಿ ಬಿಡ ಯಾರೋ ಮಾಡ್ಕೊಳ್ಳಿ ಅಂದರೆ ಈಗಿರೋ ರಾಜಕೀಯ ಪರಿಸ್ಥಿತಿ. ಇವಾಗ ಏನು ಮಾಡಿದ್ರೆ ನಿಮಗೇನು ಗೊತ್ತಾಗಲ್ಲ ರೀ, ಜನಗಳಿಗೇಳಿ ಏನು ರೀ ಗೊತ್ತಾಗುತ್ತೆ? ನಾವು ಮಾಡ್ತೀವಿ, ನಮ್ಗೆ ಗೊತ್ತು, ನಾವೆಲ್ಲ ಏನೋ ಇಡೀ ಏನೋ ಎಲ್ಲರಿಗೂ ಜಾಬ್ಸ್ ಕ್ರಿಯೇಟ್ ಮಾಡಿಬಿಡ್ತೀವಿ, ಎಲ್ರಿಗೂ ಕರೆಂಟ್ ಕೊಟ್ಬಿಡ್ತೀವಿ, ಎಲ್ರಿಗೂ ಇದು ಮಾಡಿಬಿಡ್ತೀವಿ, ಅದು ಮಾಡಿ ಬರೀ ಆಶ್ವಾಸನೆಗಳು ಕೇಳಿದ್ದೀವಿ. ಬಟ್ ಗ್ರೌಂಡ್ ರಿಯಾಲಿಟಿ ಏನು? ಎಷ್ಟು ಜನಕ್ಕೆ ಸಾಧ್ಯ ಆಗಿದೆ ಅದು? ನಾವು ಮಾತಿಗೆ ಮುಂಚೆ ನಾವು ಏನು ಮೀಡಿಯಾಗಳಲ್ಲಿ ಅಥವಾ ನಮ್ಮ ಸೋಷಿಯಲ್ ಮೀಡಿಯಲ್ಲಿ ನಾವು ಬೂಸ್ಟ್ ಮಾಡ್ಕೋದು, ಅಷ್ಟು ಉದ್ಯೋಗ ಸೃಷ್ಟಿಯಾಗಿದೆ ಅಥವಾ ಇಷ್ಟು ಇದಾಗಿದೆ, ಇಷ್ಟು ನಾವು ಜನಕ್ಕೆ ಕರೆಂಟ್ ಕೊಟ್ಟಿದ್ದೀವಿ, ಇಷ್ಟು ಇದು ಮಾಡಿದ್ದೀವಿ, ಇಲ್ಲ ಮಾಡಿಲ್ಲ ಅಂತ ಹೇಳ್ತಿಲ್ಲ, ಆಗಿದೆ. ಬಟ್ ನಿಜವಾಗಲೂ ಯೋಚನೆ ಮಾಡಿದ್ರೆ, ಕರೆಕ್ಟಾಗಿ ಯೋಚನೆ ಮಾಡಿದ್ರೆ ಇವತ್ತು ನಮ್ಮ ಈ ತೋಟಕ್ಕೆ ಬನ್ನಿ, ಮಧ್ಯಾಹ್ನ 1 ಗಂಟೆವರೆಗೂ ಕರೆಂಟ್ ಇರಲ್ಲ ಇಲ್ಲಿ. ನನಗೆ ಯಾವಾಗ ಆಶ್ಚರ್ಯ ಆಗುತ್ತೆ, ಅರೆ ಹಿಂಗಯ್ಯ ಸಾಧ್ಯ, ಬೆಂಗಳೂರು ಹತ್ತಿರ ಇರೋದಿದು, ಇಲ್ಲಿ ಕರೆಂಟ್ ಯಾಕೆ ಸಿಗಲ್ಲ ಆ ಥರ ಇದ್ದರೆ? ಈ ನಿಮಗೆ ಬದಲಾವಣೆ ಅಂದ್ರೆ ಏನು ಅಂದರೆ ನಿಮಗೆ ಕಾಣಿಸ್ಬೇಕದು. ಏನು ಹೇಳಿ, ಬದಲಾವಣೆ ಬರೀ ಪುಸ್ತಕದಲ್ಲಿ, ವಾಟ್ಸಪ್ಗಳಲ್ಲಿ, ಏನೋ ನ್ಯೂಸ್ಗಳಲ್ಲಿ ಬರಬಾರ್ದು, ಅದು ಸ್ಟ್ಯಾಟಿಸ್ಟಿಕ್ಸಲ್ಲಿ ಬದಲಾವಣೆಗಳು ಕಾಣಿಸ್ಬಾರ್ದು, ರಿಯಾಲಿಟಿಲಿ ಕಾಣಿಸ್ಬೇಕು. ಆ್ಯಕ್ಚುಲಿ ಇವಾಗ ಫಾರ್ ಎಕ್ಸಾಂಪಲ್ಲು ನಾನು ನೋಡೋ ರಸ್ತೆ ಅದ್ಭುತವಾಗಿ ಚೇಂಜ್ ಆಗಿದೆ ಅಂದ್ಕೊಳ್ಳಿ, ಏನು ಹೇಳಿ, ಟ್ರಾಫಿಕ್ ಸಮಸ್ಯೆ ಇಲ್ದಿರೋಂಥ ಒಂದು ಸಿಸ್ಟಮ್ ಆಗಿದೆ ಅಂದ್ಕೊಳ್ಳಿ, ಅಥವಾ ಸ್ಕೂಲ್ಗಳು, ಗೌರ್ಮೆಂಟ್ ಸ್ಕೂಲ್ಗಳು ಅದ್ಭುತವಾಗಿ ಬೆಳವಣಿಗೆ ಆಗಿದೆ ಅಂದ್ಕೊಳ್ಳಿ, ಹಾಸ್ಪಿಟಲ್ಸ್ಗಳು ತುಂಬ, ಗೌರ್ಮೆಂಟ್ ಹಾಸ್ಪಿಟಲ್ ಅದ್ಭುತವಾಗಿ ಬದಲಾವಣೆ ಆಗಿದೆ. ಮಿಡ್ಲ್ ಕ್ಲಾಸ್ ಅವ್ರು ಹೋಗಲ್ಲೇ ಅಡ್ಮಿಟ್ ಆಗೋ ಥರ ಒಂದು ಪರಿಸ್ಥಿತಿ ಇತ್ತು ಅಂದ್ಕೊಳ್ಳಿ, ಮಿಡ್ಲ್ ಕ್ಲಾಸ್ ಅವರು ಕೂಡ ನನ್ನ ಮಕ್ಕಳು ಕೂಡ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಬೋದಪ್ಪ, ಅದ್ಭುತವಾದ ಶಿಕ್ಷಣ ಸಿಗುತ್ತೆ ಅನ್ನೋ ಥರ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಇವಾಗ ನಮ್ಗೆ ಅದಕ್ಕೆ ಕಾರಣಗಳು ಕೊಡ್ತಾ ಹೋಗ್ತೀವಿ ನಾವು. ಪ್ರತಿ ಒಂದಕ್ಕೂ ಈ ದೇಶದಲ್ಲಿ ಪ್ರಾಬ್ಲಮ್ ಏನಂದರೆ ನೆಗೆಟಿವ್ ಥಿಂಕಿಂಗ್ ಆ್ಯಂಡ್ ರೀಸನ್ಸ್. ಯಾವುದೇ ಕೂಡ ಯಾವುದೇ ಒಂದು ದೇಶಕ್ಕೆ ಹೋಲಿಸಿದ್ರು ಕೂಡ ನಾವೇನಂತೀವಿ ರೀ, ಆ ದೇಶದಲ್ಲಿ ಜನಸಂಖ್ಯೆ ಕಡಿಮೆ ರೀ, ಅದು ಚಿಕ್ಕ ಕಂಟ್ರಿ ರೀ, ಕಂಟ್ರೋಲ್ ನಮ್ಮ ದೇಶ ರೀ, ಸಿಕ್ಕಾಪಟ್ಟೆ ಸಾವಿರಾರು ಜಾತಿಗಳು, ನಮ್ಮ ಜನನೇ ಸರಿ ಇಲ್ಲ, ಈ ಥರ ಮಾತಾಡ್ಬಿಡ್ತೀವಿ. ನಾನು ಹೇಳಿದ್ದು ಗೌರ್ಮೆಂಟ್ ಸ್ಕೂಲಲ್ಲಿ ಮೇಸ್ಟ್ರುಗಳು ಕಷ್ಟ ಅಂತೀರ, ಯಾಕೆ ಆನ್ಲೈನ್ ಟೀಚಿಂಗ್ ಯಾಕೆ ಮಾಡಬಾರ್ದು ನೀವು ಅಲ್ವಾ? ನಾನು ಹೇಳಿದ್ದು ಒಬ್ಬ ಗ್ರೇಟ್ ಲೆಕ್ಚರರ್, ಒಳ್ಳೆ ಲೆಕ್ಚರರು, ಒಬ್ಬ ಒಳ್ಳೆ ಟೀಚರು ಈಗಿರೋ ಸಿಸ್ಟಮಲ್ಲಿ ಲೈವ್ ಆಗಿ ಪಾಠ ಮಾಡ್ಬೋದು ಎಲ್ರಿಗೂ, ಪ್ಲಸ್ ವಿಡಿಯೋ ರೆಕಾರ್ಡ್ ಮಾಡಿ ನೀವು ಡಿಸ್ಪ್ಲೇ ಮಾಡ್ಬೋದು ಮಕ್ಕಳಿಗೆ, ಅಲ್ಲಿ ಯಾರೋ ಒಬ್ಬ ಏನು ಗೊತ್ತಿಲ್ಲದ ರಿವೈಂಡ್ ಫಾರ್ವರ್ಡ್ ಮಾಡಿ ಜನಕ್ಕೆ ತಿಳಿಸ್ಬೋದು ಇದು ಹಿಂಗೆ ಇದು ಹಿಂಗೆ ಅಂತ ಅಲ್ವಾ? ಚಾನ್ಸಸ್ ಇದೆ ಅಲ್ವಾ? ಸೊ ಈ ಥರ ಇನೋವೇಟಿವ್ ಆಗಿ ಏನು ಯೋಚನೆ ಮಾಡುವಂಥವ್ರು ಈ ಥರ ಇದ್ದಾರೆ ಸಮಾಜದಲ್ಲಿ, ಇದ್ದಾರೆ ತುಂಬ ಜನ ಆ ಥರ ಇದ್ದಾರೆ. ಅವರ ಒಂದು ಅಭಿಪ್ರಾಯಗಳಿಗೆ ಎಲ್ಲೂ ಒಂದು ಕಡೆ ದಾರಿನೇ ಇಲ್ಲ. ಇಲ್ಲಿ ಏನಾಗ್ತಿದೆ ಅಂದರೆ, ರಾಜಕೀಯ ಅಂದರೆ ಶಕ್ತನಾಗಿರ್ಬೇಕು, ಅವನೇನೋ ಗಲಾಟೆ ಮಾಡಬೇಕು, ಅವನೇನೋ ಹೋರಾಟದಲ್ಲಿ ಪಾಲ್ಗೊಂಡಿರ್ಬೇಕು, ಅವನೇನೋ ಸಮಾಜ ಸೇವೆ ಮಾಡಬೇಕು, ಅವ್ನು ಫೇಮಸ್ ಆಗಿರ್ಬೇಕು, ಇಂಥವ್ರು ಮಾತ್ರ ಇಲ್ಲಿ ಬರಬೇಕು. ವಾಟ್ ಅಬೌಟ್ ನಾಲೆಡ್ಜ್ ಇರೋರು ಏನು ಮಾಡ್ತಾರೆ? ಹಲವಾರು ಐಡಿಯಾಸ್ ಇರುತ್ತೆ ಅವ್ರಿಗೆ, ಅಯ್ಯೋ ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಐಡಿಯಾ. ಅವ್ರಿಗೆ ಬಂದು ನಿಮಗೆ ಸ್ಟೇಜೇ ಇಲ್ಲದೆ ಇದ್ದರೆ, ಪ್ಲ್ಯಾಟ್ಫಾರ್ಮೇ ಇಲ್ಲದೆ ಇದ್ದರೆ, ಆ ಪ್ಲ್ಯಾಟ್ಫಾರ್ಮೇ ಈ ಪ್ರಜಾಕೀಯ. ತುಂಬ ಜನ ಇದ್ದಾರಂಥವ್ರು, 80% ತುಂಬ ನಾಲೆಡ್ಜ್ ಇರೋವಂಥವ್ರು ಇದ್ದಾರೆ. ಸೊ ಅಂಥವ್ರಿಗೊಂದು ಪ್ಲ್ಯಾಟ್ಫಾರ್ಮ್ ಮಾಡ್ತಾ ಇದ್ದೀನಿ ಅಷ್ಟೇ. ನೀವು ಕಂಪೇರ್ ಮಾಡಿ, ಅಲ್ಲಿ ನಡೀತಿರೋದಕ್ಕೂ ಇಲ್ಲಿ ನಡೀತಿರೋ ಕಂಪೇರ್ ಮಾಡಿ. ನಾನೊಂದು ಸಿಂಪಲ್ಲಾಗಿ ಹೇಳ್ತೀನಿ, ಇವತ್ತು ವಿಧಾನಸಭೆಯಲ್ಲಾಗಲಿ ಪಾರ್ಲಿಮೆಂಟಲ್ಲಾಗಲಿ ನೀವಿನ್ನೂ ಪೇಪರ್ ಇಟ್ಕೊಂಡು ಯಾವ್ಯಾವುದೋ ರಿಪೋರ್ಟ್ ಮಾತಾಡ್ತಿದ್ರಿ, ಇಷ್ಟಾಗಿದೆ ಇಷ್ಟಾಗಿದೆ, ಇದ್ಯಾವುದೋ ಪ್ರಾಜೆಕ್ಟ್ ಆಗಿಲ್ಲ, ಇದ್ಯಾವುದೋ ಇದಾಗಿಲ್ಲ, ನೀರಾವರಿ ಯೋಜನೆಗಳಾಗಿಲ್ಲ, ನಮ್ಮಲ್ಲಿ ಯಾವುದೋ ಒಂದು ಹೈವೇ ನಿಂತು ಹೋಗಿದೆ, ಏನೋ ಒಂದು ಹಲವಾರು ಮಾತಾಡ್ತಿರ್ತಾರೆ. ಯಾಕೆ ನಿಮಗೊಂದು ಡೈರೆಕ್ಟಾಗಿ ಲೈವ್ ಮಾಡ್ಬೋದಲ್ವ ನಿಮಗೆ? ಇವಾಗ ನೀವು ಹಲವಾರು ಟಿ ವಿಗಳು ನೋಡಿರ್ತೀರ, ಟೈಮ್ಸ್ ನಾವು ನೋಡಿರ್ತೀರ, ಏನು NDTV ನೋಡಿರ್ತೀರ, ಇಲ್ಲಿ ನಮ್ಮದು ಪಬ್ಲಿಕ್ ಟಿ ವಿ, ಏನೋ ಏನೋ TV9 ಎಷ್ಟೊಂದು ಟಿ ವಿ ಚಾನಲ್ ನೋಡಿರ್ತೀರ. ಡೈರೆಕ್ಟಾಗಿ ಅವ್ರಿಗೆ ಕನೆಕ್ಟ್ ಮಾಡಿರಿ ಅಂತಾರೆ, ಅಲ್ಲಿ ನೋಡಿರಿ ಆ ಮಂಡ್ಯದಲ್ಲಿ ಏನಾಗಿದೆ ನೋಡಿರಿ, ಅದು ಅಜೆ ಇದು ಟಕ್ಕಂತ ಅಲ್ಲಿ ಡೈರೆಕ್ಟಾಗಿ ಅಲ್ಲೊಬ್ಬ ರಿಪೋರ್ಟ್ ಮಾತಾಡ್ತಾನೆ ಅಲ್ವಾ? ಯಾಕೆ ಈ ಥರ ಆಗಬಾರ್ದು? ಆ್ಯಕ್ಚುಲಿ ರೆಪ್ರೆಸೆಂಟೇಟಿವ್ ಇರಬೇಕಾದ್ದು ಅವರ ಏನೋ ಸ್ಪಾಟಲ್ಲಿ, ಅವ್ರ ಕ್ಷೇತ್ರದಲ್ಲಿ ಅವ್ರು ಕನೆಕ್ಟ್ ಆಗಬೇಕಾದ್ದು ವಿಧಾನಸೌಧ ಅಂತ ಒಂದು ಜಾಗಕ್ಕೆ ಅಲ್ವಾ? ಅದು ಲೈವ್ ಆಗಬೇಕಾದ ಜನಕ್ಕೆ, ನನಗೆ ಗೊತ್ತಾಗಬೇಕು ಏನು ನಡೀತಿದೆ ಅಂತ. ನನಗೆ ಇಂಟ್ರೆಸ್ಟ್ ಇದೆ, ಇವಾಗ ನಾನೊಬ್ಬ ಜನ, ನನಗೇನೋ ಒಂದು ವಾಟರ್ ಪ್ರಾಜೆಕ್ಟಲ್ಲಿ ನನಗೆ ಇಂಟ್ರೆಸ್ಟ್ ಜಾಸ್ತಿ ಅಂದ್ಕೊಳ್ಳಿ, ಅಥವಾ ಸೋಲಾರ್ ಪ್ರಾಜೆಕ್ಟು ನನಗೆ ಇಂಟ್ರೆಸ್ಟ್ ಜಾಸ್ತಿ, ನನಗೆ ಯಾವುದೋ ಒಂದು ಸೋಲಾರ್ ಇದಾಗ್ತಿದೆ, ಎಷ್ಟೋ ಸಾವಿರಾರು ಕೋಟಿ ಇನ್ವೆಸ್ಟ್ ಆಗಿದೆ, ನನಗೆ ಗೊತ್ತಾಗಬೇಕು ಅದು ಎಷ್ಟಾಗ್ತಿದೆ ಏನಾಗ್ತಿದೆ. ನನಗೂ ಆಸೆ ಅದರಲ್ಲಿ ಇನ್ವಾಲ್ವ್ ಆಗಿ ಅಂದ್ಕೊಳ್ಳಿ, ನನಗೆ ಎಲ್ಲಿ ಇನ್ವಾಲ್ವ್ ಆಗಿ ಸಾಧ್ಯ? ಇವಾಗ RTI ಅಂತಾರೆ, RTIಯಲ್ಲಿ ನಾನು ಯಾಕೆ ಹೋಗಿ ಅಪ್ಲಿಕೇಶನ್ ಹಾಕಿದಾಕಿ ನಾನು ಇನ್ಫಾರ್ಮೇಷನ್ ತೊಗೊಬೇಕು? ಇವತ್ತೊಂದು ಗೂಗಲ್ ಅನ್ನೋ ಒಂದು ಪ್ರಪಂಚ ಓಪನ್ ಮಾಡಿದ್ರೆ ನಿಮಗೆ ಪ್ರಪಂಚ ಇರೋ ಇನ್ಫಾರ್ಮೇಷನ್ ಎಲ್ಲ ಕೊಡುತ್ತೆ ಅಲ್ವಾ, ಪಬ್ಲಿಕ್ ಡೊಮೈನೆಲ್ಲ. ನೀವು ಯಾಕೆ ಇದ್ರೂ ಪಬ್ಲಿಕ್ ಡೊಮೈನಲ್ಲಿ ಹಾಕಬಾರ್ದು? ನನಗೆ ಇಷ್ಟವಾದ ನಾನು ನೋಡ್ಕೊತೀನಿ, ಇವಾಗ ನನ್ನ ಏರಿಯಾದಲ್ಲಿ ರೋಡಲ್ಲಿ ಏನಾಗಿದೆ, ನನಗೇನು ಇಂಟ್ರೆಸ್ಟ್ ಬಂತು ನಾನು ಓಪನ್ ಮಾಡಿದೆ ಕತ್ರಗುಪ್ಪೆ ಇದು ಏನಾಗಿದೆ. ನೀವು ವಿತ್ ವಿಷುವಲ್ ಡಾಕ್ಯುಮೆಂಟ್ಸ್ ಕೊಟ್ಬಿಡ್ಬೋದಲ್ವಾ ಅದರಲ್ಲಿ? ನೀವು IT ಲೀಡರ್ ಅಂತ ಹೇಳ್ತೀನಿ, ಮಾಡ್ಬೋದಲ್ವಾ? ಆಗುತ್ತಲ್ವಾ? ಈಚ್ ಆ್ಯಂಡ್ ಎವ್ರಿಥಿಂಗ್ ಕೊಡ್ಬೋದು. ನಾನು ಮೊನ್ನೆ ಯಾವುದೋ ಒಂದು ರೈಲ್ವೆ ಮಿನಿಸ್ಟ್ರಿಯಲ್ಲಿ ನೋಡ್ತಾ ಇದ್ದೆ, ಅವ್ರು ರೈಲ್ವೆ ಮಿನಿಸ್ಟ್ರ್ ಕೂತಿದ್ದಾಗ ಅವ್ರ ಸ್ಕ್ರೀನಲ್ಲಿ GPS ಥ್ರೋ
ಕಂಪ್ಲೀಟ್ ಜಿ ಪಿ ಎಸ್ ತ್ರೂ ಕಂಪ್ಲೀಟ್ ಅವರು ಯಾವ್ಯಾವ ಇಡೀ ಇಂಡಿಯಾಲಿರೋ ರೈಲ್ವೆ ಸ್ಟೇಷನ್ಗಳು ಏನೇಳಿ ಅಲ್ಲಿ ಯಾವ್ಯಾವ ವರ್ಕ್ ನಡೀತಾ ಇದೆ, ಎಷ್ಟೆಷ್ಟು ಯಾವ್ಯಾವ ಮೂಮೆಂಟ್ಸ್ಗಳಾಗ್ತಾ ಇದೆ, ಪ್ರತಿ ಒಂದು ಇನ್ಫಾರ್ಮೇಷನ್ ಸಿಗುತ್ತೆ ಅವ್ರಿಗೆ. ನಾನು ಹೇಳಿದ್ದು ಇಲ್ಲಿ ಮಿನಿಸ್ಟ್ರಿಗೆ ಸಿಗ್ತಾ ಇದೆ, ಇದು ಜನಕ್ಕೆ ಸಿಗಬೇಕು, ಅದು ನಿಜವಾದ ಪ್ರಜಾಪ್ರಭುತ್ವ. ರಾಜನ ಸಿಕ್ಕಿದ್ರೆ ಅದು ರಾಜಕೀಯ, ಪ್ರಜೆಗಳಿಗೆ ಸಿಕ್ಕಿದ್ರೆ ಪ್ರಜಾಕೀಯ. ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ನೀವು ನೋಡ್ಕೊಬೋದು, ಜನಕ್ಕೇನ್ರಿ ಇಂಟ್ರೆಸ್ಟ್ ಇವೆಲ್ಲ, ನಮಗೇನ್ರಿ, ಯಾಕೆ ಹಂಗೆ ಹೇಳ್ತೀರಾ, ಮಾಡಿ ನೀವು. ಇಂಟ್ರೆಸ್ಟ್ ಇರೋರು ಇನ್ವಾಲ್ವ್ ಆಗ್ತಾರೆ. ನಾನು ಹೇಳಿದ್ನಲ್ಲ, ನನ್ನ ಏರಿಯಾ ಇಂಟ್ರೆಸ್ಟ್ ಇದ್ರೆ ನನ್ನ ಏರಿಯಾ ನಾನು ಇನ್ವಾಲ್ವ್ ಆಗ್ತೀನಿ, ನಾನು ತಿಳ್ಕೊಬೇಕು ಅಂತಿದ್ರೆ. ನಾನು ನಮ್ಮ ಸ್ಕೂಲ್ ಬಗ್ಗೆ, ನನ್ನ ಮಕ್ಳ ಸ್ಕೂಲ್ ಬಗ್ಗೆ ಇದ್ರೆ ಅಲ್ಲಿ ಇನ್ವಾಲ್ವ್ ಆಗ್ತೀನಿ, ನಾನು ಹೊರಡ ದಾರಿ ತಿಳ್ಕೊತೀನಿ. ನಾನು ನನಗೆ ಇನ್ಯಾವುದೋ ಒಂದು ಇಂಟ್ರೆಸ್ಟ್, ನಾನು ಮೈಸೂರಲ್ಲಿ ಏನಾಗಿದೆ ಅಂತ ತಿಳ್ಕೊಂಡು ನಾನು ಮೈಸೂರು ಓಪನ್ ಮಾಡ್ತೀನಿ, ನನಗೆ ಇನ್ಫಾರ್ಮೇಷನ್ ಸಿಗುತ್ತೆ. ನಾನು ಹೇಳಿದ್ದು ಟೆಕ್ನಾಲಜಿ ಯೂಸ್ ಮಾಡಿ ಕಂಪ್ಲೀಟಾಗಿ ಟ್ರಾನ್ಸ್ಪರೆನ್ಸಿ ತಂದು ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋಂಥ ಒಂದು ಸರ್ಕಾರ ಬರಬೇಕು ಅಂತ. ಸಂಬಡಿ ಶುಡ್ ಟೇಕ್ ರೆಸ್ಪಾನ್ಸಿಬಿಲಿಟಿ. ಫಾರ್ ಎಕ್ಸಾಂಪಲ್, ಇವಾಗ ಮೊನ್ನೆ ಯಾವುದೋ ಒಂದು ಬಸ್ಸು ಹೋಗಿ ಮಂಡ್ಯಲ್ಲಿ ಏನೋ ನಾಲೆಗೆ ಬಿದ್ದೋಯ್ತು, ಓಕೆನಾ, ಯಾರು ರೆಸ್ಪಾನ್ಸಿಬಿಲಿಟಿ ಇಲ್ಲ, ಏನೋ ಒಂದಷ್ಟು ಪರಿಹಾರ ಕೊಟ್ಟರು ಮುಗಿದೋಯ್ತು. ಯಾರು ರೆಸ್ಪಾನ್ಸಿಬಿಲಿಟಿ ತೊಗೊಳ್ಳೋದು? ಯಾರೋ ಇನ್ಸ್ಪೆಕ್ಟರ್ ಅಂತೆ ಆ ಬಸ್ ಕಂಡೀಷನ್ ಇರಲಿಲ್ಲ, ಬಟ್ ಸ್ಟಿಲ್ ಅದಕ್ಕೇನೋ ಒಂದು ಸರ್ಟಿಫಿಕೇಷನ್ ಮಾಡಿದರು. ಅಲ್ಲಿ ಆ್ಯಕ್ಚುಲಿ ನಾಲೆ ಇರೋ ಕಡೆ ನಿಮ್ಗೆ ಅಟ್ಲೀಸ್ಟ್ ಒಂದು ಏನೋ ಒಂದಷ್ಟು ಕಲ್ಲುಗಳನ್ನ ಇಟ್ಟುಬಿಟ್ಟು ಅಡೆ ತೋಡೆ ಏನೋ ತಡೆಗೋಡೆ ನಿರ್ಮಿಸಬೇಕಾಗಿತ್ತು ಆ್ಯಕ್ಚುಲಿ ಆಬ್ಸ್ಟಕಲ್ಸ್ನ. ಸೊ ಅವಾಗ ಏನಾಗಿರೋದು, ಅಟ್ಲೀಸ್ಟ್ ಸ್ಲಿಪ್ ಆಗಿರೋ ಅಲ್ಲೇ ಬಿದ್ದು ಒಂದಷ್ಟು ಜನ ಗಾಯಗಳಾಗಿ ಬದುಕಿರೋರು, ಡೈರೆಕ್ಟಾಗಿ ಅವ್ರು ನೀರಿಗೆ ಬೀಳ್ತಿರ್ಲಿಲ್ಲ. ಸೊ ಇದೆಲ್ಲ ಯಾರು ರೆಸ್ಪಾನ್ಸಿಬಿಲಿಟಿ? ಸಂಬಡಿ ಶುಡ್ ಟೇಕ್ ರೆಸ್ಪಾನ್ಸಿಬಿಲಿಟಿ ಅಲ್ವಾ? ಇದೇ ಬೇರೆ ದೇಶಗಳಲ್ಲಿ ಅದು ಈ ಥರ ಆದರೆ ನಡೆದುಬಿಡ್ತಾರೆ, ಯಾಕಂದರೆ ಆ ಲೆವೆಲಿಗೆ ಕ್ಲೈಮ್ ಆಗ್ಬಿಡ್ತಾರೆ ಹೆಚ್ಚು ಕಡಿಮೆ ಆದರೆ, ಅಲ್ವಾ? ಸೊ ಅದು ಯಾಕೆ ನಮ್ಮ ದೇಶದಲ್ಲಿ ಬರಬಾರ್ದು? ಒಂದೇ ಒಂದು ರೀ, ನಮ್ಮ ದೇಶದಲ್ಲಿ ಜನಕ್ಕೆ ಯಾರಿಗೂ ಯಾರಿಗೇನ್ರಿ ಗೊತ್ತು, ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ, ಹಿಂಗೆ ಹಿಂಗೆ ಮಾಡಿಟ್ಬಿಟ್ಟಿದ್ದಾರೆ ನಮ್ಮನ್ನು. ಅಂದರೆ ನಮ್ಗೆ ಯಾರಿಗೂ ಬುದ್ಧಿ ಇಲ್ಲ, ವಿದ್ಯೆ ಇಲ್ಲ, ಈ 20% ಜನಕ್ಕೆ ಮಾತ್ರ ಬುದ್ಧಿ ಇರೋದು, ಅವ್ರಿಗೆ ಮಾತ್ರ ನಾಲೆಡ್ಜಬಲ್ ಪೀಪಲ್ಲು. ಹೇಗೆ ಬ್ರಿಟಿಷವ್ರು ಹೋಗ್ಬಿಟ್ಟು ಆ ಜಾಗಕ್ಕೆ ಒಂದಷ್ಟು ಜನ ಇಂಗ್ಲೀಷ್ ಗೊತ್ತಿರೋವಂಥವ್ರು, ಸೋ ಕಾಲ್ಡ್ ಬಿಗ್ ಪೀಪಲ್, ಏನೋ ಕೆಪಾಸಿಟಿ ಇರೋವಂಥವ್ರು, ಏನೋ ತೋಳ್ಬಲ ಇರೋವಂಥವ್ರು ಈ ಥರ ಬಂದು ಅಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಸೊ ಎಲ್ಲಿದೆ ನಮ್ಗೆ ಸ್ವತಂತ್ರ? ಎಲ್ಲಿದೆ ಸಂಪೂರ್ಣ ಫ್ರೀಡಮ್? ಏನು ಸಿಕ್ಕಿದೆ ನಮಗೆ? ನಿಜವಾಗಲೂ ಫ್ರೀಡಮ್ ಸಿಗಬೇಕಂದ್ರೆ ರಾಜಕೀಯದಿಂದ ಫ್ರೀಡಮ್ ಸಿಗಬೇಕು ನಮಗೆ. ಇದು ಎರಡನೇ ಸ್ವತಂತ್ರ ಚಳವಳಿ ಥರ ಇದು. ಬ್ರಿಟಿಷರು ನಮ್ಗೆ ಕಾಣಿಸ್ತಾ ಇದ್ರು, ಅಟ್ಲೀಸ್ಟ್ ಬೆಳ್ಳಿಗಿದ್ರವರು, ಬೇರೆ ದೇಶದವರು, ಇವ್ರು ವಿಲನ್ಗಳು ಅಂತ ಕಾಣಿಸೋರು, ನಾವೆಲ್ಲ ಯುನೈಟ್ ಆಗಬೇಕು ಒಂದು ಇದಿತ್ತು. ಈಗ ಅದು ಕಷ್ಟ, ಯಾರು ನಮ್ಮ ಅಕ್ಕಪಕ್ಕದಲ್ಲಿವ್ರು ಯಾರು ಅಂತಲೇ ಗೊತ್ತಾಗಲ್ಲ, ಹಂಗಾಗ್ಬಿಡಿದೆ. ಯಾಕಂದ್ರೆ ಜೊತೆಲಿರೋರೇ ಇದಾಗ್ಬಿಟ್ಟಿದ್ದಾರೆ. ಅದೊಂದು ಒಳ್ಳೆ ಜೋಕ್ ಇದೆ ಅದು, ಏನಂದರೆ ಈ ಕುರಿಗಳಿದ್ವು ಅಂತೆ, ಒಂದು 50-60 ಕುರಿಗಳು, ಒಂದು ತೋಳ ಇತ್ತು, ಏನೋ ಒಂದು 50-60 ಇರಲಿಲ್ಲ, ಓಕೆ ಓಕೆ, ಈ 50-60 ಕುರಿಗಳು, ಒಂದು ತೋಳ ಇತ್ತು, ಒಂದೆರಡು ತೋಳ ಅಲ್ಲೆಲ್ಲ ಅವಾಗವಾಗ ಕುರಿಗಳು ಹೊಡ್ಕೊಂಡು ತಿನ್ಕೊಂಡು ಚೆನ್ನಾಗಿದ್ವು ಅಂತ. ಈ ಕುರಿಗಳ ಜನಸಂಖ್ಯೆ ಜಾಸ್ತಿ ಆಗೋಯ್ತಂತೆ, ಸಾವಿರಾರು ಆಗೋಯ್ತು. ಈ ತೋಳಕ್ಕೆ ಟೆನ್ಷನ್ ಆಗೋದು, ಈ ಜನಸಂಖ್ಯೆ ಜಾಸ್ತಿ ಆಗೋಗ್ಬಿಟ್ಟಿದೆ, ಕಷ್ಟ ನಮ್ಗೆ ಹಿಂಗೆ ಹೊಡ್ಕೊಂಡು ತಿನ್ನೋದು, ಎಲ್ಲ ಪ್ರೊಟೆಸ್ಟ್ ಮಾಡ್ಬಿಡ್ತೀವಿ, ಎಲ್ಲ ಒಗ್ಗಟ್ಟು ನಮ್ಮ ಮೇಲೆ ಬಿದ್ದುಬಿಟ್ರೆ ಕಷ್ಟ. ಇವೇನು ಮಾಡ್ಬಿಟ್ಟು ಒಂದು ತೋಳುಗಳು ಕುರಿ ಡ್ರೆಸ್ ಹಾಕೊಂಡ್ಬಿಟ್ಟು ಕುರಿ ಥರ ಮುಸುಕ ಹಾಕ್ಕೊಂಡು ಒಳಗೆ ಸೇರ್ಕೊಂಬಿಟ್ಟು ಬಂದು ಆರಾಮಾಗಿ ಯಾವ್ದು ಬೇಕೋ ಆ ಕುರಿ ನೋಡ್ಕೊಂಡು ತಿನ್ಕೊಂಡು ಕುರಿಗಳ ಜೊತೆಲೇ ಇದ್ದು ಬಂದು. ಇವತ್ತಾಗಿರೋ ವ್ಯವಸ್ಥೆನೂ ಹಂಗೆ, ಎಲ್ಲ ನಮ್ಮ ಜೊತೆಲೇ ಇದ್ದು ನಮ್ಗೆ ಯಾರು ಅಂತಲೇ ಗೊತ್ತಾಗ್ತಿಲ್ಲ, ಎಲ್ಲ ಸ್ವೀಟಾಗಿ ಮಾತಾಡ್ತಾರೆ. ಇವಾಗ ಏನಂದರೆ ಇನ್ನೊಂದು ಇದು ಬಂದುಬಿಟ್ಟಿದೆ, ಇವಾಗ ಏನಂದರೆ ನಾವು ದಾನ ಧರ್ಮ ಮಾಡ್ತೀವಿ ಅಂತ. ಯಾರೇ ದೊಡ್ಡ ದೊಡ್ಡ ಇವ್ರು ನೋಡಿ, ಏಯ್ ನಾವು ಅವ್ರಿಗೆ ರೀ ದಿನ ನಮ್ಮ ಮನೆ ಹತ್ರ 100 ಜನ ಬಂದಿರ್ತಾರೆ ರೀ, ಅವ್ರಿಗೇನೋ ಪ್ರಾಬ್ಲಮ್, ಅವ್ರಿಗೆ 20,000 50,000 ನಾನು 500,000 ಇಟ್ಕೊಂಡು ಕೂತಿರಿ ಇವಾಗ ಮನೆ ಹತ್ರ, ಯಾಕಪ್ಪ ಕೂತ್ಕೊಂತೀಯ ಆ ಥರ 500,000 ಡೈಲಿ ಇಟ್ಕೊಂಡು? ಯಾರು ದುಡ್ಡದು? ಅಲ್ಲ ಯಾರು ದುಡ್ಡದು ಅಂದರೆ, ಇದು ಅನಾರ್ಗನೈಸ್ ಸೆಕ್ಟರ್ ಆಗೋಗ್ಬಿಟ್ಟಿದೆ ರಾಜಕೀಯ ಅನ್ನೋದು. ಒಂದು ಆರ್ಗನೈಸ್ ಸ್ಟ್ರಕ್ಚರ್ ಸಂವಿಧಾನ ಅಂತಿರೋದು, ನೋಡಪ್ಪ ಇಲ್ಲಿ ಟ್ಯಾಕ್ಸ್ ಮನಿ ಇಲ್ಲಿ ಹೋಗುತ್ತೆ, ಪಾರದರ್ಶಕ ಜನಕ್ಕೆ ಹೋಗ್ಬೇಕದು. ನೀವು ಜನಕ್ಕೆ ಯಾವುದೋ ಒಂದು ಗಣೇಶ ಹಬ್ಬ ಒಂದು 25 ಜನ ಹುಡುಗರು ಬಂದರು ಅಂತ ಕೊಡ್ತೀವಿ, ಯಾಕಂದರೆ ಇವ್ರು ಇಷ್ಟು ಜನ ನನಗೆ ಬೇಕು, ಇವ್ರೊಂದು 500 ಜನ ನನಗೆ 500 ಜನರ ಓಟ್ ಹಾಕಿಸ್ತಾರೆ ಅಂತ. ಸೊ ಆ ಥರ ಆಗೋಗ್ಬಿಟ್ರೆ ಹೆಂಗೆ ಅಂದ್ರೆ ಏನರ್ಥ? ನೀನು ಇಲ್ಲಿ 25,000 ಇನ್ವೆಸ್ಟ್ ಮಾಡೋದು, ಇದೇ ಥರ ಒಂದು ದಿನ 5-5 ಲಕ್ಷ ಅಥವಾ ತಿಂಗಳಿಗೆ ಒಂದು 10 ಲಕ್ಷ ಇನ್ವೆಸ್ಟ್ ಮಾಡೋದು, ಎಷ್ಟು ಇನ್ವೆಸ್ಟ್ ಮಾಡ್ತೀರಾ ನೀವು ಹಂಗಾರೆ ಜನಗಳ ಮೇಲೆ? ಒಂದು 3 ಕೋಟಿ 5 ಕೋಟಿ ಹಂಗಾರೆ ನಿಮ್ಗೆ ಎಷ್ಟಿರ್ಬೋದು ಆದಾಯ ಅಲ್ವಾ? ಸೊ ಇದೆಲ್ಲ ತಪ್ಪು ಅಂತ ಗೊತ್ತು. ಇಷ್ಟೆಲ್ಲ ನಾನು ಹೇಳೋದು ಬೇಡ, ಇಷ್ಟೆಲ್ಲ ನಾನು ಹೇಳಿ ಇಷ್ಟೆಲ್ಲ ಯಾಕೆ ಹೇಳ್ತೀನಿ, ನಮಗೆ ಗೊತ್ತ್ರಿ ಅಂತಾರೆ ಜನ. ಜನ ಏನು ದಡ್ರಲ್ಲ, ಜನಕ್ಕೆ ಗೊತ್ತು ಇದು ಹಿಂಗೆ ರೀ, ಎಲ್ಲ ಹೌದ್ರಿ, ಎಲ್ಲ ಹಿಂಗೆ ಅಂತ ಹೇಳ್ಕೊಳ್ತಾರೆ. ಬಟ್ ಆಲ್ಟರ್ನೇಟಿವ್ ಏನು? ಆಲ್ಟರ್ನೇಟಿವೇ ಇವಾಗ ನಾನು ಹೇಳ್ತಾ ಇರೋದು ಏನು ಹೇಳಿ, ಪ್ರಜಾಕೀಯ. ಏನದು? ನಾನು ಫಸ್ಟ್ ಹೇಳ್ತಿರೋದು ಯಾಕೆ ದುಡ್ಡು ಇರಬಾರ್ದು ಅಂದರೆ, ನಾನು ದುಡ್ಡು ಖರ್ಚು ಮಾಡಬಾರ್ದು ಅಂತಲ್ಲ, ನನ್ನ ಕೈಲಾದಷ್ಟು ನಾನು ಖರ್ಚು ಮಾಡ್ತೀನಿ, ನಾನು ಜಾಸ್ತಿನೂ ಖರ್ಚು ಮಾಡ್ಬೋದು. ಒಂದು 2 ಕೋಟಿ 3 ಕೋಟಿ ಇದಕ್ಕೆ ಖರ್ಚು ಮಾಡಿ ಫುಲ್ ಎಲ್ಲ ಕಡೆ ಹಬ್ಬಿಸಿ
ಆಗ್ಬೋದು, ಬಟ್ ನಾನು 3-4 ಕೋಟಿ ಖರ್ಚು ಮಾಡಿದೆ ಅಂದ್ಕೊಳ್ಳಿ, ನನಗೆ ಈ 3-4 ಕೋಟಿ ತಲೆ ಕೊರಿತಾನೆ ಇರುತ್ತೆ. ನನ್ನ ಹಾರ್ಡ್ ಅಂಡ್ ಮನಿ ನಾನು ಹಾಕ್ಬಿಟ್ಟಿದ್ದೀನಿ, ವಾಪಸ್ ತೆಗಿಬೇಕಿದ್ದೀನಿ ನಾನು. ಓಕೆ, 3-4 ಕೋಟಿಲಿ ಆಗುತ್ತಾ ಈ ಕೆಲಸ? ಇಲ್ಲ, ಇದು 500 ಕೋಟಿ ಬೇಕು. ಏನು ಹೇಳಿ, ನಾನು ಒಂದೊಂದು ಏರಿಯಾಗೆ ನೀವು 5-5 ಕೋಟಿ ಅಂತ ಖರ್ಚು ಮಾಡಿದ್ರು ಕೂಡ 100,000-1,000 ಕೋಟಿ ಬೇಕು. ಅವಾಗೇನು ಮಾಡ್ತೀನಿ ನಾನು? ದುಡ್ಡಿರೋನ್ನೇ ತೊಗೊತೀನಿ, ಮತ್ತೆ ಇನ್ನೊಂದು ರಾಜಕೀಯ ಪಕ್ಷನೇ ಆಗತ್ತಿದೆ. ಸೊ ನಾನು ಹೇಳ್ತಿರೋದು, ದುಡ್ಡಿಲ್ಲ ಅಂತ ಅಂದ್ಕೊಳ್ಳೋಣ, ನಾವು ದುಡ್ಡು ಖರ್ಚು ಮಾಡಲ್ಲ, ಬೇಸಿಕ್ ಇದ್ದೇ ಇರುತ್ತೆ, ಖರ್ಚು ಮಾಡಲ್ಲ, ಏನಾಗ್ಬೋದು ಅವಾಗ? ಫಸ್ಟು ನಾವು ಅವಾಗ ಇವನು ದುಡ್ಡಿದೆಯಾ, ಇವನು ಚೆನ್ನಾಗಿ ಖರ್ಚು ಮಾಡ್ತಾನೆ, ಇದನ್ನು ಬಿಟ್ಬಿಡ್ತೀನಿ ನಾವು. ಓಕೆ, ಯಾಕೆ ದುಡ್ಡು ಅನ್ನೋದು ಇಲ್ಲ ಅಂತ ತೆಗೆದಾಗ್ದಾಗ ಬರೀ ಕೇಪಬಿಲಿಟೀಸ್ ಇರೋರೇ ಬೇಕು ನನಗಿಲ್ಲಿ. ಎರಡನೇದು ಹೇಳ್ತೀನಿ, ತುಂಬ ಹೆಸರಿರೋರು ಇವರಿಗೆ ಓಟ್ ಬೀಳುತ್ತೆ ಅನ್ನೋದು ಕಾನ್ಸೆಪ್ಟು ತೆಗೆದುಕೊಳ್ಳೋಣ. ಯಾಕಂದರೆ ಅದು ಅಲ್ಲ ಮುಖ್ಯ, ನಮಗೆ ಬೇಕಾಗಿರೋರು 9-6 ಜನಗಳ ಜೊತೆ ಸಂಪರ್ಕದಲ್ಲಿ ಇಟ್ಕೊಂಡು ಓಡಾಡಿ ಒಂದು ಸ್ವಲ್ಪ ಒಂದು ತಾಕತ್ತು ಇಟ್ಕೊಂಡು ಸ್ವಲ್ಪ ಕೆಪಾಸಿಟಿ ಇರಬೇಕು. ಸ್ವಲ್ಪ ಶ್ರಮದ ಕೆಲಸ ಇದೆ, ಓಡಾಡಿ ಇದನ್ನೆಲ್ಲ ವೀಡಿಯೋಗಳು ಮಾಡಿ ಇದನ್ನು ಡಾಕ್ಯುಮೆಂಟ್ ಮಾಡಿ ಒಂದು ಸಾಫ್ಟ್ವೇರ್ ಕಂಪ್ನಿ ಕೆಲಸ ಮಾಡ್ದಂಗೆ ಅನ್ಕೊಂಡು ಸ್ವಲ್ಪ ಏನೋ ಆ ಥರ ಯಂಗ್ಸ್ಟರ್ಸು ವರ್ಕ್ ಮಾಡೋ ಕೆಪಾಸಿಟಿ ಅಂತವ್ರು ಬೇಕು ನಮಗಿಲ್ಲಿ. ಅವ್ನು ಯಾರಿಗೂ ಗೊತ್ತಿರಲ್ಲ ಜನಕ್ಕೆ. ನಾನು ಇವಾಗ ಹೇಳ್ತೀನಿ, ಇವ್ರಿಗೆ ಓಟ್ ಹಾಕಿ ಯಾರು ಹಾಕ್ತಾರೆ ಅಲ್ವಾ? ಸೊ ಇದನ್ನೇ ಹೇಳ್ತಿರೋದು ನಾನು. ನೋಡಿ, ಇದನ್ನು ತಿಳ್ಕೊಳ್ಳಿ, ವಿಚಾರಗಳು ತಿಳ್ಕೊಂಡು ಓಟ್ ಹಾಕಿ. ನಾನು ಹೇಳ್ತೀನಿ ನಿಮಗೆ ಪ್ರಾಪರಾಗಿ ಕೆಲಸ ಮಾಡೋಣ ಕೊಡ್ತೀನಿ, ಟ್ರಾನ್ಸ್ಪರೆಂಟಾಗಿ 100% ಎಲ್ಲವನ್ನೂ ಟ್ರಾನ್ಸ್ಪರೆಂಟಾಗಿ ಕೆಲಸ ಮಾಡೋಣ ಕೊಡ್ತೀನಿ. ಆಮೇಲೆ ನಿಮ್ಮ ಕೆಲಸ ಆಗಿಲ್ಲ, ನೀವು ಕರೆಕ್ಟ್ ಮಾಡೋದಕ್ಕೂ ನಿಮಗೆ ಕೊಡ್ತೀನಿ ನಿಮಗೆ. ನೀವು ನೋಡಿ, ನಿಮ್ಗೆ ಯಾವುದೋ ಒಂದು ಫ್ಯಾಕ್ಟ್ರಿ ಏನೋ ನೀರೋ ಏನೋ ಒಂದು ನದಿಯಲ್ಲಿ ಫ್ಯಾಕ್ಟ್ರಿ ನೀರು ಗಲೀಜು ನೀರು ಬಿಡ್ತಾ ಇದ್ದಾರೆ, ಪ್ರಾಬ್ಲಮ್ ಇದೆ ನಿಮಗೆ, ನೀವು ಅದನ್ನು ಫಸ್ಟು ಬಂದು ಹೇಳ್ತೀರಾ ಜನಗಳಿಗೆ. ಫಸ್ಟ್ ನಿಮ್ಮ ಪ್ರಾಬ್ಲಮ್ ಅದೇ ನೋಡಪ್ಪ, ಅದನ್ನು ಸರಿ ಮಾಡಿಸು, 6 ತಿಂಗಳು ಟೈಮ್ ತಗೋ. ಅಥವಾ ನೀವು ಹೇಳಿ ಹೋಗ್ಬಿಟ್ಟು ಅಡ್ಮಿನಿಸ್ಟ್ರೇಷನ್ ಮಾತಾಡಿ, ಯಾಕೆ ಅದು ಸರಿ ಹೋಗ್ತಿಲ್ಲ ಏನು ಇನ್ಫಾರ್ಮ್ ಮಾಡೋಣ. ಹೋಗ್ತಾನೆ ಅಡ್ಮಿನಿಸ್ಟ್ರೇಷನ್ ಮಾತಾಡ್ತಾನೆ, ಅವ್ರೇನೋ ಕಾರಣ ಕೊಟ್ಟರೆ ಅದನ್ನು ಚೇಂಜ್ ಮಾಡ್ಕೊಂಡು ಹೋಗ್ತಾನೆ ಅವನು. ಯಾಕ್ರಿ, ಏನು ಪ್ರಾಬ್ಲಮ್, ಯಾಕೆ ಆಗ್ತಿಲ್ಲ, ಯಾಕೆ ಆಗ್ತಿಲ್ಲ ಅಂತ ಇದನ್ನು ಜನಗಳಿಗೆ ರಿಪೋರ್ಟ್ ಇಡ್ತಾನೆ, ಟಿವಿಲಿ ಕೂತ್ಕೊತಾನೆ, ಇದ್ರ ಬಗ್ಗೆ ಲೈವಾಗಿ ಮಾತಾಡ್ತಾನೆ, ಇದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಒಬ್ಬ ರೆಸ್ಪಾನ್ಸಿಬಿಲಿಟಿ ಇರೋ ಅಂತ ಅವ್ನು ಮಾತಾಡಿದಾಗ ಅರ್ಥ ಆಯಿತಾ? ಇದನ್ನು ಅವ್ನ ಕೈಲಿ ಆಗಿಲ್ಲ ಅಂದ್ಕೊಳ್ಳಿ, ಚೆನ್ನಾಗಿ ಕರೆಕ್ಟ್ ಮಾಡ್ತಾರೆ, ಅಥವಾ ನಮ್ಮ ಪಕ್ಷನೂ ಕೂಡ ಅಷ್ಟೇ, ಯಾಕೆ ಆಗ್ತಾಯಿಲ್ಲ, ಹೆಂಗಾರ ಮಾಡಿ ಆಗಲೇಬೇಕು ಅಂತ, ಆಗಲಿಲ್ಲ ಅಂದರೆ ರಿಜೆಕ್ಟ್ ಮಾಡೋವಂಥದ್ದು ಇರುತ್ತೆ. ಸೊ ನೆಕ್ಸ್ಟ್ ಟೈಮ್ ಬರೋವ್ನಿಗೆ ನಾನು ಇಲ್ಲಿ ಗೆದ್ದರೆ ನನ್ನ ಇವ್ರು ಜನ ಗೆಲ್ಸೋದು, ನಾನು ಈ ಸಮಸ್ಯೆಯನ್ನು ಪರಿಹರಿಸಲೇಬೇಕು ಅನ್ನೋದು ಬರುತ್ತೆ ಅಲ್ವಾ? ಸೊ ವೆರಿ ಸಿಂಪಲ್ಲಾಗಿ ಹೇಳಬೇಕು ಅಂದರೆ, ಏನು ಒಂದು ಪಕ್ಷ ಅಧಿಕಾರ ನಿಮ್ಮ ಕೈಲಿ ಇಟ್ಕೊಳ್ಳಿ, ಡಿಸಿಷನ್ ಮೇಕರ್ಸ್ ನೀವಾಗಿ, ನೀವೇನು ಪ್ಲ್ಯಾನ್ ಮಾಡೋದು ಬೇಕಾಗಿಲ್ಲ, ನೀವೇನು ಎಕ್ಸ್ಪರ್ಟ್ಸ್ ಆಗೋದು ಬೇಕಾಗಿಲ್ಲ, ಏನೋ ನೀವೆಲ್ಲ ತಿಳ್ಕೊಬೇಕಾಗಿಲ್ಲ, ಏನಿಲ್ಲ, ನಿಮಗೆ ಪಾಯಿಂಟ್ಸ್ಗಳು ನಮ್ಮ ಕಡೆಯಿಂದ ನಾವು ಕೊಡ್ತೀವಿ. ಒಂದು ಯಾವುದೋ ಸಮಸ್ಯೆಗೆ 4-5 ಪಾಯಿಂಟ್ ಇದೆ, ಯಾವುದು ಬೆಟ್ರು ಕೇಳಿ ಅಂತ ಒಂದು ಪೋಲಿಂಗ್ ಥರ ಆಗುತ್ತೆ. ಸೊ ಆ ಪೋಲಿಂಗಲ್ಲಿ ಇನ್ವಾಲ್ವ್ ಆಗ್ತೀರಾ ನೀವು, ನೀವು ಹೇಳಿ ನಮ್ಗೆ ಇದು ಬೇಕು ಅಂತ ಆ ಥರ ಕೆಲಸ ಆಗೋ ಥರ ಆಗ್ಬೇಕು. ಇದನ್ನು ನೀವು ಮತ್ತೆ ಮ್ಯಾಕ್ರೋ ಲೆವೆಲಲ್ಲಿ ಹ್ಯೂಜ್ ಲೆವೆಲಲ್ಲಿ ನೋಡಿದಾಗ ನಿಮಗೆ ಕಷ್ಟ ಆಗ್ಬೋದು, ಇದು ಮೈಕ್ರೋ ಲೆವೆಲಲ್ಲೇ ಆಗಬೇಕಿದೆ. ಏನು ಹೇಳಿ, ಒಂದು ವಾರ್ಡಲ್ಲಿ ಈ ಕೆಲಸಗಳಾಗಬೇಕು, ಒಂದು ಹಳ್ಳೀಲಿ ಈ ಕೆಲಸ ಆಗಬೇಕು, ಒಂದು ಹಳ್ಳೀಲಿ ಒಂದು ಅಡ್ಮಿನಿಸ್ಟ್ರೇಷನ್ ಇರಬೇಕು, ಹಳ್ಳಿಗೆ ಒಂದು ಪ್ಲ್ಯಾನ್ ಬೇಕು. ಆ ಹಳ್ಳಿಗೆ ಏನು ಬೇಕು, ವಾಟ್ರ್ ಬೇಕಾ, ಅಲ್ಲಿ ವ್ಯವಸಾಯಕ್ಕೆ ಏನು ತೊಂದರೆ ಇದೆ, ಏನು ಅಲ್ಲಿ ಸ್ಕೂಲ್ಗಳು ಕರೆಕ್ಟಾಗಿದೆಯಾ, ಅಲ್ಲಿ ಓಡಾಡೋ ರಸ್ತೆಗಳು ಕರೆಕ್ಟಾಗಿದೆಯಾ, ಅಲ್ಲೊಂದು ಹಾಸ್ಪಿಟ್ಲ್ ಇದೆಯಾ, ಇಲ್ಲೊಂದು ಪ್ಲ್ಯಾನ್ ಆಗಬೇಕು. ಇದು ಮೈಕ್ರೋ ಲೆವೆಲಲ್ಲೇ ಆಗಬೇಕಿದನ್ನು. ನಾನು ಹೇಳಿದ್ದು ಒಂದೊಂದು ವಾರ್ಡ್ಗಳು ಚೆನ್ನಾಗಿ ಡೆವಲಪ್ ಆದರೆ ಬೆಂಗಳೂರು ಡೆವಲಪ್ ಆಗಲ್ವಾ? ಏನಂದರೆ ನಾವು ದೊಡ್ಡ ವಿಷಯಗಳೇ ಮಾತಾಡ್ತೀವಿ, ಇಲ್ಲಿಂದ ಫ್ಲೈ ಓವರ್ ಮಾಡ್ತಾ ಇದ್ದೀವಿ, ಅಲ್ಲಿ 1,000-1,500 ಕೋಟಿ ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ, ಇಲ್ಲಿ ಯಾವುದೋ ಒಂದಷ್ಟು ಬಸ್ಗಳು ಇದು ಮಾಡ್ತಿದ್ದೀವಿ, ಈ ಥರ ಬರೀ ದೊಡ್ಡ ದೊಡ್ಡ ವಿಷಯಗಳು ಮಾತಾಡ್ತೀವಿ. ಜನಕ್ಕೆ ಅದು ತಲುಪ್ತಾ ಇದೆಯಾ? ಒಂದೊಂದು ವಾರ್ಡ್ ಇಟ್ಕೊಂಡು ನಾವು ಯೋಚನೆ ಮಾಡಲ್ಲ. ಸೊ ಇದು ಮೈಕ್ರೋ ಲೆವೆಲಲ್ಲಿ ಪ್ಲ್ಯಾನಿಂಗ್ ಇಟ್ಕೊಂಡು ಆರ್ಟ್ ಆಫ್ ಗವರ್ನೆನ್ಸ್ ಅಂತ ಹೇಳ್ತಾ ಇದ್ದೀವಿ. ಅಕೌಂಟಬಿಲಿಟಿ, ರೆಸ್ಪಾನ್ಸಿಬಿಲಿಟಿ, ಟ್ರಾನ್ಸ್ಪರೆನ್ಸಿ ತರೋವಂಥದ್ದು ಮೈಕ್ರೋ ಲೆವೆಲಲ್ಲಿ. ಮ್ಯಾಕ್ರೋಲ್ ಕಷ್ಟ, ಮೈಕ್ರೋ ಲೆವೆಲ್ ತಂದಾಗ ಜನಗಳಿಗೆ ಟ್ರಾನ್ಸ್ಪರೆನ್ಸಿ ತಂದು, ಜನಗಳಿಗೆ ಅಧಿಕಾರ ಕೊಟ್ಟು, ಜನಗಳೇ ಅದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡೋ ಥರ ಒಂದು ಸಿಸ್ಟಮ್ ಮಾಡೋದೇ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಅದೇ ಪ್ರಜಾಕೀಯ. ಈಗ ಇಲ್ಲಿ ಫಸ್ಟ್ ಬರೋದು ಸೆಲೆಕ್ಷನ್ ಹೆಂಗೆ ಮಾಡ್ತೀರಾ ಅಂತ. ಇಲ್ಲಿ ಫಸ್ಟು ನಾವು ಸ್ಟಾರ್ಟ್ ಮಾಡಿದಾಗ ಕೇಳಿದ್ವಿ ನಾವು, ನಿಮಗೇನು ಏನೋ ಈ ಒಂದು ಪೋಸ್ಟಿಗೆ ಬರೋದಕ್ಕೆ ಏನು ಅನುಭವ ಇದೆ, ಏನೇನು ತಿಳ್ಕೊಂಡಿದ್ದೀರಾ ನೀವು, ಎಷ್ಟು ಸಮಸ್ಯೆಗಳು ಗೊತ್ತು ನಿಮಗೆ, ಅದಕ್ಕೆ ಪರಿಹಾರ ಏನು ಅಂದಾಗ ತುಂಬ ಜನ ಏನು ಮಾಡ್ತಾರೆ, ಯಾವುದೋ ಒಂದು ವಾಟ್ರು, ನಿಮ್ಗೆ ಎಷ್ಟು ಐಡಿಯಾಸ್ ಇರುತ್ತೆ ನಿಮಗೆ, ನಿಮ್ಗೆ ಗೊತ್ತಿಲ್ಲ, ಗೌರ್ಮೆಂಟಲ್ಲೇ ನಡೀತೀನಿ, ಅದು ಹೋಗ್ತಾರೆ ಗೂಗಲ್ ತೆಗಿತಾರೆ, ವೆಬ್ಸೈಟಲ್ಲಿ ಓಪನ್ ಮಾಡ್ತಾರೆ, ಏನೋ ಒಂದು ಕೃಷಿಗಳು ಸಿಗುತ್ತೆ, ಯಾವುದೋ ದೇಶದಲ್ಲಿ ಏನೋ ಮಾಡಿರೋ, ತೆಗೆದು ಇಷ್ಟು ಬುಕ್ ಮಾಡ್ಕೊಂಬಂದು ಸರ್ ಈ ಥರ ಮಾಡ್ತೀವಿ ಆ ಥರ ಮಾಡ್ತೀವಿ ಅಂತ ಹೇಳ್ತಾರೆ, ಬಟ್ ಮೂಲ ಸ್ಥಿತಿ ಯಾರಿಗೂ ಗೊತ್ತಿರಲ್ಲ. ಸೊ ಇದಕ್ಕೆ ಇನ್ನೂ ಒಂದು ಬೆಟರ್ ಪ್ಲ್ಯಾನ್ ನಮಗೆ ಬಂದಿದ್ದೇನೆಂದರೆ, ನಿಜವಾದ ಸಮಸ್ಯೆ ಜನಕ್ಕೆ ಗೊತ್ತಿರುತ್ತೆ, ಅಲ್ಲಿ ಅವರಿಗೆ ಸೊಲ್ಯೂಷನ್ನು ಇದ್ದಿದ್ದರೆ ಚೆನ್ನಾಗಿರುತ್ತೆ ಅಂತಲೂ ಗೊತ್ತಿರುತ್ತೆ. ಬಟ್ ಸೊಲ್ಯೂಷನ್ ಎಲ್ರಿಗೂ ಗೊತ್ತಿಲ್ಲದಿರೋದು, ಬಟ್ ಸಮಸ್ಯೆ ನಮಗಿದು ಬೇಕು ಅನ್ನೋದು ಗೊತ್ತಿರುತ್ತೆ ಜನಕ್ಕೆ. ಒಂದು ಹಳ್ಳಿ ನನಗೆ ಒಂದು ವಾಟ್ರ್ ಬೇಕು, ನಮ್ಗೆ ಎಲೆಕ್ಟ್ರಿಸಿಟಿ ಬೇಕು ಅಂತ ಗೊತ್ತಿರುತ್ತೆ,
ನಮಗೆ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಬೇಕು ಬೇಕು ಅಂತ ಗೊತ್ತಿರುತ್ತೆ. ಸಿಟಿಲಿರೋರಿಗೆ ನಮಗೆ ಟ್ರಾಫಿಕ್ ಪ್ರಾಬ್ಲಮ್ಮು, ಇನ್ಫ್ರಾಸ್ಟ್ರಕ್ಚರ್ ಸರಿ ಇಲ್ಲ, ಡ್ರೈನೇಜು, ಗಾರ್ಬೇಜು, ಏನೋ ಯಾವುದೋ ಏನೋ ರಿವರ್ ಏನೋ ಇದು ಇದು ಪೊಲ್ಯೂಟ್ ಆಗಿದೆ, ಕೆರೆಗಳು ಪೊಲ್ಯೂಟ್ ಆಗಿದೆ, ಈ ಥರದ ಹಲವಾರು ಸಮಸ್ಯೆಗಳು ಸಿಟಿಲಿರೋರಿಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಬೇರೆ ಬೇರೆ ಅವ್ರಿಗೆ ಅವ್ರಿಗೆ ಗೊತ್ತಿರುತ್ತೆ ಪ್ರಾಬ್ಲಮ್ಗಳೇನು ಅಲ್ವಾ. ಇಲ್ಲಿ ನಾವು ಅದಕ್ಕೆ ಏನು ಮಾಡಿದ್ದೀವಿ ಅಂದರೆ, ಈ ಮ್ಯಾನಿಫೆಸ್ಟೋ ಅನ್ನೋದು ಸುಮ್ಮನೆ ಏನೋ ಒಂದು ಎಕ್ಸಾಗ್ರೇಟ್ ಆಗಿ ಆಶ್ವಾಸನೆ ಕೊಡುವಂಥ ಮ್ಯಾನಿಫೆಸ್ಟೋ ಇರಬಾರ್ದು ಅಂತ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ದಯವಿಟ್ಟು ಹೇಳ್ಬೋದು. ಜನ ಕೇಳ್ತಾರೆ ನಿಮ್ಮನ್ನು, ನೀವು 5 ವರ್ಷ ನಿರಂತರವಾಗಿ ಜನರ ಸಂಪರ್ಕದಲ್ಲಿರೋಕ್ಕೆ ಏನು ಮಾಡ್ತೀರಾ, ಯಾವ ರೀತಿ ಟೆಕ್ನಾಲಜಿ ಬಳಸ್ಕೊತೀರಾ ಅದನ್ನು ನಮಗೆ ಕೊಡಿ. ನಾವು ಇಲ್ಲಿ ಕೇಳ್ತಿರೋದೇ ಹೇಗೆ ಕೆಲಸ ಮಾಡ್ತೀರಾ, ನಾವು ಹೇಗೆ ನೀವು ಟಚ್ಚಲ್ಲಿ ಬರ್ತೀರಾ, ಯಾವ್ಯಾವ ರೀತಿ ಟೆಕ್ನಾಲಜಿ ಯೂಸ್ ಮಾಡ್ತೀರಾ, ಯಾವ ಥರ ಪರ್ಸ್ನಲಾಗಿ ಹೋಗಿ ಮೀಟ್ ಮಾಡ್ತೀರಾ, ಸಾಧ್ಯವೇ ನಿಮ್ಮ ಕೈಯಲ್ಲಿ, ನೀವು ಗ್ರಾಮ ಸಭಾ ಮಾಡ್ತೀರಾ, ಜನಗಳೆಲ್ಲ ಒಂದು ಕಡೆ ಕರೆಸಿ ಮಾತಾಡ್ತೀರಾ, ಅಥವಾ ಮೇಲ್ಗಳಲ್ಲಿ ಟಚ್ಚಲ್ಲಿ ಇಟ್ಕೊತೀರಾ, ಅಥವಾ ಅವರು ನಿಮಗೆ ಫೀಡ್ ಮಾಡೋದು ಲಕ್ಷಾಂತರ ಜನ ಇರ್ತಾರೆ, ನೀವು ಹೆಂಗೆ ಅದನ್ನು ತೊಗೊತೀರಾ, ಅದಕ್ಕೊಂದು ಸ್ಟ್ರಕ್ಚರ್ ಮಾಡ್ಕೊತೀರಾ, ಅರ್ಥ ಅರ್ಥ ಆಯಿತಾ, ಈ ಥರ ನೀವು ವಾಟ್ಸಪ್ ಗ್ರೂಪ್ ಮಾಡ್ಕೊತೀರಾ, ನೀವು ಯಾವುದೇ ರೀತಿಯಲ್ಲಿ ನೀವು ಎಲ್ಲರನ್ನೂ ಟಚ್ಚಲ್ಲಿರುವಂಥದ್ದು ಒಂದು ಸಿಸ್ಟಮ್ ಹೆಂಗೆ ಮಾಡ್ಕೊಂಡ್ರೆ ಫಸ್ಟ್ ಅದೇ. ಅದ್ರ ಮೇಲೆ ನೀವು ಹೆಂಗೆ ಇನ್ಫಾರ್ಮೇಷನ್ ಗ್ಯಾದರ್ ಮಾಡ್ತೀರಾ, ಎಲ್ಲೆಲ್ಲಿ ಏನೇನು ಸಮಸ್ಯೆಗಳಿವೆ, ಜನಕ್ಕೆ ಏನೇನು ಬೇಕಾಗಿದೆ ಅನ್ನೋದನ್ನು ಅಂದರೆ ಗ್ರೌಂಡ್ ಲೆವೆಲಲ್ಲಿ ಹೆಂಗೆ ತೊಗೊತೀರಾ. ಇದು ನಿಮಗೆ ಸಮಸ್ಯೆಗಳೆಲ್ಲ ನಿಮ್ಮ ಕೈಗೆ ಬಂದ್ರ ಮೇಲೆ ಇದನ್ನು ಅಡ್ಮಿನಿಸ್ಟ್ರೇಷನ್ ಹತ್ರ ತೊಗೊಂಡೋಗಿಟ್ಟು ಹೇಗೆ ಕೆಲಸ ಮಾಡಿಸ್ತೀರ, ಅವ್ರ ಹತ್ರ ಏನಾಗ್ತಿದೆ, ಯಾವ ಥರ ಕೆಲಸ ಆಗ್ತಿದೆ, ಎಷ್ಟು ಫಂಡ್ಸ್ ಇದೆ, ಅದಕ್ಕೆ ಯಾಕೆ ಆಗ್ತಾ ಇಲ್ಲ, ಎಷ್ಟು ವರ್ಷದಿಂದ ಏನೇನು ಪ್ರಾಜೆಕ್ಟ್ಗಳಾಗಿದೆ, ಅದಕ್ಕೆ ಇನ್ನು ಮುಂದೆ ಏನೇನು ಮಾಡಬೇಕು ಅಂತಿದ್ದೀರಾ, ಎಷ್ಟು ಬಜೆಟ್ ಸ್ಯಾಂಕ್ಷನ್ ಆಗಿದೆ, ಇದೆಲ್ಲವನ್ನೂ ತಿಳ್ಕೊಂಡು ಯಾಕೆ ಆಗ್ತಿಲ್ಲ, ಇದೆಲ್ಲವನ್ನೂ ಪಾರದರ್ಶಕವಾಗಿ ಕೆಲಸ ಮಾಡೋದು. ನೀವು ನನಗೆ ಸಮಸ್ಯೆ ಹೇಳಿದ್ದೀರ, ನನಗೆ ಸಂಬಳ ಕೊಟ್ಟು ನನ್ನ ವರ್ಕರಿಗೆ ಅಪಾಯಿಂಟ್ ಮಾಡಿದ್ದೀನಿ, ನನ್ನೊಬ್ಬ ರೆಪ್ರೆಸೆಂಟಿವ್ MLAನ MPನ ಅಂದ್ಕೊಳ್ಳಿ, ನಾನು ನಿಮಗೋಸ್ಕರ ಹೋಗಿ ಅಡ್ಮಿನಿಸ್ಟ್ರೇಟ್ ಮಾತಾಡಿ ಅದನ್ನೆಲ್ಲ ನಾನು ಫೇಸ್ಬುಕ್ ಲೈವ್ ಮಾಡ್ಬೋದು, ರೆಕಾರ್ಡ್ ಮಾಡ್ಕೊಬೋದು, ನಾನು ಡಾಕ್ಯುಮೆಂಟೇಷನ್ದೆಲ್ಲ ನಾನು ರೆಕಾರ್ಡ್ ಮಾಡ್ಕೊಬೋದು, ನನಗೆ ಪವರ್ ಇರುತ್ತೆ ಎದ್ರ ಮೇಲೆ ನಾನು ಹೇಳ್ತಾರೆ, ಇದರೆಲ್ಲ ನಾನು ವರದಿ ಒಪ್ಪಿಸ್ಬೋದು, ಲೈವಲ್ಲಿ ಕುತ್ಕೊಬೋದು, ಟಿ ವಿಲಿ ಡೈರೆಕ್ಟಾಗಿ ನಿಮ್ಮ ಹತ್ರ ಮಾತಾಡ್ಬೋದು, ನಾನು ಜನಗಳನ್ನ ಡೈರೆಕ್ಟಾಗಿ ಲೈವಲ್ಲಿ ತೊಗೊಬೋದು, ಅವ್ರಿಗೂ ಅಲ್ಲಿಂದ ನೀವು ಕಳಿಸಿ ನಮಗೆ ಅನ್ಬೋದು, ನನ್ನ ವಾಟ್ಸಪ್ಪು ಕಳಿಸಿ, ನೀವೇನೋ ವೀಡಿಯೋ ತೆಗೆದು ಅನ್ಬೋದು, ಫೋಟೋ ತೆಗೆದು ಕಳಿಸಿ ಅನ್ಬೋದು, 4 ಜನ ಟಕ ಟಕ ಕೊಡೋದು, ನೋಡಿ ಸರ್ ಇಲ್ಲಿ ನೋಡಿ ಯಾವ ಥರ ಪರಿಸ್ಥಿತಿ ಅಂತ ಕಳಿಸ್ಬಿಡ್ತಾರೆ. ಈಗ ವಿತ್ ಇನ್ ಎ ಸೆಕೆಂಡ್ಸ್ ನೀವು ಎಲ್ಲಿ ಕಡೆ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಈ ಥರ ಇಟ್ಕೊಂಡು ಈ ಕೆಲಸ ಹೆಂಗೆ ಮಾಡ್ತೀರಾ, ಆಮೇಲೆ ಆ ಸಮಸ್ಯೆನ ಹೆಂಗೆ ಬಗೆಹರಿಸ್ತೀರಾ ನೀವು, ಅರ್ಥ ಆಯ್ತಾ, ಇದನ್ನು ಜನಕ್ಕೆ ರಿಪೋರ್ಟ್ ಮಾಡ್ತೀರಾ. ಅವರು ಜನ ನಿಮ್ಗೆ ಅಕಸ್ಮಾತ್ ಕರೆಕ್ಟಾಗಿ ನೀವು ಕೆಲಸ ಎಫಿಷಿಯೆಂಟಾಗಿ ಮಾಡಿಲ್ಲ ಅಂದರೆ ನಿಮ್ಮನ್ನು ಕಿತ್ತಾಕ್ತಾರೆ, ಅವಾಗ ನೀವು ನಮ್ಮ ಪಾರ್ಟಿಯಿಂದ ನಾವು ತೆಗೆದಾಕ್ತೀವಿ ನಿಮ್ಮನ್ನು, ಅವಾಗ ನೀವು ರಿಸೈನ್ ಮಾಡಬೇಕು ನಿಮ್ಮ ಪೋಸ್ಟ್ಗೆ, ಇನ್ನೊಂದು ರೀಎಲೆಕ್ಷನ್ ಆಗಲಿ ಪರವಾಗಿಲ್ಲ. ಈಗ ಈಗೆಲ್ಲರೂ ಹೇಳ್ಕೊಂಡ್ರೆ ರೀಎಲೆಕ್ಷನ್ ಆಗಬಾರ್ದು, ಎಲೆಕ್ಷನ್ ಆಗಿ 1,00,000 ರೂಪಾಯಿ ಖರ್ಚಾಗುತ್ತೆ, ಯಾಕೆ ಖರ್ಚಾಗುತ್ತೆ, ಯಾರಿಗೆ ಖರ್ಚಾಗುತ್ತೆ, ಗೌರ್ಮೆಂಟಿಗೆ ಖರ್ಚಾಗುತ್ತಾ, ನಿಮಗೆ ಖರ್ಚಾಗುತ್ತಾ, ಈಗ ನಿಮಗೆ ಖರ್ಚಾಗೋದು ನೀವು ತಲೆ ಕೆಡಿಸ್ಕೊತಾ ಇದ್ದೀರಾ, ನೀವು ಖರ್ಚು ಮಾಡೋಷ್ಟು ಗೌರ್ಮೆಂಟ್ ಖರ್ಚು ಮಾಡಲ್ಲ ಅಲ್ಲಿ. ಸೊ ಆಗಲಿ ರೀಎಲೆಕ್ಷನ್ ಈ ಪ್ರೋಸೆಸ್ ಕರೆಕ್ಟ್ ಆಗೋದು ಅಂದರೆ ರೀಎಲೆಕ್ಷನ್ಗಳಾಗಲಿ, ಅವಾಗ ಜನ ಹೆದರ್ತಾರೆ ಬಂದಿರೋರು, ಇಲ್ಲಪ್ಪ ನಮ್ಮ ಕಿದ್ದು ಬಿಸಾಕ್ತಾರೆ ಅಂತ. ಸೊ ಆ ಒಂದು ಇದಿಷ್ಟನ್ನು ನಮಗೆ ತಿಳಿಸಿ ನಾವು ಈ ಥರ ಕೆಲಸ ಮಾಡ್ತೀವಿ ಅಂತೇಳಿ ಅದನ್ನು ಒಂದು ಪ್ರಮಾಣ ಪತ್ರ ಥರ ಮಾಡಿಕೊಂಡು, ಒಂದು ಅಫಿಡವಿಟ್ ಥರ ಮಾಡ್ಕೊಂಡು ಇದನ್ನು ಕೊಟ್ಟು ಕೆಳಗೆ ಬರೀಬೇಕು, ನೋಡಿ ನಾನು ಈ ಥರ ಕೆಲಸ ಮಾಡಿ. ಆದರೆ ಕ್ಲೀನಾಗಿ ಹೇಳಿದ್ದೀನಿ ಸರ್, 9 to 6 ನಾನು ಕೆಲಸ ಮಾಡ್ತೀನಿ, ವಾರಕ್ಕೆ 5 ದಿನ ನಾನು ಕೆಲಸ ಮಾಡ್ತೀನಿ, 2 ದಿನ ನಾನು ರಜಾ ಬೇಕು ನನ್ನ ಫ್ಯಾಮಿಲಿ ಜೊತೆ, ಏಪ್ರಿಲ್ಲು ಯಾವಾಗ ನನ್ನ ಮಕ್ಳಿಗೆ ಹಾಲಿಡೇಸ್ ಇದೆ, ನನಗೆ 15 ದಿನ 1 ತಿಂಗಳು ನಾನು ರಜಾ ಬೇಕು ಸರ್, ನಾನು ಹೊರಗಡೆ ಹೋಗ್ಬೇಕು ನನ್ನ ಫ್ಯಾಮಿಲಿ ಜೊತೆ, ಬರೆದ್ಬಿಡಿ, ಓಕೆ ಹೋಗಿ ತೊಂದರೆ ಇಲ್ಲ. ಬಟ್ ನೀವು ಹೇಳಿರೋ ಟೈಮಲ್ಲಿ ಕರೆಕ್ಟಾಗಿ ಕೆಲಸ ಮಾಡೋದು, ನೀವು ಯಾವಾಗ ಯಾವ ಕ್ಷೇತ್ರಕ್ಕೆ ವಿಸಿಟ್ ಮಾಡ್ತೀರಾ, ಯಾವ ಥರ ಟೆಕ್ನಾಲಜಿ ಯೂಸ್ ಮಾಡ್ತೀರಾ, ಯಾವ ಥರ ಕನೆಕ್ಟ್ ಮಾಡ್ತೀರಾ, ಯಾವಾಗ ಬಂದು ಟಿ ವಿಲಿ ಕೂತ್ಕೊತೀರಾ, ಇನ್ಫಾರ್ಮೇಷನ್ ಹೇಗೆ ಇಟ್ಕೊತೀರಾ, ನೀವು ಯಾವ ರೀತಿ ವಿಷುವಲ್ ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡ್ತೀರಾ, ಪಾರ್ಲಿಮೆಂಟಲ್ಲಿ ಹೋಗಿ ಮಾತಾಡಬೇಕಾ, ನೀವು ಹೆಂಗೆ ಜನಗಳ ಹತ್ರೆಲ್ಲ ಏನೇನು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದ್ರೆ, ಜನಗಳಿಗೆ ಏನು ಬೇಕು ಅಂತ ತಿಳ್ಕೊಂಡಿದ್ರೆ, ಅದನ್ನು ಅಡ್ಮಿನಿಸ್ಟ್ರೇಷನ್ ಹತ್ರ ಹೆಂಗೆ ಮಾತಾಡಿದ್ರೆ, ಅದನ್ನೆಲ್ಲ ಸೇರಿಸ್ಬಿಟ್ಟು ಒಂದು PPT ಪ್ರೆಸೆಂಟೇಷನ್ ಹತ್ರ ನೀವು ಮಾಡ್ಕೊಂಡಿದ್ರೆ, ಅದನ್ನು ತೊಗೊಂಡೋಗಲ್ಲಿ ಪ್ರೊಡ್ಯೂಸ್ ಮಾಡಬೇಕು ನೀವು ಪಾರ್ಲಿಮೆಂಟಲ್ಲಿ, ಜನಗಳಿಗೆ ಕೇಳ್ತಾರೆ ಈ ಥರ ಆಗಿದೆ, ಈ ಥರ ಆಗಿದೆ, ವಸ್ತುಸ್ಥಿತಿ ಈ ಥರ ಇದೆ, ನಮ್ಗೆ ಈ ಥರ ಬೇಕು, ನಮಗೆ ಗ್ರ್ಯಾಂಟ್ಸ್ ಬೇಕು ಸೆಂಟ್ರಲ್ ಗೌರ್ಮೆಂಟಿಂದ, ನಮಗೆ ಈ ಕೆಲಸ ಆಗಬೇಕು, ಇಲ್ಲಿ ಜನ ತುಂಬ ತೊಂದರೆಗಳಿದ್ದಾರೆ, ಈ ಥರ ಪ್ರೆಸೆಂಟ್ ಮಾಡೋ ಕೆಪಾಸಿಟಿ ಇರೋ ದಯವಿಟ್ಟು ಬನ್ನಿ ಅಂತ. ಸೊ ಈ ಒಂದು ಬೇಸಿಸ್ನ ನಾವು ಕರೀತಾ ಇದ್ದೀವಿ. ಪ್ರಜಾಕೀಯದ ಕ್ಯಾಶ್ಲೆಸ್ ಪಾರ್ಟಿ ಅಂತ ಹೇಳ್ಕೊಂಡು ಬರ್ತಿದ್ದಾರೆ, ಇಲ್ಲಿ ಬಂದ ಮೇಲೆ ಕರೆಕ್ಟ್ ಆಗಲ್ಲ ಅಂತ ಯಾವ ಥರ? ಅಲ್ಲ ಅದಕ್ಕೆ ನಾನು ಹೇಳ್ತಿರೋದು, ನಾನು ಅದಕ್ಕೆ ಹೇಳ್ತಿರೋದು ಇಲ್ಲಿ, ನಾನು ಫಸ್ಟಿಂದ ಹೇಳ್ತೇನೆ, ಕಳ್ಳ ಬಂದರೂ ಕದಿಯೋಕ್ಕಾಗಿದ್ರೂ ಒಂದು ಸಿಸ್ಟಮ್ ಮಾಡಬೇಕು ನಾವು. ನಾವು ಈಗ ಒಂದು ಸಿಂಪಲ್ ಇರ್ತೀನಿ, ಯಾವ್ದಾರ ಕಂಪ್ನಿ ಕೆಲಸಕ್ಕೆ ಸೇರ್ಕೊಳಕ್ಕೆ ಹೋಗ್ತೀರಾ, ನಿಮ್ಮನ್ನು ಹಾನೆಸ್ಟಿ ಅಂದರೆ ಕೇಳ್ತಾರೆ ನಿಮ್ಮನ್ನು, ಏನ್ರಿ ನೀವು ಹಾನೆಸ್ಟಿ ಅಂದ್ರಿ, ನೀವು ನಾಳೆ ಚೇಂಜ್ ಆಗ್ಬಿಟ್ರೆ ಅಂತ ಯಾರು ಕೇಳ್ತಾರೆ, ಅವ್ನು ಲಿಂಕ್ ಕೊಡ್ತಾನೆ ನಿಮಗೆ, ನೋಡಪ್ಪ ಇದು ಟಾರ್ಗೆಟು, ಇದು ಕೆಲಸ, ಈ ಕೆಲಸ ಮಾಡು, ನನಗಿಷ್ಟು ಮಾಡಲಿಲ್ಲ ನಾನು ನಿನ್ನ ಸ್ಯಾಕ್ ಮಾಡ್ತೀನಿ, ಕಿದ್ದು ಬಿಸಾಕ್ತೀನಿ, ಇಷ್ಟೇ ತಾನೇ ಹೇಳೋದು, ಯಾವುದೇ ಕಂಪ್ನಿಲೂ ಕೇಳಲ್ಲ ತಾನೆ ನಿಮ್ಮನ್ನ, ಇಲ್ಲಿ ಯಾಕೆ ನೀವು ಆ ಥರ ಒಂದು ಸಿಸ್ಟಮ್ ಮಾಡಿ, ನಾನು ಅದಕ್ಕೆ ಹೇಳಿದ ಅಧಿಕಾರ ನೀವು ಇಟ್ಕೊಳ್ಳಿ, ಈಗ ಸಿಂಪಲ್ ಅಧಿಕಾರ ನೀವು ಇಟ್ಕೊಳ್ಳಿ ಅಂದರೆ ಏನಂದರೆ, ಒಂದು ಯಾವುದೋ ಒಂದು ಗೌರ್ಮೆಂಟ್ ಜಾಗ ಇದೆ,
ಓಕೆನಾ, ಅದು ಗೌರ್ಮೆಂಟ್ ಅಲ್ಲ, ಪಬ್ಲಿಕ್ ಜಾಗ ಅದು. ಈಗ ಲೀಡರ್ ತೊಗೊಳ್ತಾನೆ ಎಲೆಕ್ಟ್ ಆದ್ರ ಮೇಲೆ ಡಿಸಿಷನ್, ಇಲ್ಲ ಇಲ್ಲೊಂದು ಪಾರ್ಕ್ ಬರಬೇಕು, ಇಲ್ಲ ಇಲ್ಲೊಂದು ಏನೋ ಒಂದು ಏನೋ ಒಂದು ಇನ್ನೇನೋ ಬರಬೇಕು, ಏನೋ ಒಂದು ಡಿಸಿಷನ್ ತೊಗೊಂಡು ನನಗೆ ನೀವು ಡಿಸಿಷನ್ ಕೊಟ್ಟು ನಾನೇನು ಮಾಡ್ತೀನಿ, ನಾನು ಲಾಬಿಗೆ ಒಳಗಾಗ್ತೀನಿ. ನನಗೆ ಯಾರೋ ಒಬ್ಬ ಬರ್ತಾನೆ ಒಂದು ಕಂಪ್ನಿಯವನು, ನನಗೆ ಆ ಜಾಗ ಈ ಥರ ಮಾಡಿಕೊಡ್ರಿ, ನಾನೇನೋ ಒಂದು ಮಾಡ್ತೀನಿ ಅಂತ ನಾನು ಅಲ್ಲಿ ದುಡ್ಡು ಇಸ್ಕೊಂಡು ಮಾಡಿಕೊಡ್ತೀನಿ. ನಾನೇ ಡಿಸಿಷನ್ ತೊಗೊಳ್ಳಿ ಅದನ್ನು. ಸಿ, ಅದಕ್ಕೆ ಡಿಸಿಷನ್ ನೀವು ಬೇರೆಯವ್ರಿಗೆ ಬಿಡಬೇಡಿ, ನೀವು ಇಟ್ಕೊಳ್ಳಿ. ಅದಕ್ಕೆ ಪ್ರಜಾಕೀಯ ಅಂತಿರೋದು ಈ ಪಕ್ಷ. ನೀನು ಡಿಸಿಷನ್ ತೊಗೊಳ್ಳಿ, ನಿಮ್ಗೆ ಆ ಜಾಗದಲ್ಲಿ ಇರಬೇಕು ಅಂತ ಪೋಲಿಂಗ್ ಮಾಡ್ತೀವಿ. ನೀವು ಆ ಏರಿಯಾದಲ್ಲಿರೋ ಆ ವಾರ್ಡ್ನವ್ರು ಹೇಳಿ, ಇಲ್ಲ ಸರ್ ನಮಗಲ್ಲೊಂದು ಮಕ್ಕಳಿಗೆ ಆಟ ಆಡೋ ಮೈದಾನ ಬೇಕು, ಇಲ್ಲ ಅಲ್ಲೊಂದೇನೋ ಒಂದು ಅಂಗನವಾಡಿ ಬೇಕು, ಇಲ್ಲ ಅಲ್ಲೊಂದೇನೋ ಒಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೊಡಿ, ನಮ್ಗೆ ತುಂಬ ಒಳ್ಳೆಯದು ಹೇಳಿ. ಅದ್ರ ಮೇಲೆ ವರ್ಕ್ ಮಾಡ್ಬೇಕು ನಾವು ಅಷ್ಟೇ. ಅರ್ಥ ಆಯ್ತಾ? ಇದು ಕೂಡ ಜನಗಳು ಸರ್ ನಮ್ಗೆ ಹೆಂಗೆ ಗೊತ್ತಾಗುತ್ತೆ, ಜನಗಳು ನಾವೇ ಕೊಡ್ತೀವಿ ನೀವು ಪಾಯಿಂಟ್ಸು, ಡಿಸಿಷನ್ ನಾವು ತೊಗೊಳ್ಳಲ್ಲ, ಪ್ಲ್ಯಾನಿಂಗ್ ನಿಮಗೆ ಕೊಡ್ತೀವಿ. ನಾಲ್ಕು ಪಾಯಿಂಟ್ ಕೊಡ್ತೀವಿ ನಾವು, ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಬೋದು, ಇದಕ್ಕೆ ಇಷ್ಟು ಕಾಸ್ಟ್ ಆಗುತ್ತೆ, ಇಲ್ಲೊಂದು ಪಾರ್ಕ್ ಮಾಡ್ಬೋದು ಈ ಥರ ಆಗುತ್ತೆ, ಇಲ್ಲೊಂದು ಅಂಡರ್ ವಾಟರ್ ಸ್ಟೋರೇಜ್ ಮಾಡ್ಬೋದು ಅದಕ್ಕೆ ಈ ಥರ ಆಗುತ್ತೆ, ಇದರಿಂದ ನಿಮ್ಗೆ ಈ ಥರ ಅನುಕೂಲ ಆಗುತ್ತೆ ಅಂತ ಇದು ಮಾಡ್ತೀವಿ. ನಿಮ್ಮ ಏರಿಯಾದವ್ರು ಇನ್ವಾಲ್ವ್ ಆಗಿ ನಾಲ್ಕು ಜನ ಡಿಸ್ಕಸ್ ಮಾಡಿ, ಒಂದು ವಾರ ಟೈಮ್ ಕೊಡ್ತೀವಿ, ನೀವೆಲ್ಲ ಡಿಸಿಷನ್ ತೊಗೊಂಡು ಒಂದು ವೋಟ್ ಮಾಡಿ, ಇಲ್ಲ ನಮ್ಗೆ ಇದು ಬೇಕು ಅಂತ, ಎ ಬೇಡ ಬಿ ಬೇಕು ಅಂತೇಳಿ, ಬಿ ಆಗಬೇಕಲ್ಲಿ ಮೆಜಾರಿಟಿ ಯಾವ್ದು ಹೇಳ್ತಾರೋ ಅದಾಗುತ್ತೆ. ಸೊ ಇದೊಂದು ಒಂದು ಪ್ರೋಸೆಸ್ ಅಷ್ಟೇ ಇದು. ನೀವು ಕಂಪ್ಲೀಟ್ ಕರಪ್ಷನ್ ಎರಾಡಿಕೇಟ್ ಮಾಡೋದಕ್ಕೋಸ್ಕರ ಇದೆಲ್ಲ ಒಂದು ಪ್ರೋಸೆಸ್ ಅಷ್ಟೇ. ಇನ್ನೂ ಇದು ಮಾಡಬೇಕು ಅಂದರೆ ಡೈರೆಕ್ಟ್ ಫಂಡಿಂಗ್ಗಳಾಗಬೇಕು ನಿಮಗೆ ಮೈಕ್ರೋ ಲೆವೆಲಲ್ಲಿ. ಇವಾಗ ಫಾರ್ ಎಕ್ಸಾಂಪಲ್ ಡ್ರಿಪ್ ಇರಿಗೇಷನ್ ಅಂತ ಗೊತ್ತಾ, ಯಾವಾಗ ವಾಟರ್ ಕಡಿಮೆ ಇರುತ್ತೋ ಅವ್ರೇನು ಮಾಡ್ತಾರೆ, ಗಿಡದ ಬೇರುಗಳ ಹತ್ರ ಒಂದೊಂದು ಸಣ್ಣ ಸಣ್ಣ ತೂತ್ ಮಾಡಿ ನೀರು ಬಿಡ್ತಾರೆ, ಯಾಕಂದರೆ ಪೋಲ್ ಆಗದೆ ಇರಲಿ ನೀರು ಅಂತ, ಯಾಕಂದರೆ ನೀರು ಕಡಿಮೆ ಇದೆ. ಸೊ ನಮ್ಮ ದೇಶದಲ್ಲಿ ಹಣ ಕಡಿಮೆ ಇದೆ, ಸಮಸ್ಯೆಗಳು ಜಾಸ್ತಿ ಇದೆ ಅಂದ್ಕೊಳ್ಳಿ, ಡ್ರಿಪ್ ಇರಿಗೇಷನ್ ಥರ ಒಂದು ಸಿಸ್ಟಮ್ ಬರಬೇಕು. ಮೈಕ್ರೋ ಪಾಯಿಂಟ್ ಪ್ರಾಬ್ಲಮ್ನ ನೋಡಿ ಅಲ್ಲಿ ಔಷಧಿ ಕೊಡೋ ಥರ, ಅಲ್ಲಿ ವಾಟರ್ ಕೊಡೋವಂಥ ಪರಿಸ್ಥಿತಿ ಬರಬೇಕು ನಮಗೆ. ಸೊ ಅದಕ್ಕೆ ನಾನು ಮೈಕ್ರೋ ಪ್ಲ್ಯಾನಿಂಗ್ ಅಂತ ಹೇಳ್ತಾ ಇರೋದು. ಒಂದೊಂದು ಹಳ್ಳಿ ಒಂದೊಂದು ಸಣ್ಣ ಸಣ್ಣ ಗವರ್ನೆನ್ಸು, ಎಲ್ಲೋ ಕೂತ್ಕೊಂಡು ಗೌರ್ಮೆಂಟ್ ಮಾಡೋದಲ್ಲ, ಇಲ್ಲಿಗೆ ಬರಬೇಕು ಗೌರ್ಮೆಂಟ್, ಈ ಜನಕ್ಕೆ ಗೌರ್ಮೆಂಟ್ ಟಚ್ ಆಗಬೇಕು, ನಮಗೆ ವರ್ಕ್ ಮಾಡ್ತೀಯಾರಪ್ಪ ಇವರು ಅಂತ. ನಾವು ಒಂದು ಮ್ಯಾನಿಫೆಸ್ಟೋಲ್ಲಿ ಕೊಟ್ಟಿದ್ದೀವಿ ನೋಡಿ, ಪ್ರತಿಯೊಂದು ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಒಂದು ಯೂನಿಫಾರ್ಮ್ ಇರಬೇಕು, ವಾಟರ್ ಡಿಪಾರ್ಟ್ಮೆಂಟ್ ಅಂದರೆ ಒಂದು ಬ್ಲೂ ಯೂನಿಫಾರ್ಮ್ ಕೊಡಿ, ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ ಒಂದು ಬೇರೆ ಒಂದು ರೆಡ್ ಯೂನಿಫಾರ್ಮ್ ಕೊಡಿ, ಇನ್ಯಾವುದೋ ಒಂದು ನಾವು ಲ್ಯಾಂಡ್ ಯಾವುದೋ ಒಂದು BBMP ಅವ್ರಿಗೊಂದು ಕೊಡಿ. ನಾನು ಒಂದು ಆಫೀಸ್ಗೆ ಹೋದರೆ ನನಗೆ ಗೊತ್ತಾಗಬೇಕು ನನಗೆ ಯಾರು ಯಾರ ಹತ್ರ ನಾನು ಮಾತಾಡಲಿ ಅಂತ. ಅರ್ಥ ಆಯ್ತಾ? ಆಫೀಸ್ಗೆ ಹೋಗದೇ ಇರೋಂಥ ಒಂದು ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಜನಕ್ಕೆ ಇನ್ನೂ ಈಸಿ ಮಾಡ್ಬೋದು. ನಮಗೆ ಹೊರಗಡೆ ಕಾಣಿಸ್ಬೇಕು ಆ್ಯಕ್ಚುಲಿ. ಏನು ಹೇಳಿ, ಓ ಏನಪ್ಪ ಇಡೀ ಡಿಪಾರ್ಟ್ಮೆಂಟ್ ಎಲ್ಲ ಹೊರಗಡೆ ಓಡಾಡ್ತಿರೋದು ನಮ್ಗೆ ಕಾಣಿಸ್ಬೇಕು, ಅದು ನಿಜವಾದ ಗೌರ್ನೆನ್ಸ್ ಅಂದರೆ. ಎಲ್ಲೋ ಆಫೀಸಲ್ಲಿ ಕೂತ್ಕೊಂಡು ಕಡತಗಳು ಇಟ್ಕೊಂಡು ಗೌರ್ಮೆಂಟ್ ಮಾಡೋದಲ್ಲ, ಶುಡ್ ಕಮ್ ಔಟ್ ಆಫ್ ಇದು, ನಾಲ್ಕು ವಾಲಿಂದ ಹೊರಗೆ ಬರಬೇಕು ಆ್ಯಕ್ಚುಲಿ. ಸೊ ಇದು ತುಂಬ ವಿಷಯಗಳಿದ್ದಾವೆ. ಎಜುಕೇಷನ್ ತೊಗೊಂಡ್ರೆ ಒಂದಷ್ಟು ವಿಷಯಗಳಿದ್ದಾವೆ. ಎಜುಕೇಷನಲ್ಲಿ ಏನೇನು ಚೇಂಜಸ್ ಆಗಬೇಕು, ಎಜುಕೇಷನ್ ಸ್ಟ್ರೆಸ್ ಫ್ರೀ ಹೆಂಗೆ ಮಾಡಬೇಕು, ಎಜುಕೇಷನಲ್ಲಿ ಹೇಗೆ ಏನೋ ಸ್ಕಿಲ್, ಇವಾಗ ಸ್ಕಿಲ್ ಇಂಡಿಯಾ ಅಂತ ಮಾಡ್ತಾ ಇದ್ದಾರೆ, ಆ ಸ್ಕಿಲ್ ಇಂಡಿಯಾನ ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲಿ ಪ್ರೈಮರಿ ಲೆವೆಲಿಂದ ಅದನ್ನು ಮಿಕ್ಸ್ ಮಾಡಿ, ಸೊ ಎರಡೂ ಫೀಡ್ ಆಗಬೇಕು. ಒಂದು 10th class 12th class ಮುಗಿತಿದ್ದ ಒಂದು ಮಗು, ಒಂದು ಚಿಕ್ಕ ಹುಡುಗನಿಗೆ, ಒಬ್ಬ ಹುಡುಗನಿಗೆ ಹೊರಗೆ ಬರ್ತೀನಿ ಸಮಾಜಕ್ಕೆ, ಅವ್ನಿಗೆ ಎಲೆಕ್ಟ್ರಿಕ್ ವರ್ಕ್ ಗೊತ್ತಿರಬೇಕು, ಪ್ಲಂಬಿಂಗ್ ಗೊತ್ತಿರಬೇಕು, ಇನ್ನೂ ಫಾರ್ಮಿಂಗ್ ಗೊತ್ತಿರಬೇಕು, ಕುಕ್ಕಿಂಗ್ ಗೊತ್ತಿರಬೇಕು, ಅವನಿಗೆ ಬ್ಯಾಂಕಿಂಗ್ ಗೊತ್ತಿರಬೇಕು. ಎಲ್ಲ ಸಿಂಪಲ್, ಅದು ಟಕ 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 ಕ್ಯಾಚ್ ಮಾಡಿಬಿಡ್ತಾರೆ ಈಗಿನ ಜನ್ರೇಷನ್ ಅವರು. ಅದ್ರ ಜೊತೆಲಿ ನೀವು ಬೇಸಿಕ್ ಕಲಿಸಿ, ಅದ್ರ ಜೊತೆ ನೀವು ಬೇರೆ ಗ್ರಾಮರ್ ಗಿಮರಿ, ಫಾರ್ ಎಕ್ಸಾಂಪಲ್ ವ್ಯಾಕರಣ ಸಂಧಿ ಗಿಂದಿ ಎಲ್ಲರಿಗೂ ಇಟ್ಟು ನೀವು ಪಾಸ್ ಮಾಡಲೇಬೇಕು ಅಂದರೆ ಇಡೀ ನನ್ನ ತಪ್ಪಲ್ಲಿ ಎಕ್ಸ್ಪೋಸ್ ಮಾಡಬೇಕು ಮಕ್ಕಳಿಗೆ. ಅದಕ್ಕೆ ಯಾರು ಇಂಟ್ರೆಸ್ಟ್ ತೋರಿಸ್ತಾರೋ ಅಂಥವ್ರು ಪ್ರೊಫೆಸರ್ ಆಗಲಿ ಮುಂದೆ, ಬೇಡ ಬೇಕಾಗಿಲ್ಲ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ, ಅದು ಹಾರ್ಡ್ ಆಗ್ತಿದೆ ಅವ್ರಿಗೆ, ಬೇಡ ಈ ಕ್ಯಾನ್ ಸ್ಕಿಪ್. ಅಮೇರಿಕಲ್ಲಿ ಇದೆ ಅಂತ ನಾನು ಈಗೇನೋ ಓದ್ತಾ ಇರ್ತೀನಿ, ನಾನು 6 ವೇಸ್ಟ್ ಆಗಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಟಕ್ಕ ನಾನು ಬೇರೆ ಕಡೆ ಶಿಫ್ಟ್ ಆಗ್ಬಿಡ್ಬೋದು. ನಾನು ಇಲ್ಲಂಗಿಲ್ಲ ನಿಮಗೆ, ಏನು ನಾನು BCOM ತೊಗೊಂಡು ಓದ್ತಿರ್ಬೇಕು, ಇಮಿಡಿಯೇಟ್ ನಾನು BSC ಹೋಗ್ತೀನಿ ಅಂದರೆ ಆಗಲ್ಲ, ಇದನ್ನು ಕಳ್ಕೊಬೇಕಾಗತ್ತೆ ನಾನು ಅವಾಗ. ಸೊ ಆ ಥರ ಒಂದು ಫ್ಲೆಕ್ಸಿಬಲ್ ಅಟ್ಮಾಸ್ಫಿಯರ್ ಮಾಡಬೇಕು ಎಜುಕೇಷನಲ್ಲಿ. ಸೊ ಅಗ್ರಿಕಲ್ಚರಲ್ಲೂ ಅಷ್ಟೇ. ನಾವು ಇಲ್ಲ ನಿಮ್ಮ ಎಜುಕೇಷನ್ ನಾವು ತುಂಬ ಅದ್ರ ಬಗ್ಗೆ ನಮ್ಮ ಮ್ಯಾನಿಫೆಸ್ಟೋ ನೋಡಿ, ಆ್ಯಕ್ಚುಲಿ ನಮ್ಮ ಆ್ಯಪಲ್ಲಿ ಇದೆ, ಅದು ಕಂಪ್ಲೀಟ್ ಒಂದು 28 ಇದೆ. ಹೇಗೆ ಹೋಮ್ ಸ್ಕೂಲಿಂಗ್ ಮಾಡಬೇಕು, ಮಕ್ಕಳು ಮನೇಲೇ ಕೂತ್ಕೊಂಡು ಓದೋ ಅಂಥ ಒಂದು ಇದನ್ನು ತರ್ಬೋದು. ಬೇಕಾದ್ರೆ ನೀವು ಸ್ಕೂಲಲ್ಲಿ ಆಗೋ ಇಂಥದ್ದು ನಾನು ಮನೇಲೇ ಕೂತ್ಕೊಂಡು ನೋಡೋ ಅಂಥ ಒಂದು ಸಿಸ್ಟಮ್ ತರ್ಬೋದು. ಅಲ್ವಾ, ಈಗಿರೋ ಸಿಸ್ಟಮಲ್ಲಿ ನೀವು ಅಮೇರಿಕಲ್ಲಿ ನಿಂತ್ಕೊಂಡು ಟ್ರಂಪ್ ಮಾತಾಡೋದು ನಾನು ಇಲ್ಲಿ ನೋಡ್ಬೋದು ಅಂದರೆ, ನಮ್ಮ ಪಕ್ಕದಲ್ಲಿ ಯಾವುದೋ ಊರಲ್ಲಿ ನಡೀತಿರೋ ಒಂದು ಲೆಕ್ಚರ್ನ ನೀವು ಕೇಳೋಕ್ಕೆ ಸಾಧ್ಯ ಇಲ್ವೋ ಆಗುತ್ತೆ. ಸೊ ನಮ್ಮ ಮನೇಲೇ ಕೂತ್ಕೊಂಡು ಓದೋವಂಥ ಪರಿಸ್ಥಿತಿ ಬರ್ಬೋದು. ನನ್ನ ಅಪ್ಪ ಅಮ್ಮ ಯಾರು ಕೆಲ್ಸಕ್ಕೆ ಹೋಗಲ್ಲೋ ಅವರು ಏನೋ ಟೀಚ್ ಮಾಡೋವಂಥದ್ದಿದ್ದು. ಅರ್ಥ ಆಯ್ತಾ? ಸೊ ಈ ಥರ ಟೆಕ್ನಾಲಜಿ ಯೂಸ್ ಮಾಡಿ ನಮ್ಮ ಏನೋ ಎಜುಕೇಷನಲ್ಲಿ ಹಲವಾರು ವಿಷಯಗಳು ಇತ್ತು, ಚೇಂಜಸ್ ತರ್ಬೋದು. ಆಮೇಲೆ ಅಗ್ರಿಕಲ್ಚರಲ್ಲಿ ಅಷ್ಟೇ, ಕೋಆಪ್ರೇಟಿವ್ ಸ್ಟ್ರಕ್ಚರ್ ಆಫ್ ಅಗ್ರಿಕಲ್ಚರ್ ಬರಬೇಕು ಅಂತ. ಆ್ಯಕ್ಚುಲಿ ಬಿಕಾಸ್ ಏನಾಗಿದೆ ಅಂದರೆ, ಎಲ್ಲ 1 ಎಕರೆ 1.5 ಎಕರೆ 2 ಎಕರೆ ಇರೋರು ತುಂಬ ಜನ ಆಗ್ಬಿಟ್ಟಿದ್ದಾರೆ.
ಅವ್ರಿಗೆ ಉಳದಕ್ಕೆ ಟ್ರ್ಯಾಕ್ಟರ್ಗಳಿರಲ್ಲ, ಕೂಲಿಯವ್ರಿಗೆ ದುಡ್ಡು ಕೊಡೋಷ್ಟು ಇದಿರಲ್ಲ, ಈ ಥರದ್ದೆಲ್ಲ ಸಮಸ್ಯೆ ಇರೋದ್ರಿಂದ ಒಂದು ಕೋಆಪರೇಟಿವ್ ಸ್ಟ್ರಕ್ಚರ್ ಥರ ಮಾಡಬೇಕು ಅಂತ, ಅದು ಅಗ್ರಿಕಲ್ಚರ್ ಮ್ಯಾನಿಫೆಸ್ಟೋಲಿ ಇದೆ ಅದರಲ್ಲಿ. ಯಾಕಂದರೆ ನೋಡಿ, ಫಾರ್ ಎಕ್ಸಾಂಪಲ್, ಯಾಕೆ ಬೆಲೆ ಕೊಡೋಕ್ಕಾಗ್ತಿಲ್ಲ ರೈತನಿಗೆ ಅಂದರೆ, ಇವಾಗ ನಾನು ಏನೋ ಬೆಳೀತಾ ಇದ್ದೀನಿ, ಡಿಮ್ಯಾಂಡು ನಾನು ಬೆಳೆಯೋದಕ್ಕಿಂತ ಜಾಸ್ತಿ ಇದೆ ಅಂದಾಗ ನಾನು ಒಂದಕ್ಕೆ ಎರಡರಷ್ಟು ಮಾಡ್ತೀನಿ. ಇವಾಗ ಅರ್ಥ ಆಯ್ತಾ, ನಾನು ಹತ್ತು ಕೆ ಜಿ ಟೊಮೆಟೊ ಬೆಳೆದಿದ್ದೀನಿ, ನಾನು ಅಲ್ಲಿ 3 ಕೆ ಜಿ ಡಿಮ್ಯಾಂಡ್ ಇದೆ, ಅವಾಗ ನಾನು 10 ಕೆ ಜಿ ಟೊಮೆಟೊನೇ ನಾನು 10 ರೂಪಾಯಿ ಜಾಸ್ತಿ ಮಾಡ್ತೀನಿ, ಯಾಕಂದರೆ ಡಿಮ್ಯಾಂಡ್ ಜಾಸ್ತಿ ಇದೆ ಅಲ್ಲಿ. ಅದೇ ನಾನು 100 ಕೆ ಜಿ ಡಿಮ್ಯಾಂಡ್ ಟೊಮೆಟೊ ಬೆಳೆದ್ಬಿಟ್ಟು 10 ಕೆ ಜಿ ಡಿಮ್ಯಾಂಡ್ ಇದ್ದರೆ ನನಗೆ 1 ರೂಪಾಯಿ ಕೇಳ್ತಾರೆ. ಅರ್ಥ ಆಯ್ತಾ? ಇದೇನಾಗಿದೆ, ಕೋಆರ್ಡಿನೇಷನ್ ಇಲ್ಲ ಅಗ್ರಿಕಲ್ಚರ್ ಫಾರ್ಮಿಂಗ್ ಸೆಕ್ಟರಲ್ಲಿ. ಇವಾಗ ನೀವೇನು ಬೆಳಿತೀರ, ನಾನೇನು ಬೆಳಿತಾರೆ, ಅವನೇನು ಬೆಳಿತಾರೆ ಗೊತ್ತಾಗಲ್ಲ. ನಾನು ಹೋದ ಸತಿ ನೋಡ್ಕೊತೀನಿ, ಟೊಮೆಟೊ ಒಳ್ಳೆ ಬೆಲೆ ಬಂತು ಬೆಳಿತೀನಿ, ನೀವು ಬೆಳಿತೀರಿ, ಅವರು ಬೆಳಿತಾರೆ, ಕೊನೆಗೆ ಬೀದಿಗೆ ಹಾಕ್ತೀನಿ. ಇದನ್ನು ಕಂಟ್ರೋಲ್ ಮಾಡಬೇಕು ಅದು ಯಾರು, ಒಂದು ಓವರಾಲ್ ಒಂದು ಅಂಬ್ರೆಲಲ್ಲಿ ಕೆಲಸ ಮಾಡೋಕ್ಕೆ ಇವರಲ್ಲ, ಒಂದು ಕೋಆಪರೇಟಿವ್ ಸ್ಟ್ರಕ್ಚರಲ್ಲಿ ಎಲ್ಲರೂ ಬಂದು ಅವ್ರಿಗೆ ಫೀಡಿಂಗ್ ಕೊಟ್ಟು, ಏನಪ್ಪ ಇಷ್ಟು ಡಿಮ್ಯಾಂಡ್ ಇದೆ ನೋಡಿ, ಇಷ್ಟು ಟನ್ನು ನೀವು, ಇಷ್ಟು ಕೋಆಪರೇಟಿವ್ ಸೊಸೈಟಿ ನೀವು ಡಿಮ್ಯಾಂಡ್ ಮಾಡ್ಕೊಂಡು ಬೆಳಿ, ನಮಗೊಂದು 1000 ಟನ್ ಬೇಕಾಗಿದೆ. ಒಂದು ಕೋಆಪರೇಟಿವ್ ಸೊಸೈಟಿಲಿ 10 ಟನ್ ಬೆಳೀರಿ, ಇನ್ನೊಂದು ಕೋಆಪರೇಟಿವ್ 10 ಟನ್ ಬೆಳೀರಿ, ಈ ಥರ ಡಿವೈಡ್ ಮಾಡ್ಕೊಳ್ಳಿ. ಈರುಳ್ಳಿ ಇಷ್ಟು ಬೇಕಾಗಿದೆ, ನೀವು ಇಷ್ಟಿಷ್ಟು ಬೆಳೀರಿ. ಸೊ ಇಷ್ಟು ಬೆಲೆ ಅಂತ ನೀವು ಕೊಡ್ತೀವಿ ಅಂದಾಗ ಆ ಸಣ್ಣ ಕೋಆಪರೇಟಿವ್ ಸ್ಟ್ರಕ್ಚರಲ್ಲಿ ಗೊತ್ತಾಗ್ಬಿಡುತ್ತೆ ನಮ್ಗೆ ಇಷ್ಟಂತೂ ದುಡ್ಡು ಬಂದೇ ಬರುತ್ತೆ ಅಂತ. ಸೆಂಟ್ರಲೈಸ್ ಸಿಸ್ಟಮ್ ಮಾಡಿ ಆ ಡಾಟಾ ಕರೆಕ್ಟಾಗಿ ಇದು ಮಾಡಿ ಮಾಡಿದ್ರೆ ಖಂಡಿತ ನಿಮಗೆ ಸರ್ಕಾರಕ್ಕೆ ಗೌರ್ಮೆಂಟ್ ಇವರೇ ರೈತರ ಸಾಲ ಕೊಡ್ತಿರ್ಬೇಕಾರೆ, ಇವರೇನು ಸಾಲ ತೀರಿಸೋದು ಬೇಕಾಗಿಲ್ಲ ಇವರು. ಸೊ ಆ ಥರದ್ದೆಲ್ಲ ಒಂದು ಸಿಸ್ಟಮ್ಯಾಟಿಕ್ಕಾಗಿ ಇದು ಬರೋದು. ಇದೆಲ್ಲ ಬರಬೇಕು ಅಂದರೆ ನೋಡಿ, ಇವಾಗಿದೆಯಲ್ಲ ಆ ಥರ, ಈಗ ರಾಜಕೀಯ ಏನಾಗಿದೆ, ಹಳ್ಳಿ ಹಳ್ಳಿ ನುಗ್ಗಿಬಿಟ್ಟಿದೆ, ಮನೆ ಮನೇಲಿ ನುಗ್ಗಿಬಿಟ್ಟಿದೆ, ಒಂದೊಂದು ಊರಲ್ಲಿ 3 ಪಕ್ಷಿಗಳು, ಯಾರು ಒಟ್ಟಾಗೋದೇ ಇಲ್ಲ. ಡಿವೈಡ್ ಮಾಡಿ ಮಾಡಿನೇ ನಾವು ಇದು ಮಾಡ್ತಾ ಇದ್ದೀವಿ. ಯುನೈಟ್ ಮಾಡಿ ನಾವು ಒಳ್ಳೆ ಒಂದು ಅದ್ಭುತವಾದ ಏನರ ಮಾಡೋಣ ಅದು ಬಿಟ್ಬಿಟ್ಟು, ಡಿವೈಡ್ ಮಾಡಿ ನನ್ನ ಸ್ವಾರ್ಥಕ್ಕೋಸ್ಕರ ನಾವು ಡಿವೈಡ್ ಮಾಡಿ, ಜಾತಿಲಿ ಡಿವೈಡ್ ಮಾಡಿ, ಪಂಗಡಗಳು ಡಿವೈಡ್ ಮಾಡಿ, ಇಮೋಷನಲ್ ಇಶ್ಯೂಗಳು ತೆಗೆ ಡಿವೈಡ್ ಮಾಡಿ, ಒಟ್ಟು ನನಗೆ ಸರ್ವೇ ಆಗ್ಬೇಕು. ನಾನು ನನ್ನದೊಂದು ದೊಡ್ಡ ಸ್ಟ್ರಕ್ಚರ್ ಇದೆ, ನನ್ನೊಂದು ಬಿಸ್ನೆಸ್ಗಳಿದೆ, ನನ್ನೊಂದು ಐಷಾರಾಮಿ ಜೀವನ ಇದೆ, ನಾನು ಇದ್ರೊಳಗೆ ಇರಬೇಕು ಅಂದರೆ ನಾನು ನಿಮ್ಮ ಡಿವೈಡ್ ಮಾಡಿದ್ರೆ ನನಗೆ ಹೆಂಗೆ ಓಟ್ ಸಿಗುತ್ತೆ ಅನ್ನೋದೇ ಮುಖ್ಯ ಆಗೋಗ್ಬಿಟ್ಟಿದೆ ಇವಾಗ. ಸೊ ಹಂಗಾಗಬಾರ್ದಲ್ವಾ? ಸೊ ವಿಚಾರಗಳೇ ಜನಕ್ಕೆ ತಲುಪಿ, ವಿಚಾರಗಳಿಗೆ ಜನ ಓಟ್ ಹಾಕುವಂಥ ಸ್ಥಿತಿ ಬರಬೇಕು. ಕೇಳೋದು ಕೂಡಲೇ ಜನಗಳು ಇವೆಲ್ಲ ಯಾರಿಗೆ ಗೊತ್ತಾಗುತ್ತೆ, ಜನನೇ ಸರಿ ಇಲ್ಲ, ಜನ ಏನು ಏನು ಕ್ಯಾಶ್ ನೋಡಿ ಓಟ್ ಮಾಡ್ತಾರೆ, ನೀವೇ ಮಾತಾಡ್ತಾ ಕೂತ್ಕೊಂಡ್ರೆ. ನಾನು ಹೇಳ್ತಿರೋದು, ಜನಗಳಿಗೆ ನೀವು ಆಲ್ಟರ್ನೇಟಿವ್ ಕೊಟ್ಟೇ ಇಲ್ಲ, ನಾನು ಆಪ್ಷನ್ಸ್ ಕೊಡ್ತಾ ಇದ್ದೀನಿ, ಆಲ್ಟರ್ನೇಟಿವ್ ಅವ್ನು ಕೊಡ್ತಾ ಇದ್ದೀನಿ, ನೋಡೋಣ. 10% ಜನ ಚೇಂಜ್ ಆಗ್ತಾರೆ ನೋಡೋಣ, ನಾಳೆ 20% ಆಗಲಿ, ನಾಡಿದ್ದಾಗಲಿ, ನಾನಾಗಲಿ ಪರವಾಗಿಲ್ಲ, ಬಟ್ ನಾನಂತೂ ರೂಪ್ ಚೇಂಜ್ ಮಾಡಲ್ಲ. ನನಗೆ ಓಟ್ ಸಿಗಬೇಕು ಅಂತ ನಾನು ಯಾವುದೋ ಇಮೋಷನ್ ವಿಷಯ ಮಾತಾಡಲ್ಲ, ಯಾರನ್ನೋ ಬೈಯಲ್ಲ, ನನಗೆ ಬೈಯೋದಕ್ಕೆ ಮನಸ್ಸಿಲ್ಲ, ಯಾಕಂದರೆ ನನಗೆ ಗೊತ್ತಾಗ್ತಿಲ್ಲ ಅದು ತಪ್ಪದು, ನಾನು ಯಾರನ್ನು ಬೈಯೋದು ತಪ್ಪು, ನಾನೇನು ಮಾಡಬೇಕು ಅನ್ನೋದು ಹೇಳಬೇಕಿಲ್ಲ ಅಷ್ಟೇ, ನನ್ನ ಕೆಲಸ ಅಷ್ಟೇ. ನಾನು ಇನ್ನೊಬ್ಬನ ಬೈಕು ಕೂತ್ಕೊಳ್ಳೋಕ್ಕೆಲ್ಲ ಬರೋದಿಲ್ಲ, ನಿಮಗೂ ಅದೇ ನಾನು ಹೇಳ್ತೀನಿ. ನೀವು ಯಾರೇ ಏನರ ಮಾಡ್ಬೇಕಾದ್ರೆ ಬೈಕು ಕೂತ್ಕೊಳ್ಳೋದು ನೀವೇನು ಮಾಡ್ತೀರಿ ಹೇಳಿ? ಇವತ್ತೇನೋ ಕಾಶ್ಮೀರ ಪ್ರಾಬ್ಲಮ್ ಆಯಿತು, ಅವ್ರು ಸರಿ ಇಲ್ಲ, ಇವ್ರು ಸರಿ ಬೈ, ನೀವು ಹೇಳಿ ಏನು ಮಾಡ್ಬೋದು ಅಂತ. ಕಮ್ ಅಪ್ ವಿತ್ ಸಮ್ ಐಡಿಯಾ ಸರ್, ಈ ಥರ ಮಾಡಿ ಸರ್, ಆ್ಯಕ್ಚುಲಿ ಒಂದಷ್ಟು ಇದು ಮಾಡಿ, ಏನೋ ನಾವು ಚೆನ್ನಾಗಿ ಇದಾಗಬೇಕು, ನಾವು ಸ್ಟ್ರಾಂಗ್ ಆಗಬೇಕು, ನಮ್ಮ ಮೇಲೆ ಯಾರೂ ಇದು ಮಾಡಬಾರ್ದಲ್ವ, ಯಾಕೆ ಒಳಗೊಳಗೆ ನಮ್ಗೆ ಎಗೇನೆಸ್ಟ್ ಆಗ್ತಿದ್ದಾರೆ, ನಾವು ಯಾವ ರೀತಿ ಪರಿವರ್ತನೆ ಮಾಡೋದು, 10 ಜನ 10 ರೀತಿ ಹೇಳಿ, ಏನೋ ಒಂದು ಟ್ರೈ ಮಾಡಿ. ಸಿ ಸಲ್ಯೂಷನ್ ಬೇಸ್ಡ್ ಪಾಲಿಟಿಕ್ಸ್ ಆಗಬೇಕು, ಪ್ರಾಬ್ಲಮ್ ಬೇಸ್ಡ್ ಅಲ್ಲ. ಬರೀ ಪ್ರಾಬ್ಲಮ್ ಮಾತಾಡೋದೇ ಪಾಲಿಟಿಕ್ಸ್ ಆಗಿಬಿಟ್ಟು ಬರೀ ಪ್ರಾಬ್ಲಮಲ್ಲೇ ಇರ್ತೀವಿ. ನಿಮಗೆ ಎಲ್ಲರೂ ತುಂಬ ಕೇಳ್ತಾರೆ, ಏನೋ ಒಂದು ಸ್ಟ್ರಕ್ಚರ್ ಬೇಕು, ಸಂಘಟನೆ ಬೇಕು, ಅಲ್ಲಲ್ಲಲ್ಲೂ ಜನ ಗ್ರೂಪ್ ಬೀಳಾಗ್ಬಿಟ್ಟು ನಮಗೋಸ್ಕರ ಪ್ರಚಾರ ಮಾಡಬೇಕು ಅಂತ. ಮೇ ಬಿ ಇದು ಒಂದು ಔಟ್ ಆಫ್ ದಿ ಬಾಕ್ಸ್ ಅನ್ಕೊಂಬೋದು ನೀವು ಇದು ಹೆಂಗೆ ಅಂತ, ಬಟ್ ಇದರಲ್ಲಿ ಒಂದು ಸಮಸ್ಯೆ ಏನಿದೆ, ಫಸ್ಟ್ ಸಮಸ್ಯೆ ಆಗ್ಬಿಡ್ತೀನಿ ಕೇಳಿ. ಏನಾಗುತ್ತೆ ಅಂದರೆ, ಈಗ ನಾನು ಮೊನ್ನೆ ಒಂದು ಹುಬ್ಳಿಗೆ ಹೋಗಿದ್ದೆ, ಏನೋ ಅಲ್ಲಿ ಯಾರೋ ಒಂದಷ್ಟು ಒಂದು 10-15 ಜನ ಹುಡುಗರು ಬಂದಿದ್ರೆಲ್ಲ ಟೀ ಶರ್ಟ್ ಹಾಕ್ಕೊಂಡು, ಪ್ರಜಾಕೀಯ ಅಂತ, ಸರ್ ನಾವೆಲ್ಲ ವರ್ಕ್ ಮಾಡ್ತಿದ್ದೀವಿ ಅಂತ. ಅಲ್ಲೊಂದು ಇನ್ನೊಂದಿಬ್ಬರು ಒಂದು 45-50 ವರ್ಷದ ಸ್ವಲ್ಪ ಏನೋ ಫಾರ್ಮರ್ಸ್ ಥರ ಇದ್ದರು, ಅವರು ಪಂಚೆ ಉಟ್ಕೊಂಡು ಬಂದು ಕೂತಿದ್ರು. ಒಬ್ಬರು ಕೇಳಿದ್ರು, ಸರ್ ಕೇಳಿ ಸರ್, ಇವರು ನಮಗೆ ಡೈರೆಕ್ಟಾಗಿ 1 ಲಕ್ಷ ರೂಪಾಯಿ ತೊಗೊಳ್ಳಿ, ಮಾಡಿ ಏನು ಬೇಕಾರು ಅಂತ ಹೇಳಿದ್ರು, ನಾವೇ ಬೇಡ ಅಂದ್ವಿ ಅಂದರು. ನಾನು ಅವ್ರು ಕೇಳಿದೆ, ಯಾಕೆ ಸ್ವಾಮಿ ನೀವು ಹೇಳ್ತಾ ಇದ್ದೀರೋ, ನಾವು ದುಡ್ಡಿಲ್ಲದೆ ಸರ್, ಇಲ್ಲ ಸರ್ ಮಾಡಲಿ ಸರ್, ಒಳ್ಳೆ ಕೆಲಸ ಅಲ್ವಾ ಸರ್, ನಮಗೆ ಒಳ್ಳೆಯದಾದರೆ ಒಳ್ಳೆಯದಲ್ವಾ ಸರ್, ಇಂಥವ್ರು ಎಷ್ಟೋ ಜನ ಇದ್ದಾರೆ ಕರ್ನಾಟಕದಲ್ಲಿ. ಸೊ ಏನಾಗುತ್ತೆ, ಇಲ್ಲಿ ಅಡ್ವಾಂಟೇಜಸ್ಗಿಂತ ಡಿಸ್ಅಡ್ವಾಂಟೇಜಸ್ ಜಾಸ್ತಿ ಆಗ್ತಾ ಶುರುವಾಗುತ್ತೆ. ಇಲ್ಲಿ ಯಾರೋ ಒಂದಷ್ಟು ಜನ ದುಡ್ಡು ಇದು ಅಂದ್ಕೊಳ್ಳಿ, ಅವನು ಒಂದು 10 ಜನ ಇರ್ತಾರೆ, ಅವನು ಒಂದು ಚಂದ ವಸೂಲಿ ಮಾಡ್ತಾರೆ, ನಾವು ಒಂದು ಆಫೀಸ್ ಮಾಡ್ತೀವಿ ಅಂತ, ಅಲ್ಲೊಬ್ಬ ಲೀಡರ್ ಆಗಬೇಕು ಅಂತ ಆಸೆ ಇರುತ್ತೆ, ಅವನೊಂದು ಗ್ರೂಪ್ ಮಾಡ್ಕೊತಾನೆ, ಅಲ್ಲಿ ಯಾರನ್ನೋ ಸೇರಿಸ್ತಾನೆ, ಅಲ್ಲಿ ಯಾರನ್ನೋ ಕರೀತಾನೆ, ಹೋಗಿ ಸರ್ ನಮ್ಗೆ ಕೊಡಿ ಸರ್ ನಾವು ಈ ಥರ ಮಾಡ್ತೀವಿ ಅಂತ, ಒಂದೊಂದಷ್ಟು ದುಡ್ಡು ಕಲೆಕ್ಟ್ ಮಾಡ್ತಾನೆ, ಅಲ್ಲೊಂದಷ್ಟು ಟೀ ಶರ್ಟ್ ಮಾಡ್ತಾನೆ. ಇದು ಮತ್ತೆ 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 ಇನ್ನೂ ಬೆಳ್ಕೊಂಡು ಹೋಗ್ಬಿಟ್ಟು ಕೊನೆಗೆ ಒಂದೊಂದು 1 ವರ್ಷ ಕೆಲಸ ಮಾಡಿರ್ತಾನೆ, ನಿಜವಾಗ ಹಾನೆಸ್ಟಾಗೆ ಮಾಡಿರ್ಬೋದು ಅವನು. ಕೊನೆಗೆ ಅವನಿಗೆ ಅನ್ಸೋಕ್ಕೆ ಶುರುವಾಯ್ತು, ನನಗೊಂದು ಯಾಕೆ ಸೀಟ್ ಕೊಡಬಾರ್ದು, ನಾನು ಯಾಕೆ ಇದ್ರು ಮುಂದುವರಿಬಾರ್ದು, ನಾವೀಗ ಹೇಳ್ತಿರೋದು ಬೇರೆ. ನೋಡಪ್ಪ ಈ ಕೆಲಸಗಳು ಈ ಥರ ಮಾಡೋಕ್ಕೆ ರೆಡಿ ಇದೆಯಾ ನೀನು, ಬಾ ಸಿಂಪಲಾಗಿ ಹೇಳ್ತಿದ್ದೀನಿ, ನೀನು ಹಿಂಗೆ ಬಾ, ಇಲ್ಲೇನು ಕೆಲಸ ಮಾಡಿ ಕಾರ್ಯಕರ್ತನಾಗಿ 10 ವರ್ಷ ಕೆಲಸ ಮಾಡಿನೇ ಬರಬೇಕು ಅಂತೇನಿಲ್ಲ,
ಅರ್ಥ ಆಯ್ತಾ? ಅವಾಗ ಏನಾಗುತ್ತೆ, ಈ ಸಂಘಟನೆ ಅನ್ಕೊಂಡು ಅಲ್ಲೊಬ್ಬ ಲೀಡ್ರ್ ಉಟ್ಕೊಂಡೆ, ಆ ಸಂಘಟನೆ ಅವ್ನು ಲೀಡ್ರ್ ಅನ್ಕೊಂಡು ಇನ್ನೊಬ್ಬ ಪಕ್ಕದಲ್ಲಿ ಇವ್ನು ಲೀಡ್ರ್ ಆಗ್ಬಿಟ್ಟ, ನಾನೇ ಯಾಕೆ ಇಲ್ಲ. ಇದೇ ರಾಜಕೀಯ ಆಗ್ತಿರೋದು, ಹೊಡೆದಾಟಗಳಾಗೋದು. ಅದಕ್ಕೇನೆ ನಾನು ಹೇಳ್ತಿರೋದು, ಸಿಂಪಲ್ಲಾಗಿ ಯೋಚನೆ ಮಾಡಿ, ನಮ್ಗೆ ಇಲ್ಲೇನು ಬೇಕು ಆ್ಯಕ್ಚುಲಿ ಈ ಸಿಸ್ಟಮಲ್ಲಿ? ಒಬ್ಬ ಅಭ್ಯರ್ಥಿ ಓಟ್ ಹಾಕೊಂಡ್ರೆ ಎರಡು ಮಿಡ್ಲ್ ಮ್ಯಾನ್ ಇರಬಾರ್ದು ತಾನೆ. ಆ್ಯಕ್ಚುಲಿ ಮಿಡ್ಲ್ ಮ್ಯಾನ್ ಬೇಕಾಗಿತ್ತು ಒಂದು ಕಾಲದಲ್ಲಿ, ಟೆಕ್ನಾಲಜಿ ಇಲ್ದಿರೋ ಟೈಮಲ್ಲಿ ನಿಮ್ಮನ್ನು ನಾನು ತಲುಪಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಟೈಮಲ್ಲಿ. ಇವಾಗ ಇದೆ, ನಾನು ಹೇಳಿದ್ದೆ ಏನೋ ಟೆಕ್ನಾಲಜಿ ಹೆಂಗಿದೆ, ಒಂದು ಮೊಬೈಲ್ ಫೋನ್ಗಳಿದ್ದಾವೆ, ಟಿ ವಿ ಮಾಧ್ಯಮ ಇದೆ, ನ್ಯೂಸ್ ಪೇಪರ್ಗಳಿದ್ದಾವೆ ಅಲ್ವಾ. ನಿಮ್ಮನ್ನು ನಾನು ತಲುಪ್ಬೋದು. ತಲುಪಿದಾಗ ಇಲ್ಲಿ ಇನ್ನೊಂದು ರಿಕ್ವೆಸ್ಟ್ ನೀವು ಮತ್ತೆ ಕೇಳ್ಬೋದು, ಏನು ಸರ್ ಎಲ್ಲರನ್ನೂ ತಲುಪಕ್ಕೆ ಸಾಧ್ಯನೋ? 6 ಕೋಟಿ ಜನನೂ ಕೂಡ, 4 ಕೋಟಿ ಜನ ವೋಟರ್ಸ್, 4 ಕೋಟಿ ಅನ್ಕೊಳ್ಳಿ, 4 ಕೋಟಿ ಜನ ಬೇಡಪ್ಪ, 10 ಲಕ್ಷ ಜನ ತಲುಪಲಿ ನಾನು. 10 ಲಕ್ಷ ಜನ ಅವ್ರದ್ದು ಕೆಲಸ ಇದೆ, ಒಂದು 10 ಜನಕ್ಕೆ ಹೇಳಬೇಕು ಈ ವಿಷಯನ. ಖಂಡಿತ ಹೇಳಿ ನೋಡಪ್ಪ, ಒಂದು 5 ನಿಮಿಷ ಟೈಮ್ ಕೊಟ್ಟು ನೋಡು, ಸಮಥಿಂಗ್ ಏನೋ ಒಂದು ಚೇಂಜಸ್ ಆಗ್ತಾ ಇದೆ, ದಯವಿಟ್ಟು ನೋಡಿ, ನೀವೆಲ್ಲ ಸಪೋರ್ಟ್ ಮಾಡಿ ಅಂದು ನೋಡಿ. ಅವನಿಗೆ ಸರಿ ಇಲ್ಲ ಅಂದರೆ ನಮಗೆ ಡೈರೆಕ್ಟಾಗಿ ಬರೀರಿ. ನಮಗೆ ಡೈರೆಕ್ಟ್ ಚಾನಲ್ ಮಾಡ್ಕೊಂಡಿದ್ವಿ, ಫೋನ್ ನಂಬರ್ ಕೊಟ್ಟಿದ್ದೀವಿ, ಏನೋ ಆ್ಯಪ್ಗಳಿದ್ದಾವೆ, ಸೋಷಿಯಲ್ ನೆಟ್ವರ್ಕ್ಗಳಿದ್ದಾವೆ ಅಲ್ವಾ, ಟ್ವಿಟರ್ ಅಕೌಂಟ್ ಇದೆ, ನನ್ನ ಪರ್ಸ್ನಲ್ ಅಕೌಂಟ್ ಇದೆ, ನಮ್ಮ ಪ್ರಜಾಕೀಯ ಪಕ್ಷದಿದ್ದಿದೆ, ನೀವು ಬರೀರಿ ಈ ಥರ ಇದು ತಪ್ಪಾಗ್ತಿದೆ, ಇದು ಸರಿ ಮಾಡಿಕೊಡಿ ಅಂತ ಅಲ್ವಾ. ಇವಾಗ ನಾನೊಬ್ಬ ಏನೋ ಬದಲಾವಣೆ ಮಾಡ್ಬಿಡ್ತೀನಿ ಅಂತ ಬಂದಿನ, ನಾನು ಎಲ್ಲರೂ ಕೇಳ್ತಾ ಇದ್ದೀನಿ, ಎಲ್ಲರೂ ಸೇರ್ಕೊಡಿ ಇದಕ್ಕೆ, ಎಲ್ಲ ಸೇರ್ಕೊಂಡು ಮಾಡಿ, ನೀವೇ ಎಲ್ಲ ಸೇರ್ಕೊಂಡು ಮಾಡೋಣ ಇದು ನಾನು ಕೇಳ್ತಾ ಇದ್ದೀನಿ. ಸೊ ಇದೆಲ್ಲ ಆದಾಗ ಪ್ರಾಬ್ಲಮ್ಗಳೇ ಜಾಸ್ತಿ. ಸೊ ಇವಾಗ ಟೆಕ್ನಾಲಜಿ ಇರೋದ್ರಿಂದ ಖಂಡಿತ ತಲುಪ್ಬೋದು ನೀವು. ಸೊ ಅವಾಗ ಏನಾಗುತ್ತೆ ಅಂದರೆ ನೋಡಿ, ಈ ಸ್ಟ್ರಕ್ಚರ್ಗೂ ಮತ್ತೆ ದುಡ್ಡು ಬೇಕು ನಿಮಗೆ. ಒಂದು ಆಫೀಸ್ ಬೇಕು ಅಂತಲೇ ಒಂದೇನೋ ಒಂದಷ್ಟು ಫ್ಲ್ಯಾಗ್ಸ್ ಇದು ಮಾಡಬೇಕು, ಒಂದಷ್ಟು ಟೀ ಶರ್ಟ್ ಮಾಡಿದ್ರೆ ಮತ್ತೆ ದುಡ್ಡು ಬೇಕಾಗುತ್ತೆ. ಪಾಪ ಯಾರೋ ಔಟ್ ಆಫ್ ದಿ ವೇ ಹೋಗ್ಬಿಟ್ಟು ಮನೆಯಿಂದ ತಂದು ಎಮೋಷನ್ಲಿ ದುಡ್ಡು ಖರ್ಚು ಮಾಡಿಬಿಡ್ತಾನೆ, 1 ವರ್ಷ ಅವ್ನು ಖರ್ಚು ಮಾಡ್ತಾ ಹೋಗ್ತಾನೆ, ಮನೆ ಅಪ್ಪ ಅಮ್ಮಂದ್ರಿಗೆ ಗೊತ್ತಿರಲ್ಲ, ಕೊನೆಗೆ ಅಪ್ಪ ಅಮ್ಮಂದ್ರಿ ಏನೇ ನೀನು ಏನು ಮಾಡ್ತಿದ್ಯಾ, ನೀನು ಇರೋ ಬರೋ ದುಡ್ಡೆಲ್ಲ ತೊಗೊಂಡು ಖರ್ಚು ಮಾಡಿಬಿಟ್ಟು ಈ ಕಡೆ ನಮ್ಮ ಜೀವನನೂ ಇಲ್ಲ, ನೀನೇನೋ ಅಲ್ಲಿ ಏನೋ ರಾಜಕೀಯ ಓಡಾಡ್ತಿದ್ಯಾ ಅಂತಾರೆ. ಇದೆಲ್ಲ ಯಾಕೆ ಬೇಕು ಅಲ್ವಾ ನೋಡಿ. ಮತ್ತೆ ಈ ಸ್ಟ್ರಕ್ಚರ್ ಅಲ್ಲಿ ಕೂಡಲೇ ಮತ್ತೆ ಅಲ್ಲಿ ದುಡ್ಡು, ಇದರಿಂದನೇ ರಾಜಕೀಯ ಎಲ್ಲರೂ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡೇ ಬಂದು ಅದು ಬರ್ತಾ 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 ಏನಾಯಿತು, ಹಿಂಗೆ ಒಂದು ಸ್ಟ್ರಕ್ಚರ್ ಆಗಿ ಅದು ದೊಡ್ಡದಾಗಿ ದೊಡ್ಡದಾಗಿ ಕೊನೆಗೆ ಆ ಲೆವೆಲ್ಗೆ ಅಂದರೆ ನೀವು ಈ ಪಾರ್ಟಿ ಆ ಕಾರ್ಯಕರ್ತರು ಅದನ್ನು ಮೇಂಟೈನ್ ಮಾಡೋದೇ ನಿಮ್ಗೆ ದೊಡ್ಡ ಕೆಲಸ ಆಗ್ಬಿಡುತ್ತೆ. ಈಗ ಅದು ಹೆಂಗಾಗಿದೆ, ಎಲೆಕ್ಷನ್ ಟೈಮಲ್ಲಿ ಮಾತ್ರ ಮಾಡ್ತಾರೆ, ಮಿಕ್ಕಿ ಟೈಮಲ್ಲಿ ಕೆಲಸ ಮಾಡ್ರಿ ಅಂತಾರೆ. ಅವ್ನು ಹೆಲ್ಪ್ ಮಾಡಿದಲ್ಲ ಅಂತ ಮತ್ತೆ ಆ ಕಾರ್ಯಕರ್ತ ನಮ್ಗೆ ತುಂಬ ಹೆಲ್ಪ್ ಮಾಡಿದಂತ್ರಿ, ಓಟ್ಗೋಸ್ಕರ ಓಡಾಡಿದ್ರೆ, ಅವ್ನಿಗೆ ಒಂದು ಯಾವುದೋ ಒಂದು ಕಾಂಟ್ರಾಕ್ಟ್ ಕೊಡ್ರಿ, ಅವ್ನಿಗೇನೋ ಒಂದು ಕೆಲಸ ಕೊಡ್ರಿ. ನಾನು ಹೇಳಿದ್ದು ಯಾಕೆ ಬೇಕು ಆ್ಯಕ್ಚುಲಿ, ನಾನು ಹೇಳಿದ್ದು ನೀವು ಕಾರ್ಯಕರ್ತರಿಗೂ ನಾನು ಕೇಳ್ಕೊಳ್ತೀನಿ, ಖಂಡಿತ ನೀವು ಮಾಡ್ತಿರೋ ತಪ್ಪು ಅಂತ ಹೇಳ್ತೀರಾ, ನೀವೆಲ್ಲ ಏನೋ ಒಂದು ಉದ್ದೇಶಕ್ಕೋಸ್ಕರ ಒಂದು ಪಕ್ಷ ಸಿದ್ಧಾಂತ ನೋಡ್ಕೊಂಡು ಮಾಡ್ತಾ ಇದ್ದೀರಾ ಖಂಡಿತ. ಬಟ್ ಈ ಕಡೆ ಒಂದು ಸತಿ ನೋಡಿ, ನಿಮಗಿಲ್ಲಿ ಡೈರೆಕ್ಟಾಗಿ ಪಾರ್ಟಿಸಿಪೇಟ್ ಮಾಡೋವಂಥ ಅವಕಾಶ ಇದೆ. ನೀವು ವರ್ಷಾನುಗಟ್ಟಲೆ ಕಾಯಬೇಕಾಗಿಲ್ಲ ನಿಮ್ಮ ಫ್ಯೂಚರ್ಗೆ. ನಿಮ್ಗೇನಾರ ಆ ಥರ ಆಸಕ್ತಿ ಇದ್ದರೆ, ಸಮಾಜಕ್ಕೆ ಏನೋ ಸೇವೆ ಮಾಡಬೇಕು ಅಂತಿದ್ರೆ ಸೇವೆ ಅಂತ ಇಟ್ಕೊಂಡು ಬರಬೇಡಿ, ಕೆಲಸ ಅಂದ್ಕೊಂಡ್ಬನ್ನಿ, ನಿಮಗೆ ಸಂಬಳ ಸಿಗುತ್ತೆ, ನೀವು ಕೆಲಸ ಮಾಡ್ಬೋದಿಲ್ಲಿ ಇಲ್ವಾ, ಇದಕ್ಕೆ ಸಪೋರ್ಟ್ ಮಾಡಿ. ನಿಮಗೆ ಡೈರೆಕ್ಟ್ ಬೆನಿಫಿಟ್ ಸಿಗುತ್ತೆ, ನಿಮ್ಮ ಫ್ಯಾಮಿಲಿಗೆ ಸಿಗುತ್ತೆ, ನಿಮಗೊಂದು ಎಜುಕೇಷನ್ ಸಿಗುತ್ತೆ, ನಿಮ್ಮ ಮಕ್ಕಳಿಗೆ ನಿಮಗೊಂದು ಹೆಲ್ತ್ ಸಿಗುತ್ತೆ, ಈ ಕಂಪ್ಲೀಟ್ ದುಡ್ಡು ನಿಮಗೆ ಬರುತ್ತೆ, ಎಲ್ಲ ಫಿಲ್ಟ್ರಾಗಿ ಯಾರಿಂದನೋ ಚಿಲ್ಲರೆ ಚಿಲ್ಲರೆ ಥರ ಬರಲ್ಲ ನಿಮಗೆ. ಒಂದು ನಿಮ್ಮ ವಾರ್ಡ್ಗೆ ನಿಮ್ಮ ಹಳ್ಳಿಗೆ ಡೈರೆಕ್ಟಾಗಿ ಹೆಲ್ಪ್ ಆಗುತ್ತೆ, ಇದು ಎಲ್ರಿಗೂ ಡೈರೆಕ್ಟಾಗಿ ಹೆಲ್ಪ್ ಆಗುತ್ತೆ. ಇಲ್ಲಿ ನಾವು ಏನಂದರೆ 1 ರೂಪಾಯಿ ಎಲ್ಲೂ ಹೋಗದೆ ಅಲ್ಲಿಗೆ ತಲುಪಿಸುವಂಥ ಒಂದು ವ್ಯವಸ್ಥೆ ಬರೋಕ್ಕೆ ಒಂದು ಆಸೆ, ಹಂಗಾಗದೇ ಇರ್ಬೋದು, ಅಟ್ಲೀಸ್ಟ್ 80% ಬಂದರೂ ದೊಡ್ಡ ವಿಷಯ ಅದು. ಸೊ ಆ ಥರ ಯೋಚನೆ ಮಾಡಿ ನೀವೆಲ್ಲರೂ ಸಪೋರ್ಟ್ ಮಾಡಬೇಕು ಇದಕ್ಕೆ ಅಂತ. ಪ್ರಜಾಕೀಯದಲ್ಲಿ ನೀವು ಯಾಕೆ ಡಿಜಿಟಲ್ನ ಅಷ್ಟೊಂದು ಒತ್ತೆ ಕೊಟ್ಟರೆ, ಬಿಕಾಸ್ ಈಗ ಬೇರೆ ಪಾರ್ಟೀಸ್ ಆಗಿರ್ಬೋದು, ನೀವು ಹೇಳಿದ್ರೆ ಪ್ರಜಾಕೀಯಕ್ಕೂ ರಾಜಕೀಯಕ್ಕೂ ಡಿಫ್ರೆನ್ಸ್ ಹೇಳಿ. ಬಟ್ ರಾಜಕೀಯದ ಈಗ ಕೆಲವರು ನೋಡ್ತಾರೆ ಬ್ಯಾನರ್ಗಳಿಲ್ಲ, ರ್ಯಾಲಿ ಇಲ್ಲ ಅಂತ ನೀವು ಒಂದು ಆಲ್ರೆಡಿ ಒಂದು ಇಂಟರ್ವ್ಯೂ ಹೇಳಿದ್ದೀರಿ. ಬಟ್ ವೈ ದಿಸ್ ಮೆಥಡ್? ಇಲ್ಲ, ಅಗೇನ್ ನಾನು ಹೇಳಿದ್ದು, ನೀವು ಏನಂದ್ರೆ ಅನ್ನೆಸರಿ ಕಾಸ್ಟ್ ಒಂದು ಕಟ್ ಮಾಡೋದಕ್ಕೋಸ್ಕರ, ಎರಡನೇದು ನಿಮ್ಗೆ ಯಾವಾಗ ದುಡ್ಡು ಅಂತ ಬಂದ ಕೂಡಲೇ ನಾನು ಹೇಳಿದ್ದು ಎಲ್ಲ ಬರುತ್ತೆ. ಇಲ್ಲಿ ಇದು ನೋಡಿ ಸಿಂಪಲ್ ಥಿಂಗ್, ಯಾವುದೋ ಒಂದು ಕಾಲೇಜ್ ಎಲೆಕ್ಷನ್ ಅಲ್ಲ ಇದು. ನಿಮಗೆ 224 ಕ್ಷೇತ್ರಗಳು, 1000+ ಏನು ವಿಲೇಜ್ ಪಂಚಾಯತ್, ಗ್ರಾಮ ಪಂಚಾಯತ್ ಈ ಥರ ಎಲೆಕ್ಷನ್ಗಳಿದ್ದಾವೆ, ಎಂ ಪಿ ಈ ಥರದ್ದು ಎಲೆಕ್ಷನ್ಗಳಿದ್ದಾವೆ. ನೀವು ಒಂದು ಸಿಂಪಲ್ ಯೋಚನೆ ಮಾಡಿ, ಒಂದು ಕಡೆ 5 ಲಕ್ಷ ಹಾಕೊಂಡು ಇಂಟು 227 ಹಾಕಿ ಎಷ್ಟಾಗುತ್ತೆ? 15 ಕೋಟಿ ಆಗೋಗ್ಬಿಡುತ್ತೆ. ಇದು 5 ಲಕ್ಷ ಅಲ್ಲ, ನಿಮಗೆ ಇಲ್ಲಿ ನಿಮಗೆ ಏನೋ ಒಂದು ಏನೋ ಎಂ ಪಿ ಕ್ಷೇತ್ರ ಅಂದರೆ ಎಷ್ಟೋ ಡಿಸ್ಟ್ರಿಕ್ಟ್ಗಳು ಬರುತ್ತೆ, ಎಷ್ಟೋ ವಿಲೇಜ್ಗಳು ಬರುತ್ತೆ, ಎಷ್ಟೋ ತಾಲೂಕುಗಳು ಬರುತ್ತೆ. ನೀವು ಒಂದೊಂದು ಕಡೆ ರೀಚ್ ಆಗಬೇಕು ಅಂದರೆ ಒಂದೊಂದು ಪಾಯಿಂಟ್ಗೆ 5 ಅಂದರೂ ಕೂಡ ಒಂದು 50 ಲಕ್ಷ, 1 ಕೋಟಿ, 5 ಕೋಟಿ ಈ ಥರ ಆಗುತ್ತೆ. ಇದಕ್ಕೆ ಖರ್ಚಾಗ್ತಿರೋದು, ಈ 5 ಕೋಟಿ 10 ಕೋಟಿ ಖರ್ಚು ಮಾಡೋರು ಮಾತ್ರ ಇಲ್ಲಿ ಯಾಕೆ ಬರಬೇಕು ಅಂತ ಹೇಳ್ತಾರೆ ಅಂದರೆ, ಬಿಕಾಸ್ ಈಗ ಒಂದು ಮಾಡಿರೋದ್ರಿಂದ. ನೀವು ನಾನು ಹೇಳ್ತಿರೋದು, ರಾಜಕೀಯನ ಚೇಂಜ್ ಮಾಡಬೇಕು ಅಂದರೆ ಪ್ರಜೆಗಳು ಸ್ಮಾರ್ಟ್ ಆಗಬೇಕು, ಪ್ರಜೆಗಳು ರಾಜರ ಥರ ಆಗಬೇಕು, ಪ್ರಜೆಗಳಿಗೆ ಒಂದು ಕಾನ್ಫಿಡೆನ್ಸ್ ಬರಬೇಕು, ಪ್ರಜೆಗಳು ನಾವು ಮಾಡಿ ತೋರಿಸ್ತೀವಿ ಅನ್ನೋ ಥರ ಒಬ್ಬೊಬ್ಬ ಪ್ರಜೆ ಇದನ್ನು ತಿಳ್ಕೊಂಡ್ರವರು ಕೂಡ 100 ಜನಕ್ಕೆ ಮುಗಿಸೋಂಥ ಒಬ್ಬ ನಾಯಕನಾಗಬೇಕು ಇಲ್ಲಿ. ಅವಾಗ ಮಾತ್ರ ಇದು ಪ್ರಜಾಕೀಯ ಪ್ರಜಾಪ್ರಭುತ್ವ ಸಾಧ್ಯ. ಇಲ್ಲ ಅಂದರೆ ಅಯ್ಯೋ ಇಲ್ಲಪ್ಪ ಅವ್ರನ್ನ ನೋಡ್ಕೊಂಡು ಸಾಧ್ಯ ಇಲ್ಲ ಅಂತಲ್ಲ, ಇಲ್ಲಿ ಎಲ್ಲ ನಮ್ಮ ಎಫರ್ಟ್ಸು ಬೇಕಿಲ್ಲಿ.
ಇವಾಗ ನೀವು ಕೇಳ್ಕೊಂಡಿದ್ರೆ ನೀವು 10 ಜನಕ್ಕೆ ಹೇಳಲೇಬೇಕಿಲ್ಲ, 10 ಜನಕ್ಕೆ ಹೇಳಬೇಕು, ನೀವು ಇನ್ನೊಂದು 10 ಜನಕ್ಕೆ ಹೇಳಿ ಈ ವಿಷಯನ ಅಂತ. ನೀವು ಆದಷ್ಟು ಸೋಷಿಯಲ್ ಮೀಡಿಯಲ್ಲಿ ಪುಷ್ ಮಾಡಬೇಕು, ಇದನ್ನು ಬೇರೆ ಬೇರೆ ಕಡೆ ತಲುಪಿಸ್ಬೇಕು, ಜನಕ್ಕೆ ಅವೇರ್ನೆಸ್ ತರಬೇಕು. ಸುಮ್ಮನೆ ಹೇಗೆ ಪ್ರಜಾಪ್ರಭುತ್ವ ಬರೋಕ್ಕೆ ಸಾಧ್ಯ? ಪ್ರಜೆ ಪ್ರಭು ಆಗಬೇಕು ಅಂದರೆ ಪ್ರಜೆ ಪ್ರಭು ಆಗಬೇಕು ಬಿಗಿನಿಂಗ್ಗೆ. ಅವನಿಗೆ ಆ ಕಾನ್ಫಿಡೆನ್ಸ್ ಬರಬೇಕು, ಆ ಹೋಪ್ಸ್ ಬರಬೇಕು, ಒಳ್ಳೊಳ್ಳೆ ಕಲ್ಪನೆಗಳು ಬರಬೇಕು, ಕಾನ್ಫಿಡೆನ್ಸ್ ಇರಬೇಕು. ಇಲ್ಲ ನನಗೆ ಬೇಕಾಗಿಲ್ಲ, ಇಂಟ್ರೆಸ್ಟ್ ಇಲ್ಲ ಅನ್ನೋದು ಪ್ರಜಾಪ್ರಭುತ್ವಕ್ಕೆ ಅರ್ಹನೇ ಅಲ್ಲ. ಅವಾಗ ನೀವು ಒಂದು ದಿನ ಮಾತ್ರ ವೋಟ್ ಹಾಕಿ ಇನ್ನೊಬ್ಬ ರಾಜನ ಇಟ್ಕೊಂಡು ನೀವು ಆಳಿಸ್ಕೊಡ್ತೀರ, ನೀವು ದಾಸ್ಯದ ಪದ್ಧತಿಯಲ್ಲೇ ಇರ್ತೀರ ಅಲ್ವಾ? ನೀವು ಡಿಸೈಡ್ ಮಾಡಿ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ ಇಲ್ಲಿ, ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡೋ, ನೀನು ನಾನು ಮ್ಯಾಕ್ಸಿಮಮ್ ಕೇಳ್ತೀನಿ, ನಾನು ಭಿಕ್ಷೆ ಬಿಡಲ್ಲ ಇಲ್ಲಿ. ಯಾಕಂದ್ರೆ ನಾನು ಗೆಲ್ಲಬೇಕು ಅಂತ ಬಂದಿಲ್ಲ ಇಲ್ಲಿ. ಇಲ್ಲಿ ನಿಮ್ಮ ಗೆಲುವು ಸೋಲಿದ್ದು, ನೀವು ಗೆಲ್ಲಬೇಕು ಸ್ವಲ್ಪ ಡಿಸೈಡ್ ಮಾಡಿ. ನನಗೊಂದು 500 ಓಟು ಬಂತು, 1000 ಓಟು ಬಂತು, ನಾನು ತಲೆ ಕೆಡಿಸ್ಕೊಳಲ್ಲ. 1000 ಜನ ಗೆದ್ದಿದ್ದಾರೆ ಅಂದ್ಕೊತೀನಿ, 50,000 ಓಟು ಬಂದರೆ 50,000 ಜನ ಗೆದ್ದಿದ್ದಾರೆ ಅಂದ್ಕೊತೀನಿ. 100,000 ಜನ ಅಥವಾ 1.5 ಲಕ್ಷ ಜನ ಓಟ್ ಹಾಕ್ತಾರೆ, ಇಡೀ ಸಿಸ್ಟಮ್ಮೇ ಗೆದ್ದುಬಿಟ್ಟಿದೆ ಅಂತ. ಅವಾಗೊಬ್ಬ ಕಾರ್ಮಿಕನ ತೊಗೊಂಡಿದ್ದಾರೆ ಅವರು ಅಂತ. ನಾನು ನನ್ನ ಜೊತೆಲಿ ಬರೋದಕ್ಕೂ ಅದನ್ನೇ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ನಿಮ್ಮ ಕೆಲಸ ಕಾರ್ಯ ಬಿಟ್ಬಿಟ್ಟು 24 ಅವರ್ಸ್ ಇದ್ದು ಬರಬೇಡಿ. ಯಾಕೆ ಮತ್ತೆ ಅವರು ಕರಪ್ಟ್ ಆಗ್ತಾರೆ. ಯಾಕಂದರೆ ಎಲ್ಲ ಬಿಟ್ಟು 1 ವರ್ಷ 2 ವರ್ಷ ಹೋದ್ರ ಮೇಲೆ ಅವ್ರ ಜೀವನ ಭಾಳ ಮುಖ್ಯ. ಅವ್ರಿಗೂ ಒಂದು ಫ್ಯಾಮಿಲಿ ಇರುತ್ತೆ, ಅವ್ರಿಗೂ ಒಂದು ತಂದೆ ತಾಯಿ ಇರ್ತಾರೆ, ಅವ್ರಿಗೂ ಒಂದು ಪರ್ಸ್ನಲ್ ಲೈಫ್ ಇರುತ್ತೆ. ಅದು ವೆರಿ ಆರ್ಟಿಫಿಷಿಯಲ್ ಆ ಥರ ಸಮಾಜ ಸೇವೆ ಅನ್ನೋದು. ನೀವು ಕೆಲಸ ಮಾಡಿ, ನಿಮಗಿರೋ 2 ಅವರ್ 3 ಅವರ್ ಯೂಸ್ ಮಾಡಿ ಇದನ್ನು. ಅಥವಾ ನಿಮ್ಮ ಕೆಲಸ ಇಲ್ವಾ ಏನೂ ಇಲ್ವಾ ಮಾಡಿ ಪರವಾಗಿಲ್ಲ, ನಿಮ್ಮ ಕೆಲಸ ಸಿಗೋವರೆಗೂ ಮಾಡಿ. ಬಟ್ ನಿಮ್ಮ ಕೆಲಸ ಕಾರ್ಯ ಬಿಟ್ಟು ಬರಬೇಡಿ, ನಿಮ್ಮ ಸಂಪಾದನೆ ಬಿಟ್ಟು ಇಲ್ಲಿ ಬರಬೇಡಿ. ಹಾಗೇನೂ ಕೂಡ ಮಾಡ್ಬೋದು, 1 ಅವರ್ ಕೆಲಸ ಮಾಡಿದ್ರು ಸಾಕು, ನೀವು 10 ಜನ ಕೇಳಿದ್ರು ಸಾಕಿದೆ, ಈ ಪ್ರಜಾಕೀಯ ಚೇಂಜ್ ಆಗುತ್ತೆ, ರಾಜಕೀಯ ಹೋಗ್ಬಿಟ್ಟು. ಅದಕ್ಕೆ ನಾನು ಹೇಳ್ತಿರೋದು, ನಿಮ್ಮ ಕೆಲಸ ಕಾರ್ಯ ಬಿಟ್ಟು ಇಲ್ಲಿ ಬರಬೇಡಿ. ಯಾಕಂದರೆ ಎಲ್ಲವನ್ನೂ ಬಿಟ್ಟು ನೀವು 1 ವರ್ಷ 2 ವರ್ಷದಲ್ಲಿ ಕೆಲಸ ಮಾಡಿ ಅಕಸ್ಮಾತ್ ರಿಸಲ್ಟ್ ಸಿಗಲಿಲ್ಲ ಅಂದರೆ ಡೆಸ್ಪರೇಟ್ ಆಗ್ತೀರಾ, ಹೋಪ್ಸ್ ಕಳ್ಕೊತೀರಾ. ನಿಮ್ಮ ಫ್ಯಾಮಿಲಿಗೂ ಕೂಡ ಅವ್ರಿಗೂ ಪ್ರಾಬ್ಲಮ್ ಇರುತ್ತೆ, ನಿಮಗೂ ಒಬ್ಬ ಅಪ್ಪ ಅಮ್ಮ ಇರ್ತಾರೆ, ಫ್ಯಾಮಿಲಿ ಆಗಿರ್ತಾರೆ, ತಂಗಿ ತಮ್ಮಂದಿರಿರ್ಬೋದು, ಅಣ್ಣಂದಿರಿರ್ಬೋದು, ಅಪ್ಪ ಅಮ್ಮಂದಿರಿರ್ಬೋದು, ಹೆಂಡತಿ ಮಕ್ಕಳಿರ್ಬೋದು. ಸೊ ಇಲ್ಲ, ನಿಮ್ಮ ಕೆಲಸ ನೀವು ಮಾಡಿ, 2 ಅವರ್ 1 ಅವರ್ ಸಿಗ್ತಾ, ನೀವು ಅದನ್ನು ಡೆಡಿಕೇಟ್ ಮಾಡಿ. 1 ಅವರ್ ಕೂತ್ಕೊಂಡು ನೀವು 10 ಜನಕ್ಕೆ ಹೇಳಿ, ಇದೇ ಥರನೇ ಪ್ರಜಾಕೀಯ ಬರಬೇಕು. ಬಟ್ ಹೋಪ್ಸ್ ಇಟ್ಕೊಳ್ಳಿ, ಆಗಲ್ಲ ಅನ್ನೋದು ಬೇಡ. ನಾನು ಇನ್ನೂ ಒಂದು ಭಾಳ ಮುಖ್ಯವಾದ ವಿಷಯ ಹೇಳ್ತೀನಿ, ಇಲ್ಲಿ ನೀವೊಬ್ಬರು ಚೇಂಜ್ ಆಗೋದು ಭಾಳ ಮುಖ್ಯ. ಇಲ್ಲಿ ದೊಡ್ಡ ಪ್ರಾಬ್ಲಮ್ ಅಂದರೆ ನಾನು ಕರೆಕ್ಟ್ ಸರ್, ನನಗೆಲ್ಲ ಅರ್ಥ ಆಗ್ತೀನಿ ಸರ್, ಬೇರೆಯವ್ರು ಇಲ್ಲ ಸರ್ ಆ ಥರ ಅಂದ್ಕೊಂಡು ನೀವು ಹಿಂದೆ ಹೆಜ್ಜೆ ಇಡಬೇಡಿ. ಅದು ತುಂಬ ತುಂಬ ದೊಡ್ಡ ದ್ರೋಹ ಆಗುತ್ತೆ, ತುಂಬ ತಪ್ಪಾಗುತ್ತೆ. ಅದು ಇದರಲ್ಲಿ ನಾನು ಚೇಂಜ್ ಆಗಿದ್ದೀನಿ, ನಾನು ಮಾಡ್ತೀನಿ ಅಷ್ಟೇ, ನನಗೆ ಬೇಕಾಗಿಲ್ಲ ಬೇರೆಯವ್ರದ್ದು, ನಾನು ಟ್ರೈ ಮಾಡ್ತೀನಿ. ಬಟ್ ನಾನಂತೂ ನಾನು ಇದೇ ದಾರಿಲಿ ಹೋಗ್ತೀನಿ, ನಾನು ಇದಕ್ಕೆ ಸಪೋರ್ಟ್ ಮಾಡ್ತೀನಿ ಅನ್ನೋ ದಾರ ಬರಬೇಕು ನಿಮ್ಮ. ಯಾಕಂದರೆ ನಿಮ್ಮ ಥರ ಪ್ರತಿಯೊಬ್ಬರು ಯೋಚನೆ ಮಾಡಿದ್ರೆ ಪ್ರಜಾಕೀಯ ಬರೋಕ್ಕೆ ಸಾಧ್ಯ. ಇಲ್ಲಿ ನಾನು ನಿಮಗೆ ಸಭೆ ಸಮಾರಂಭ ಮಾಡಿ ಇದನ್ನು ತೋರ್ಸೋಕ್ಕಾಗಲ್ಲ. ಇವಾಗ ಏನಾಗ್ತದೆ, ದುಡ್ಡು ದುಡ್ಡು ಕೊಟ್ಟು ಎಲ್ಲ ನಿಮ್ಗೆ ಗೊತ್ತು, ಲಾರಿ ಲಾರಿ ಕೊಟ್ಬಿಟ್ಟು ಇದು ದೊಡ್ಡ ದೊಡ್ಡ ಸಭೆ ಸಮಾರಂಭ ಮಾಡಿ ಜನನ ಕರೆಸಿ ಅದನ್ನು ಮತ್ತೆ ಟಿ ವಿಲಿ ತೋರಿಸಿ ನಿಮ್ಗೆ ಬ್ರೈನ್ ವಾಶ್ ಮಾಡ್ತಾರೆ. ಓ, ಇಷ್ಟೊಂದು ಸಪೋರ್ಟ್ ಇದೆ ಇವರಿಗೆ, ಇಷ್ಟೊಂದು ಸಪೋರ್ಟ್ ಅವ್ರಿಗಿದೆ, ಜನ ಅಷ್ಟೊಂದು ಸೇರಿದ್ರು ಅಂತ ಹೇಳಿದ್ದು. ಅದನ್ನೇ ನಾನು ಮಾಡಬೇಕಾ ನಿಮಗೆ ಅಂತ. ಸೊ ಅಲ್ಲ, ನಾನು ಹೇಳಿದ ಆ ಥರ ನೀವು ಇದಾಗಬೇಡಿ. ಯಾರೂ ಕೂಡ 6 ಕೋಟಿ 4 ಕೋಟಿ ಜನ ತಲುಪೋಕ್ಕೆ ಸಾಧ್ಯ ಇಲ್ಲ. ಅವರು ಒಂದು ಸಭೆ ಮಾಡಿ ಒಂದು 50,000 ಜನ ಕರೆಸಿ ಅದನ್ನು 10 ಲಕ್ಷ ಜನಕ್ಕೆ ಮುಟ್ಟಿಸ್ತಾರೆ. ಯಾವುದ್ರ ಮೂಲಕ? ಮತ್ತೆ ಮಾಧ್ಯಮಗಳ ಮೂಲಕನೇ, ಮತ್ತೆ ನಿಮ್ಮ ಇಂಟರ್ನೆಟ್ ಮೂಲಕನೇ, ಮತ್ತೆ ನಿಮ್ಮ ಫೋನ್ ಮೂಲಕನೇ, ಮತ್ತೆ ಪೇಪರ್ ಮೂಲಕನೇ ಅಲ್ವಾ? ಸೊ ಲೆಟ್ ಅಸ್ ಕೀಪ್ ಇಟ್ ಆಸ್ ಸಿಂಪಲ್ ಆಗುತ್ತೆ. ನೀವು ಆ ಇದು ಕಳ್ಬಿಡಿ, ಆ ಕಡೆ ಈ ಕಡೆ ಸುದ್ದಕ್ಕೆ ಸದ್ದು ನಮಗೊಂದು ಅಭ್ಯಾಸ ಆಗಿಬಿಡಿದೆ. ನಾವು ಎಕ್ಸಾಂಪಲ್ಸ್ ಫಾಲೋ ಮಾಡ್ತೀವಿ. ನಮ್ಮ ವಾತಿ ಮುಂಚೆಗಳದ್ದು ಕೇಜ್ರಿವಾಲ್ ರೀ, ಅವ್ರಿಗೊಂದು ದೊಡ್ಡ ಸಪೋರ್ಟ್ ಇತ್ತು, ಅಣ್ಣ ಆದರೆ ಒಂದು ದೊಡ್ಡ ಒಂದು ನಿರಶನ ಮಾಡಿದ್ರು, ಒಂದು ಎಲ್ಲ ಕಡೆ ಒಂದು ಇದು ಬಂತು, ಆ ವೇವ್ ಬಂತು, ಅದಕ್ಕೋಸ್ಕರ ಅವ್ರು ಗೆದ್ದರು. ಸಿ ಅದೇ ನಾನು ಕೇಜ್ರಿವಾಲ್ ಅಲ್ಲ, ಅವ್ರು ಅದನ್ನ ಏನೋ ಮಾಡಿರ್ಬೋದು, ಏನೋ ಆಗಿರ್ಬೋದು, ನನಗೆ ಬೇಕಾಗಿಲ್ಲ ಅದು. ಇದು ಮೌನ ಕ್ರಾಂತಿ, ಯಾಕೆ ಇದಾಗಬಾರ್ದು? ಇದು ಇನ್ನೊಂದು ಎಕ್ಸಾಂಪಲ್ ಆಗಬೇಕು ಬೇರೆ ಸ್ಟೇಟಲ್ಲಿ. ನೋಡಿರಿ, ಒಬ್ಬರು ಬಂದು ಮಾಡಿದ್ರು, ಎಲ್ಲೂ ಸದ್ದೇ ಇರಲಿಲ್ಲ ರೀ, ಒಬ್ಬೊಬ್ಬ ಜನರೂ ಚೇಂಜ್ ಆದರು, ಒಳಗೊಳಗೆ ಚೇಂಜ್ ಮಾಡಿದ್ರು ರೀ, ವೋಟಿಂಗ್ ಟೈಮಲ್ಲಿ ತೋರಿಸಿದ್ರು ರೀ ಅನ್ನೋ ಥರದ ಸಿಸ್ಟಮ್ ತೊಗೊಬಂದು. ಇದೊಂದು ಎಕ್ಸಾಂಪಲ್ ಆಗಲಿ ಎಲ್ರಿಗೂ ಅಲ್ವಾ? ಯಾಕೆ ನಾನು ಒಳ್ಳೆ ಎಕ್ಸಾಂಪಲ್ ಫಾಲೋ ಮಾಡಬೇಕು? ಹಾಂ, ಅದಕ್ಕೊಂದೇನೋ ಒಂದು ಹೋರಾಟ ಮಾಡು, ಜನನ ಸೇರಿಸು, ಇದು ಮಾಡೋ ಅಂದ್ಕೊಂಡು ನಾನು ಮತ್ತೆ ಅದೇ ಮೈಂಡ್ ಸೆಟ್ಟಲ್ಲಿ ಅದನ್ನೇ ಮಾಡ್ತಾ ಇರ್ತೀನಿ. ಬೇಡ, ನಾನು ಇದು ಒಬ್ರು ಯಾರೋ ತುಂಬ ಚೆನ್ನಾಗಿ ರೆವಲ್ಯೂಷನ್ ಅಲ್ಲ, ಇದು ಎವಲ್ಯೂಷನ್ ಇದು ಅಂತ. ಇಟ್ ಈಸ್ ಎನ್ ಎವಲ್ಯೂಷನ್, ಒಬ್ಬೊಬ್ಬರು ಒಳಗಡೆ ಆಗೋ ಎವಲ್ಯೂಷನ್ ಇದೆ. ನಾನು ಚೇಂಜ್ ಆಗ್ತೀನಿ, ನನಗೆ ವರ್ಕರ್ ಬೇಕು, ನಾನು ಕೆಲಸ ಮಾಡೋನು, ನನಗೆ ನಾಯಕ ಬೇಡ. ನನಗೆ ನನ್ನ ಟಚ್ಚಲ್ಲಿ ಇದ್ಬಿಟ್ಟು ನನ್ನದು ಒಂದು ಒಪಿನಿಯನ್ ತೊಗೊಳ್ಳೋಂಥ ವರ್ಕರ್ ಬೇಕು ಅನ್ನೋ ನಿಮ್ಮ ಮನಸ್ಥಿತಿ ಬರಬೇಕು. ಅದು ಪ್ರಜಾಕೀಯ. ನಾನು ಮುಂಚೆಯಿಂದಲೂ ಕೂಡ ನನಗೆ ರಾಜಕೀಯದ ಬಗ್ಗೆ ಯಾಕೆ ಇಲ್ಲಿ ಹಿಂಗಿದೆ ಹಿಂಗಿದೆ, ಯಾವಳು ಅನಲೈಸಿಂಗ್ ಬ್ರೈನ್ ಅನ್ನೋದು ಏನೋ ಗೊತ್ತಿಲ್ಲ. ಚಿಕ್ಕ ವಯಸ್ಸಿಂದನೂ ಕೂಡ ನನಗೆ ಏನೋ ಸರಿ ಹೋಗ್ತಿಲ್ಲ. ಯಾಕೆ ದೇವರನ್ನೇ ಒಂದು ಕಡೆ ಬೈಕೊತಿದ್ದೆ ನಾನು, ಯಾಕೆ ಒಂದು ಕಡೆ ಸಿಕ್ಕಾಪುಟ್ಟೆ ದುಡ್ಡು ಕೊಡಿದೆ, ಒಂದು ಕಡೆ ಊಟನೇ ಇಲ್ದಿರೋ ಹತ್ರ ಮಾಡಿದ್ದಾನೆ, ಯಾವ ದೇವರು ದೇವರಿಗೆ ಯಾಕೆ ಇದನ್ನೆಲ್ಲ ಸರಿ ಮಾಡೋಕ್ಕಾಗಲ್ಲ ಅಂತ.
ಸೊ ಆಮೇಲೆ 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 ಅದ್ರ ಬಗ್ಗೆ ಎಲ್ಲ ಫ್ರಸ್ಟ್ರೇಷನ್ ಎಲ್ಲ ಸೊಸೈಟಿ ಕಡೆ ತಿರುಗಿ ಸೊಸೈಟಿ ಮೇಲೆಲ್ಲ ಒಂದಷ್ಟು ಪಿಕ್ಚರ್ ಮಾಡಿ ಪಿಕ್ಚರ್ಗಳೆಲ್ಲ ನಮ್ದೆಲ್ಲ ಕಕ್ಕೊಂಡೆ, ಒಂದಷ್ಟು ಏನೋ ಹೇಳ್ಕೊಂಡು ಈ ಪಿಕ್ಚರ್ ಏನೋ ಒಂದು ಆಪ್ರೇಷನ್ ಅಂತ ಒಂದಷ್ಟು ಹೇಳಿದೆ, ಟೋಪಿ ವಾಲ್ ಒಂದಷ್ಟು ಹೇಳಿದೆ, ಸೂಪರಲ್ಲಿ ಒಂದಷ್ಟು ಹೇಳಿದೆ, ಇದೆಲ್ಲ ನನ್ನ ಒಳಗಡೆ ನಡೀತಾ ಇತ್ತು. ಬಟ್ ಸಂಪೂರ್ಣವಾಗಿ ಇದನ್ನು ಅನಲೈಸ್ ಮಾಡಿದೆ, ನನಗೆ ಇಷ್ಟು ವರ್ಷದ ಅನುಭವ ಎಲ್ಲ ಆದಾಗ ನಾನು ತುಂಬ ಜನ ಪಕ್ಷದವ್ರು, ನೀವು ಹೇಳಿದಂಗೆ ತುಂಬ ಜನ ಪಕ್ಷದ ಏನು ಹಲವಾರು ಚೀಫ್ ಮಿನಿಸ್ಟರ್ಗಳ ಹತ್ರನೇ ಮಾತಾಡಿದ್ದೀನಿ ನಾನು, ಬೇರೆ ಬೇರೆ ಪಕ್ಷದ ಚೀಫ್ ಮಿನಿಸ್ಟರ್ ಅವರು ಚೀಫ್ ಮಿನಿಸ್ಟರ್ ಆಗಿದ್ದ ನಾನು ಇದು ಕುತ್ಕೊಂಡು ಡಿಸ್ಕಸ್ ಮಾಡಿದ್ದೀನಿ, ಬೇರೆ ಬೇರೆ ಮಿನಿಸ್ಟ್ರ್ಗಳ ಹತ್ರ, ಎಮ್ ಎಲ್ ಎಗಳ ಹತ್ರ ತುಂಬ ಜನರ ಹತ್ರ ಮಾತಾಡಿದ್ದೀನಿ, ಇದು ಎಲ್ಲ ಕರೆಕ್ಟ್ ಅಂತಾರೆ. ಒಟ್ಟು ಅವ್ರಿಗೆ ಗೊತ್ತು ಆ್ಯಕ್ಚುಲಿ ಆ್ಯಕ್ಟ್ ಅದೇ ಆಗುತ್ತೋ ಇಲ್ವೋ ಅಂತ. ಇದೇ ಥರ ಏನು ನೀವು ಬನ್ನಿ ಬೇಕಾದ್ರೆ ಮಾಡಿ ಅಂತ, ಸರ್ ನಾನು ಬಂದು ಹೆಂಗೆ ಮಾಡೋದು ಅಂತ ಹೇಳಿ, ಇವಾಗ ಅದನ್ನು ಕೇಳಿದ್ದೀನಿ ನಾನು, ನಾನು ಬರ್ತೀನಿ, ನನಗೆ ಎಷ್ಟು ಫ್ರೀಡಮ್ ಸಿಗುತ್ತೆ, ಇಲ್ಲಿ ಒಂದು ಸಿಸ್ಟಮ್ ಇದೆ ಹೇಗೆ, ಇದ್ರೊಳಗೆ ನಾನು ಏನು ಮಾಡಬಲ್ಲೆ, ಇದರಲ್ಲಿ ಇರೋದ್ರಲ್ಲಿ ಏನೋ ಒಂದು ಮಾಡಿ ಸರ್, ಅದೆಲ್ಲ ನೀವು ಮಾಡ್ತಾ ಇದ್ದೀರಲ್ವಾ, ಇರೋದ್ರಲ್ಲಿ ಏನೋ ನೀವು ಮಾಡ್ತಾ ಇದ್ದೀರಾ ಸರ್. ನಾನು ಕೇಳ್ತಿರೋದು ಈ ಕಂಪ್ಲೀಟ್ ಬದಲಾವಣೆ ಸರ್, ಇಡೀ ಕಂಪ್ಲೀಟ್ ಒಂದೊಂದು ವಾರ್ಡು ಇನ್ನು ಅದ್ಭುತವಾಗಬೇಕು, ಒಂದೊಂದು ವಿಲೇಜ್ ಅದ್ಭುತವಾಗಬೇಕು, ಒಂದು ಅದ್ಭುತವಾದ ಸಿಸ್ಟಮ್ ಬರಬೇಕು ನೋಡಿ ಹಂಗಾರೆ ನಾವು ಹಿಂಗಾಯ್ತು. ಅವಾಗ ನಾನು ಅಂದ್ಕೊಂಡೆ ಇದು ಇವಾಗ ಇದಕ್ಕೆ ಹೊರಟಾಗ ಈ ದಾರಿಲೇ ಹೋಗ್ಬೇಕು, ಇಲ್ಲಿ ಜನನೇ ಸಪೋರ್ಟ್ ಮಾಡಬೇಕು ಇದಕ್ಕೆ, ಇದಕ್ಕೆ ಮತ್ತೆ ನಾನು ದಾರಿ ಚೇಂಜ್ ಮಾಡಿದ್ರೆ ಏನು ಹೇಳಿ ಮತ್ತೆ ನಾನು ಸಭೆ ಸಮಾರಂಭ ನಿರಶನ ಇದನ್ನು ಜನಕ್ಕೆ ಕಾಣಿಸೋಕ್ಕೋಸ್ಕರ ಇದಕ್ಕೊಂದು ಕ್ರೇಜ್ ಇದೆ ಅದಕ್ಕೋಸ್ಕರ ತೋರಿಸ್ಕೊಳ್ಳೋಕ್ಕೋಸ್ಕರ ಹೋದರೆ ಮತ್ತೆ ನಾನು ಇನ್ನೊಂದು ಇದಾಗಿರ್ತೀನಿ. ಸೊ ನಾನು ಅದೇ ಹೇಳ್ತಿರೋದು ಆ್ಯಕ್ಚುಲಿ ಇದು ಜನಗಳೇ ಇವಾಗ ನೋಡಿ ಏನಾಗ್ತಿದೆ, ಪ್ರತಿಯೊಬ್ಬರು ಕೂಡ ಒಂದೊಂದು ಊರಲ್ಲಿ 100, 200, 300 ಗ್ರೂಪ್ಗಳಿದ್ದಾವೆ, ಫೇಸ್ಬುಕ್ ಪೇಜ್ಗಳು ಮಾಡ್ಕೊಂಡಿದ್ದಾರೆ, ವಾಟ್ಸಪ್ ಗ್ರೂಪ್ಗಳು ಮಾಡ್ಕೊಂಡಿದ್ದಾರೆ. ನನಗೆ ಗೊತ್ತಿದ್ರೆ ಯಾರು ಹೇಳ್ತಾರೆ, ನಾನು ಮೊನ್ನೆ ಯಾವುದೋ ಒಂದು ಕಂಪ್ನಿಗೆ ನಾನು ಕಾರ್ ಬಿಡೋಕೆ ಹೋದಾಗ ಆ ಕಂಪ್ನಿ ಯಾರೋ ಮ್ಯಾನೇಜರ್ ಹೇಳ್ತಾರೆ, ಸರ್ ನಮ್ಮದೊಂದು ಗ್ರೂಪ್ ಇದೆ ಸರ್, ಇಲ್ಲಿ ನಾವು ಪ್ರಜಾಕ್ಕೆ ಒಂದು ಗ್ರೂಪ್ ಮಾಡ್ಕೊಂಡಿದ್ದೀವಿ, ನಮಗೆ ಗೊತ್ತೇ ಆಗಲ್ಲ ಇದು. ಬಟ್ ಅದೇ ಬೇಕಾಗಿರೋದಿಲ್ಲ ಆ್ಯಕ್ಚುಲಿ, ಇದು ನಿಜವಾದ ಪ್ರಜಾಪ್ರಭುತ್ವದ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಇದು. ಇಲ್ಲಿ ಜನ ಚೇಂಜ್ ಆಗ್ತಿದ್ದಾರೆ, ಜನ ಒಂದು ಗ್ರೂಪ್ ಮಾಡ್ಕೊತಾ ಇದ್ದಾರೆ, ಜನರು ವಾಯ್ಸ್ ಒಂದು ಕಡೆ ಇದಾಗ್ತಿದೆ, ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಇದಾಗಬೇಕು ಆಗುತ್ತಿದೆ. ಇಲ್ಲ ಅದು ಏನಂದರೆ ಫಸ್ಟು ಆಟೋ ಸಿಂಬಲ್ ಸಿಕ್ಕಿತ್ತು, ನೆಕ್ಸ್ಟ್ ಅದನ್ನೇ ಅಪ್ರೋಚ್ ಮಾಡಿದ್ವಿ, ಆಟೋನೇ ಸಿಕ್ತು ನಮ್ಗೆ ಇವಾಗ. ಸಿ ಇದು ಆಟೋ ಅಂದರೆ ಏನಂದರೆ ಒಂದು ಆರ್ಟ್ ಆಫ್ ಗೌರ್ಮೆಂಟು, ಆಟೋಮೆಟಿಕ್ಕಾಗಿ ಚೇಂಜ್ ಆಗೋ ಒಂದು ಗೌರ್ಮೆಂಟ್ ಬರಬೇಕು ಅಂತ. ಅಂದರೆ ಈ ಜನಗಳೇ ಚೇಂಜ್ ಆದ ಆಟೋಮೆಟಿಕ್ಕಾಗಿ ಎಲ್ಲ ಚೇಂಜ್ ಆಗುತ್ತಿರೋದು ಒಂದು ಸಿಂಬಾಲಿಕ್ಕಾಗಿ ಆಟೋ ಅಂತಿರಲಿ ಅಂತ. ಆಟೋ ಆಮೇಲೆ ಎಲ್ಲರದ್ದು ನಮ್ಮ ಮಾಸ್ ಸಿಂಬಲ್ ಅದು ಆಟೋ ಅಂದರೆ, ಆಟೋ ರಾಜ ಶಂಕರ್ನಾಗ್ ಅವ್ರದ್ದು ಫೇಮಸ್ ಇದ್ದದ್ದು. ಸೊ ಆಟೋ ಹಿಂದ್ಗಡೆ ನೀವು ಫೋಟೋ ಬಿತ್ತು ಅಂದರೆ ನೀವು ಸ್ಟಾರ್ ಅಂತ ಅದು ಆ್ಯಕ್ಚುಲಿ, ಬಿಕಾಸ್ ಆಟೋ ಈಸ್ ದ ಮೇನ್ ಏನೋ ಅದು. ಅದು ಒಬ್ರು ಭಾಳ ಚೆನ್ನಾಗಿ ಮಾಡಿದ್ರು ನಟೇಶ್ ಅಂತ ಒಬ್ರು, ಆಟೋಗೆ ಏನೋ ಒಂದು ಸಿಂಬಲ್ ಕೇಳಿದಾಗ ಟಾಪ್ ಆ್ಯಂಗಲ್ ಆಟೋ ಇಟ್ಟ ತಿರುಪತಿ ತಿಮ್ಮಪ್ಪನ ಮುಖದ ಥರ ಇದೆ ಅಂತ, ಆಟೋ ಮೂರು ಚಕ್ರದ ಹಿಂಗೆ ಇಟ್ಟಾಗ ಅದು ತಿರುಪತಿ ತಿಮ್ಮಪ್ಪನ ಮುಖದ ಥರ ಇದೆ ಅಂತ ಒಂದು ಇದು ಮಾಡಿದ್ರು, ಒಂದು ಡಿಸೈನ್ ಮಾಡಿದ್ರು. ಸೊ ಏನೋ ಗೊತ್ತಿಲ್ಲ ಏನೋ ಒಟ್ಟಿನಲ್ಲಿ ನಮ್ಗೆ ಆಟೋ ಸಿಕ್ಕಿದೆ, ಬಟ್ ಆಟೋ ಏನು ಪರ್ಮನೆಂಟ್ ಅಲ್ಲ, ಅದು ಈ ಒಂದೊಂದು ಚುನಾವಣೆಗೆ ಅದು ಕೊಡ್ತಾರೆ ನಮ್ಗೆ. ಅಟ್ಲೀಸ್ಟ್ 6% ವೋಟ್ ಸಿಕ್ಕಿದ್ರೆ ಈ ಆಟೋ ಸಿಂಬಲ್ ಪಕ್ಕ ಆಗುತ್ತೆ ನಮಗೆ, ಒಂದು ಕ್ಯಾಂಡಿಡೇಟ್ ಗೆದ್ದು ಅಥವಾ 6% ಅಥವಾ 8% ವೋಟ್ ನಮಗೆ ಸಿಕ್ಕಿದ್ರೆ. ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ 4 ಕೋಟಿ ಮತ ಚಲಾವಣೆ ಆದರೆ 8,32,000, 32-35 ಲಕ್ಷ ವೋಟ್ ನಮಗೆಲ್ಲ ಎಲ್ಲ ಒಂದು ಕಾಲು ಲಕ್ಷ ಎಲ್ಲ ಕ್ಷೇತ್ರದಲ್ಲೂ ಬಂದರೆ ನಮಗೆ ಆಟೋ ಟೆಂಪರರಿ ಪರ್ಮನೆಂಟ್ ಆಗುತ್ತೆ. ನಾವು ಪ್ರತಿ ಸತಿ ಆಟೋ ಇಟ್ಕೊಂಡೆ ಎಲೆಕ್ಷನ್ ಫೇಸ್ ಮಾಡ್ಬೋದು, ಇಲ್ಲಾಂದರೆ ಮತ್ತೆ ನಾವು ವಿಧಾನಸಭೆ ಎಲೆಕ್ಷನ್ ಇನ್ನೊಂದು ಯಾವುದೋ ಸಿಂಬಲ್ ತೊಗೊಬೇಕಾಗುತ್ತೆ. ಆಟೋ ಸಿಕ್ಕರೆ ಓಕೆ, ಆಟೋ ಸಿಗಲಾರೆ ಬೇರೆ ಯಾವ್ದಾರ ತೊಗೊಬೇಕಾಗುತ್ತೆ. ಆ ಥರ ಇನ್ನೂ ಸಿಂಪಲ್ಲಾಗಿ ಆಡಿಯನ್ಸ್ಗೆ ಹೇಳಬೇಕು ಅಂದರೆ ಈ ವಿಷಯನ ಎಲ್ರಿಗೂ ಗೊತ್ತಿರೋ ವಿಷಯ ಇದು. ನಾನು ಹೇಳಿ ನೀವು ತಿಳ್ಕೊಬೇಕಾಗಿಲ್ಲ. ಇವಾಗ ನೋಡ್ತಾ ಇದ್ದೀರಾ ಪ್ರೆಸೆಂಟ್ ರಾಜಕೀಯ ಪರಿಸ್ಥಿತಿ ಹೇಗಿದೆ ಅಂತ, ಏನಂದರೆ ಹಣ ಏನು ತೋಳ್ಬಲ ಒಂದು ಗ್ರೂಪಿಸಮ್ಮು ಡಿವೈಡ್ ಆ್ಯಂಡ್ ರೂಲ್ ಮಾಡೋದು, ಒಬ್ಬರನ್ನ ಬೈದು ಏನು ಎಮೋಷನಲ್ ಇಶ್ಯೂಗಳು ಮಾತಾಡಿ ಏನು ಟಿ ವಿ ಆನ್ ಮಾಡಿದ್ರೆ ಬರೀ ಗಲಾಟೆಗಳೇ ಕೇಳ್ತಾ ಇರ್ತಾರೆ. ನಾನು ಓಪನ್ನಾಗಿ ಮಾತಾಡ್ತಾ ಇರ್ತಾರೆ, ಹೌದ್ರಿ ನಮ್ಗೆ ದುಡ್ಡು ಬೇಕು, ನಾವು ಕೊಟ್ಟಿವಿ ರೀ, ಇಷ್ಟು ದುಡ್ಡು ಖರ್ಚು ಮಾಡಿದೆ ಎಲೆಕ್ಷನ್ ಗೆಲ್ಲಕ್ಕಾಗಲ್ಲ ರೀ, ಇಂಥ ಪರಿಸ್ಥಿತಿ ಬಂದಾಗ ನಿಮಗೂ ಗೊತ್ತು ಅದಲ್ಲ, ಅದು ಅದೆಲ್ಲ ಕರೆಕ್ಟ್ ನಿಮಗೆ ಬೇಕಾಗಿರೋದು ಅದಲ್ಲ ಅಂತ ಗೊತ್ತು. ಸೊ ಖಂಡಿತ ಇದನ್ನು ಕಂಪ್ಲೀಟಾಗಿ ರಿಜೆಕ್ಟ್ ಮಾಡಿ ಒಂದು ಸಿಸ್ಟಮ್ ತರೋಕ್ಕೆ ಖಂಡಿತ ಸಾಧ್ಯ ಇದೆ. ಅದು ನಿಮ್ಗಳ ಸಪೋರ್ಟಿಂದ ನೀವು ಮನಸ್ಸು ಮಾಡಿದ್ರೆ, ಅದಕ್ಕೋಸ್ಕರನೇ ಒಂದು ಪಕ್ಷ ಮಾಡಿದ್ದೀವಿ ನಾವು, ಉತ್ತಮ ಪ್ರಜಾಕೀಯ ಪಕ್ಷ UPP ಅಂತ, ಇದರ ಗುರುತು ಆಟೋ. ಈ ಪಕ್ಷ ಮಾಡಿರೋದೇ ನೀವು ಹೇಳ್ದಂಗೆ ಕೆಲಸ ಮಾಡೋದು ಒಂದು ಪಕ್ಷ ಇದು. ಮತ್ತೆ ನೀವು ಇದಾಗಬೇಡಿ, ಹೆಂಗಪ್ಪ ನಾವು ಹೇಳ್ದಂಗೆ ಹೆಂಗೆ ಕೆಲಸ, ಅದೇನು ನಮ್ಮ ಕೈಲಿ ನಮ್ಗೆ ಗೊತ್ತಿದೆ, ನಾವೇನೋ ಬೇರೆ ಬೇರೆ ಕೆಲಸದಲ್ಲಿ ಬ್ಯುಸಿಯಾಗಿರ್ತೀವಿ, ನಮ್ಗೆ ಯಾಕೆ ಇಷ್ಟೊಂದು ರೆಸ್ಪಾನ್ಸಿಬಿಲಿಟಿ ಅಂದ್ಕೊಬೇಡಿ. ಏನಿಲ್ಲ, ಪ್ರತಿಯೊಂದು ಪ್ಲ್ಯಾನಿಂಗ್ ಗೇನಿಂಗ್ ಪ್ರತಿಯೊಂದು ನಾವು ಮಾಡ್ತೀವಿ, ಅದಕ್ಕೋಸ್ಕರ ಒಂದು ಅಡ್ಮಿನಿಸ್ಟ್ರೇಷನ್ ಇದೆ, ಎಕ್ಸ್ಪರ್ಟ್ ಕಮಿಟಿಗಳಿದ್ದಾವೆ, ಎಲ್ಲ ಸೇರಿ ಪ್ಲ್ಯಾನ್ ABC ನಿಮ್ಮ ಮುಂದೆ ಇಡ್ತೀವಿ. ಅದು ನಿಮಗೆ ಸಂಬಂಧಪಟ್ಟಿರೋ ವಿಷಯಕ್ಕೆ ಮಾತ್ರ ನೀವು ವೋಟ್ ಮಾಡಿದ್ರೆ ಸಾಕು. ಒಂದು ಪೋಲಿಂಗು ನಿಮ್ಮ ಫೋನಲ್ಲಿ ನಿಮ್ಮ ಇದು ನಿಮಗೆ ಡೈರೆಕ್ಟಾಗಿ ಟಚ್ ಆಗೋ ಥರ ಒಂದು ವ್ಯವಸ್ಥೆ ಮಾಡ್ತೀವಿ. ಒಂದು ಸಣ್ಣ ಸಣ್ಣ ಏನು ಅಲ್ಲಲ್ಲಿ ಬಾಕ್ಸ್ಗಳಿಡೋದು, ವಾಟ್ಸಪ್ ಗ್ರೂಪ್ ಮಾಡೋದು, ಒಂದು ಡೈರೆಕ್ಟಾಗಿ ಕನೆಕ್ಟ್ ಮಾಡೋ ಥರ ಒಂದು ವ್ಯವಸ್ಥೆ ಅದನ್ನು ನಾವು ಮಾಡ್ತೀವಿ.
ಆವಾಗ ನೀವು ಏನು ಡಿಸಿಷನ್ ತೊಗೊಳ್ತೀರೋ, ನೀವೇನು ಡಿಸಿಷನ್ ಹೇಳ್ತೀರೋ ಅದೇ ನಡೀಬೇಕು. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀವಿ, ನೀವು ಸೆಲೆಕ್ಷನಲ್ಲೂ ನೀವೇ ಇರ್ತೀರಾ, ಎಲೆಕ್ಷನಲ್ಲಿ ನೀವು ಇರ್ತೀರಾ, ಮತ್ತು ಕರೆಕ್ಷನಲ್ಲಿ ನೀವು ಇರ್ತೀರಾ. ಕರೆಕ್ಟಾಗಿ ಕೆಲಸ ಮಾಡಿಲ್ಲ ಅಂದರೆ ನೀವು ಕರೆಕ್ಟ್ ಮಾಡೋದಕ್ಕೂ ರೈಟ್ಸ್ ಇರುತ್ತೆ, ಅದಕ್ಕೂ ನಾವೇ ನಿಮ್ಮ ಹತ್ರ ಬರ್ತೀವಿ. ನೀವು ಯಾವುದೇ ರೀತಿಯಲ್ಲಿ ಕೂಡ ನಿಮ್ಮ ಕೆಲಸ ಕಾರ್ಯ ಬಿಟ್ಟು ಮಾಡೋದು ಬೇಕಾಗಿಲ್ಲ, ನಿಮ್ಮನ್ನೊಂದು ಕನೆಕ್ಟ್ ಮಾಡ್ಕೊತೀವಿ ನಾವು. ನಿಮ್ಮಿಂದ ಒಂದು ಫೀಡ್ಬ್ಯಾಕ್ ಬೇಕಷ್ಟೇ, ಈ ವ್ಯಕ್ತಿ ಕರೆಕ್ಟಾಗಿ ಕೆಲಸ ಮಾಡ್ತೀನೋ ಇಲ್ವೋ ಅಂತ. ಸೊ ಕೆಲಸ ಮಾಡಿಲ್ಲ ಅಂದರೆ ಮತ್ತೆ ಕರೆಕ್ಟ್ ಮಾಡೋ ಕೆಲಸನೂ ಮಾಡ್ತೀವಿ. ಅಕಸ್ಮಾತ್ ಮತ್ತೆ ನೀವು ಸರಿ ಮಾಡ್ತಿಲ್ಲ ಅಂತ ನಿಮ್ಮ ಪೋಲಿಂಗಲ್ಲಿ ರಿಸಲ್ಟ್ ಬಂದರೆ ಅವನ್ನ ರಿಜೆಕ್ಟು ಮಾಡ್ತೀವಿ, ನೀವು ಚೆನ್ನಾಗಿ ಕೆಲಸ ಮಾಡ್ತೀನಿ ಅಂದರೆ ಪ್ರಮೋಟು ಮಾಡ್ತೀವಿ. ಇದು ಕಂಪ್ಲೀಟ್ ಅಧಿಕಾರನ, ಅಧಿಕಾರದ ಫೈನಲ್ ಅಥಾರಿಟಿ, ಪ್ರಜೆಗಳನ್ನ ಪ್ರಭುಗಳು ಮಾಡೋವಂಥ ಒಂದು ಇದು ಒಂದು ಕೆಲಸ ಇದು. ಸೊ ಇದಕ್ಕೆ ನಿಮ್ಗಳ ಸಪೋರ್ಟೇ ಬೇಕಾಗಿರೋದು. ಇದು ಖಂಡಿತ ಸಾಧ್ಯ ಇದೆ, ಸಾಧ್ಯ ಇಲ್ಲ ಅಂದ್ಕೊಬೇಡಿ. ಫಸ್ಟು ನಿಮಗೆ ಡೀಟೈಲ್ ಬೇಕು ಅಂದರೆ ನಮ್ಮದು ಆ್ಯಪ್ ಇದೆ, ಏನು ಪ್ರಜಾಕೀಯ ಅಂತ, PREJEE ಅಂತ ಹೊಡೆದ ಕೂಡಲೇ ನಿಮಗೆ ಆ್ಯಂಡ್ರಾಯ್ಡಲ್ಲೂ ಸಿಗುತ್ತೆ, ಐಫೋನಲ್ಲೂ ಸಿಗುತ್ತೆ. ಅದನ್ನು ಓಪನ್ ಮಾಡಿ ಅದರಲ್ಲಿ ಮೈಕ್ರೋ ಮ್ಯಾನಿಫೆಸ್ಟೋ ಅಂತ ಹಿಡಿದು ನಮ್ಮದು ಪ್ರತಿಯೊಂದು ಅಗ್ರಿಕಲ್ಚರಲ್ಲು ಒಂದು ಸೂಪರ್ ವಿಲೇಜ್ ಹೆಂಗಿರಬೇಕು, ಎಜುಕೇಷನಲ್ಲಿ ಏನೇನು ಚೇಂಜಸ್ ತರಬೇಕು, ಪ್ರತಿಯೊಂದು ಇದೆ. ಸೊ ಇದನ್ನೆಲ್ಲವನ್ನು ನೋಡಿ ನಿಮಗೆ ಕರೆಕ್ಟ್ ಅನ್ಸಿದ್ರೆ ಸಪೋರ್ಟ್ ಮಾಡಿ. ಇವಾಗ ಇನ್ನೊಂದು ಹೇಳ್ತಾ ಇದ್ದೀವಿ, ಇವಾಗ ಲೋಕಸಭಾ ಎಲೆಕ್ಷನ್ ನಿಲ್ತಾ ಇದ್ದೀವಿ, ಇಲ್ಲಿ ಬಹಳ ಒಂದು ಮುಖ್ಯವಾದ ವಿಚಾರ ನಿಮ್ಗೆ ಹೇಳಬೇಕು. ಏನಂದರೆ ಎಲ್ರಿಗೂ ಒಂದಿದೆ ವಿಧಾನಸಭಾ ಎಲೆಕ್ಷನ್, ನಾನು ಹೇಳ್ತಾ ಇದ್ದೆ ವಿಧಾನಸಭಾ ಎಲೆಕ್ಷನ್ ಓಕೆ ಕರ್ನಾಟಕಕ್ಕೆ ಕರೆಕ್ಟ್, ಇವ್ರು ಯಾಕೆ ಒಂದೇ ರೀತಿ ಆಕಾಶಕ್ಕೆ ಏಣಿ ಆಗ್ತಾರೆ, ಏನು ಇವರು ಡೆಲ್ಲಿಗೆ ಹೋಗ್ತಾರ ಅಂತ. ಅದೆಲ್ಲ ಆ್ಯಕ್ಚುಲಿ ಅದನ್ನು ನಾನು ಅಂದ್ಕೊಳ್ಳೇಬೇಡಿ. ನಮ್ಗೆ ಯಾರಿಗೂ ಡೆಲ್ಲಿಲಿ ಹೋಗಿ ಚಕ್ರಾಧಿಪತ್ಯ ಮಾಡಬೇಕು, ಆಡಳಿತ ಮಾಡಬೇಕು ಅಂತ ಯಾವೊಂದು ಆಸೆಗಳು ಇಲ್ಲ, ಯಾವೊಂದು ಇದು ಇಲ್ಲ. ಒಂದು ಮಾತ್ರ ಸತ್ಯ ಹೇಳ್ತೀನಿ, ಒಂದು ಬಲವಾದ ಪ್ರಾದೇಶಿಕ ಪಕ್ಷ ಕರ್ನಾಟಕದಲ್ಲಿ ಬೇಕು. ಅದಕ್ಕೋಸ್ಕರ ಒಂದು ಪಕ್ಷ, ನಿಮಗೋಸ್ಕರ ಆಗಿರೋ ಪಕ್ಷ ಇಲ್ಲಿ. ನೀವು ನಿಮ್ಮ ಜನಗಳನ್ನ ಅಂದರೆ ಕಾಂಪ್ರಮೈಸ್ ಆಗದಿರೋಂಥ ಅಧಿಕಾರಕ್ಕೋಸ್ಕರ ಯಾವುದೋ ಒಂದು ಪಕ್ಷದಲ್ಲಿ ಸೇರಿಕೊಂಡು ಕಾಂಪ್ರಮೈಸ್ ಆಗುವಂಥ ಪಕ್ಷಗಳಿಗೆ ಸಪೋರ್ಟ್ ಮಾಡಬಾರ್ದು ನೀವು. ನಾವು ಇವತ್ತೇ ಹೇಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಕೂಡ ನಾವು ಯಾರ ಜೊತೆನೂ ಅಧಿಕಾರಕ್ಕೋಸ್ಕರ ಕೈ ಜೋಡಿಸಲ್ಲ. ಇದನ್ನು ನೀವು ರೆಕಾರ್ಡ್ ಮಾಡಿ ಕ್ಲಿಪ್ಪಿಂಗ್ ಎತ್ತಿಟ್ಕೊಳ್ಬೇಕಾದ್ರೆ ಮತ್ತೆ ನೀವು ನನ್ನೇ ಡೈರೆಕ್ಟಾಗಿ ಕೇಳ್ಬೋದು. ನಾವು ಏನೇ ಆದರೂ ಎಕ್ಸ್ಟರ್ನಲ್ ಸಪೋರ್ಟ್ ಮಾಡ್ತೀವಿ, ಅದನ್ನು ನಿಮ್ಮನ್ನು ಕೇಳಿ ಮಾಡ್ತೀವಿ. ಯಾವುದಕ್ಕೆ ಸಪೋರ್ಟ್ ಮಾಡಬೇಕು ಅಂತ ನೀವು ಯಾರು ಆಸೆ ಪಡ್ತೀರೋ ಅಂಥವರೇ ಅಲ್ಲಿ ಬರ್ತಾರೆ ಅಧಿಕಾರದಲ್ಲಿ. ಆ ರೈಟ್ಸ್ ನೀವು ಇಟ್ಕೊಳ್ಳಿ, ಆ ರೈಟ್ಸ್ ಬೇರೆಯವ್ರು ಕೊಡಬೇಡಿ. ಅದಕ್ಕೋಸ್ಕರ ನಿಮ್ಮದೊಂದು ಪಕ್ಷನ ಸ್ಟ್ರಾಂಗ್ ಮಾಡ್ಕೊಳ್ಳಿ. ನೀವು ಹೇಳಿದ ಪಕ್ಷನೇ ಅಲ್ಲಿ ಸೆಂಟ್ರಲ್ಲಿ ಬರಬೇಕು. ಬಂದರೂ ಕೂಡ ಅವರಲ್ಲಿ ಬಂದರೂ ಕೂಡ ನಿಮ್ಮ ಕೆಲಸಗಳು ಮಾಡಿಸುವಂಥ ಒಂದು ಪಕ್ಷ ನಿಮ್ಮ ಕೈಯಲ್ಲಿರಬೇಕು. ನಿಮ್ಮನ್ನು ಕೇಳಿ ಎಕ್ಸ್ಟರ್ನಲ್ ಸಪೋರ್ಟ್ ಕೊಟ್ಟರು ಕೂಡ, ಹೊರಗಡೆಯಿಂದ ಸಪೋರ್ಟ್ ಕೊಟ್ಟರು ಕೂಡ, ಏನೇನು ಬೇಕು ನಿಮಗೆ ಅಂತ ತಿಳ್ಕೊಂಡು ಇದೆಲ್ಲ ಕೆಲಸ ಮಾಡಂಗಿದ್ದರೆ ಮಾತ್ರ ನಾವು ಸಪೋರ್ಟ್ ಮಾಡ್ತೀವಿ ಅಂತೀವಿ. ಅವಾಗ ಏನಾಗುತ್ತೆ, ನಿಮಗೆ ಏನು ಬೇಕು, ಯಾವುದೇ ಅಲ್ಲಿ ಸೆಂಟ್ರಲ್ಲಿ ಬರ್ಬೋದು, ನಿಮ್ಮ ಕೆಲಸಗಳಾಗುವಂಥ ಒಂದು ಪಕ್ಷ ಬೇಕಾದಕ್ಕೆ. ಅದಕ್ಕೋಸ್ಕರ ನೀವು ಉತ್ತಮ ಪ್ರಜಾಕೀಯ ಪಕ್ಷಕ್ಕೆ ಸಪೋರ್ಟ್ ಮಾಡಿ. ಆಟೋ ಚಿಹ್ನೆ ಮರಿಬೇಡಿ, ನಿಮ್ಮ ಕೈಯಲ್ಲಿ ಅಧಿಕಾರ ಇಟ್ಕೊಳ್ಳಿ, ಬೇರೆಯವ್ರು ಕೇಳ್ಕೊಳ್ಬೇಡಿ. ಒಂದು ದಿನದ ಪ್ರಜಾಪ್ರಭುತ್ವವು ಬೇಡ, 365 ದಿನ ಪ್ರತಿ ವರ್ಷ ನಿಮ್ಮ ಏನು ಪ್ರಭುತ್ವದಲ್ಲಿ ಕೆಲಸ ಆಗಬೇಕು, ಆ ಥರ ಒಂದು ಸಿಸ್ಟಮ್ ತನ್ನಿ, ಅದೇ ಪ್ರಜಾಕೀಯ. ಥ್ಯಾಂಕ್ ಯು.